नमः श्रीमद् हनुमद् भीम मध्यांतर्गत रामकृष्ण वेद व्यासात्मक लक्ष्मी हयग्रीवाय नमः जयति हरिरचिन्त्य सर्वदेवैकवन्द्यः परमगुरुरभीष्टावाप्तितः सज्जनानां निखिलगुणगणार्णो नित्यनिर्मुक्तदोषः सरसिजनयनोऽसौ श्रीपतिरमानदो नः निरपथ्योग्रभवार्णवे निजमनोभीष्टं दिशामीति यः सम्यक् ज्ञापयितुं करेण विलसन् मन्थानमन्येन च रम्यं दामदतन्महेशग्रामश्रियोऽलङ्कृतिः कर्मन्दीश्वरभक्तिवन्दनवशः प्रीतोऽस्तु कृष्णप्रभुः आनन्दतीर्थवरदे दानवारण्यपावके ज्ञानदायिनि सर्वेशे श्रीनिवासे अस्तु मे मनः भवति यदनुभावा जडमुपोऽपि वाग्मि जडमतिरपि जन्तुः ज्ञायते प्राज्ञमौलिः सकलवचनचेतो देवता भारती सा मम वचसि निधत्तां सन्निधिं मानचे मानसे च यस्मात् ब्रह्मेन्द्ररुद्रादिदेवतानां श्रियोऽपि च ज्ञानस्फूर्तिः सदा तस्मै हरये गुरवे नमः आपादमूलिपर्यन्तं गुरूणाम् आकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः जन्माद्यस्य यतोऽन्वयादितरतश्चार्थेष्वपि यत्स्वराट् तेने ब्रह्मरदाय आदिकवये मुह्यन्ति यं सूरयः तेजो वारिमृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि सच्चिदानन्दस्वरूपाय विश्वोत्पत्त्यादिहेतवे तापत्रयविनाशाय श्रीकृष्णाय वयं नमः हरिः ॐ श्रीगुरुभ्यो नमः हरिः ॐ परम पवित्रताम शिले वेदव्यास प्रणीत श्रीमद् भागवत पुराण जगत्यंतु वेदव्यासान अवतार की तिलोची अज्ञान नाश कोर जगत्यंतु परमात्मा ज्ञानक सने तन्निमित्तान जीवनांतु उद्धार दौच मार्ग कसने बड़ल खतिरदान अत्यंत समुद्र सदृश दावन शिलते वेद विभाग कोर यूनो तदर्थ निर्णायक दावन शिले ब्रह्म सूत्र रचन के लिए मात्र नहीं सामान्य दावन शिले जनांग समेत परमात्मा दय दव का परमात्मा अनुग्रह दव का वर्ण दृष्टि री भक्तवत्सल दावन शिले वेद व्यासान पुराण रचन के लिए मुड़गिनो अमी सकड़ान इतिहास श्रवण के ला आयकला तसलते परम पवित्र दावन शिले भागवत पुराण मलले साक्षात देवालयच एक स्वरूप मुड़गिनो भागवतांत उल्लेख करता ची तसलते भागवत कथा चिंतन अंगा आराध्य देवदावन शिलो लक्ष्मी वेंकटरमणल सन्निधानान उत्तरायण पुण्यकालांतु देवालय का प्रारंभ करत सलेक भाग्य सौभाग्य अनुग्रह केलेलस हंगाच आराध्य देवाक लक्ष्मी वेंकटरमणक साष्टांग वंदन कोरगिनो संस्थानाच आराध्य देव व्यास रघुपति नरसिंहवाक मनसा स्मरण करतची अम्गेले काशीमठाचे यतिपरंपरेचे सर्व यतिवरेण्याले महाचैतन्याक वंदन कोर प्रातस्मरणीय सुधींद्र तीर्थ स्वामीले दिव्य चरण कमल पुनः पुनः स्मरण करतची काशीमठाधीश परम पूज्य संयमींद्र तीर्थ स्वामीले चरण कमला साष्टांग वंदन कोर गेलो हंगा उपस्थित शिले सर्व भगवत भक्तांग प्रीति न नमन कोर्गिनो भागवत कथा चिंतन प्रारंभ करता उत्तरायण पुण्यकाल मळे सगळेची एक संवत्सर 365 दिवस मुडदलरी कर्काटक संक्रांति कोर्गिनो मकर संक्रांति पर्यंत देवाक रात्री कालके
ಮಕರ ಸಂಕ್ರಾಂತಿ ಕುಂಗೇನು ಕರ್ಕಾಟಕ ಸಂಕ್ರಾಂತಿ ಪರ್ಯಂತ ದಿವಸ ಸಮಾನ. ಮಳಲ್ಕತಿರದವನು ಮಕರ ಸಂಕ್ರಾಂತಿ ದಲ್ದಂತರ ಸಕ್ಕಡ ದೇವಾಲಯ ಅಂತೂ ತೀರ್ಥಕ್ಷೇತ್ರ ಅಂತೂ ಅನೇಕ ರೂಪಾರಿ ದೇವಾಕ ಪ್ರೀತಿ ಕೊರ್ತಸಲೆ ಅನೇಕ ಉತ್ಸವ ಸದೃಶದವನು ಶಿಲೆ ಅನೇಕ ದಾವನು ಶಿಲೆ ಸತ್ಕರ್ಮ ಘಡತ. ಅಮ್ಮಿ ಸಕಡ ಐಕತಾ ಸಚಿ ಪ್ರಯಾಗರಾಜ್ ಅತ್ಯಂತ ಅಮ್ಗೆಲೆ ಸನಾತನ ಸಂಸ್ಕೃತಿ ಅಂತೂ ತೀರ್ಥಕ್ಷೇತ್ರ ಅಂತೂ ಅನೇಕ ತೀರ್ಥಕ್ಷೇತ್ರ ಅಂತೂ ಏಕ ಪ್ರಯಾಗರಾಜ ಬಣ್ತಚಿ ತಯತ್ತ ಕುಂಭಮೇಳ ಚ ಪರ್ವಕಾಲ ಚಲತಾಸ ಅಂಕನಿ ತಂಕ ಕಾಲಮಾನ ಅಂತ ವ್ಯತ್ಯಯಸ. ಅಂಕ ಪುಷ್ಯ ಮಾಸದಲ್ಲಿ ಮುಣದಲ್ಲರಿ ತಂಕ ಅತ್ತ ಮಾಘ ಮಾಸ ಪ್ರಾರಂಭದತ್ತ ತಂಗೆಳೆ ಕಾಲಮಾನ ಗಣನೆ ಪ್ರಕಾರ ಮಡತನ ತ್ಯಾಕತಿರದವಂತ ಸಲತೈ ಅತ್ಯಂತ ಪವಿತ್ರದವನ ಶಿಲೆ ತೀರ್ಥ ಸ್ನಾನ ಲಕ್ಷೋಪಲಕ್ಷ ಜನಿಯವನ್ಗೇನು ತೈ ತೀರ್ಥ ಅಂತೂ ಸ್ನಾನ ಕರ್ತಚಿ ಇದ್ಲೇಚಿಕಿ ಅಂಗೆಲ್ ಜೀವಿತಾವಧಿಂತೂ ಜನ್ಮ ಜನ್ಮಾಂತರ ಅಂತೂ ಅಂಗೆಲ್ ನಿಮಿತ್ತಾನ ಘಳಲ್ ಕಸಗೋಯಕ ದುರಿತಸ್ದಲರಿ ಪಾಪಸ್ದಲರಿ ತ್ಯ ಪಾಪ ಸಂಚಯ ಸಕ್ಕಡ ತೂರದವುಕ ದೇವಾಲ ಅನುಗ್ರಹ ಪಾತ್ರದವು ಕಾಮು ಅಂಕ ತುಮ್ಕ ತೈವಚುನು ಕುಂಭಮೇಳ ಅಂತೂ ಸ್ನಾನ ಕುರುಚಕ ಅವಕಾಶ ಮೇಳಿದಲ ರೀಚಿ ದೇವಾಲಯಕ ಅನುಗ್ರಹ ದೇವ ಕೊಣಲ್ಕನ ಕಂಚ ಸತ್ಕರ್ಮ ಕಶಿ ಕೊರೋಂಗೆತ್ತ ಆಮಣ ಸಂಚಜಾಯನ ತಸಲ ಪರಮ ಪವಿತ್ರದವನು ಶಿಲೆ ಕುಂಭಮೇಳ ಚೊಲ್ಚ ತಸಲ ಪರ್ವಕಾಲ ಅಂತೂ ಅಂಕಾಜಿ ಗಂಗಾ ಸ್ನಾನ ಕೆಲಂದಲರಿ ಪನಸ. ಭಾಗವತ ಬಾರೇ ಚಂದ ಸಂತ ತತ್ರೈವ ಗಂಗಾ ಯಮುನಾ ಚ ವೇಣಿ ಗೋದಾವರಿ ಸಿಂಧು ಸರಸ್ವತಿ ಚ ಸರ್ವಾಣಿ ತೀರ್ಥಾನಿ ವಸಂತಿ ತತ್ರ ಯತ್ರಾಚ್ಯುತೋ ತಾರಕತಾ ಪ್ರಸಂಗ. ಕಂಚ ಕ್ಷೇತ್ರ ಅಂತೂ ಅಚ್ಯುತನೆ ಕಥಾ ಚ್ಯೂತಿ ನತ್ತಿಲೋ ಸರ್ವಗುಣ ಪರಿಪೂರ್ಣದ ಅನುಶಿಲೋ ಕಸಲೇ ದೋಷ ನತ್ತಿಲೋ ಜಗತ್ಯಾಗ ಅನುಗ್ರಹ ಕೊರ್ತಸಂತೆ ಪರಮಾತ್ಮಲ ಕಥಾಚಿಂತನ ಕಂಚ ಕ್ಷೇತ್ರ ಅಂತ ಘಡ್ತ ತ್ಯಾ ಕ್ಷೇತ್ರ ಅಂತೂ ಅಮ್ಮಿ ವಚಕಾಮುಂಡಾಕೆ ತಿ ಗಂಗಾ ಹಂಗೆ ಅವನು ಪೌತಕೆ ಖಾಲಿ ಗಂಗ ಮಾತ್ರನೇ ಆಗಿ ಅಲಹಾಬಾದ ಅಂತೂ ಪ್ರಯಾಗರಾಜ ಅಂತೂ ತ್ರಿವೇಣಿ ಸಂಗಮ ಮುಣತಚಿ ಖಾಲಿ ತ್ರಿವೇಣಿ ಸಂಗಮ ಮಾತ್ರನೇ ದಲರಿ ಕೈ ಪರಮಾತ್ಮ ಅದೇ ಪರಮ ಪವಿತ್ರದ ಅವನು ಶಿಲ ಕಥಾಚಿಂತನ ದತ್ತ ತೈ ಸಕ್ಕಡ ತೀರ್ಥಿ ಅವನು ಪೌತಾಕೆ ತಸಲತೆ ಪವಿತ್ರ ತೀರ್ಥ ಅಂತೂ ಸ್ನಾನ ಕೆಲಲ ಪುಣ್ಯ ಫಲ ದೇವಾಲ ಕಥಾಚಿಂತನ ದಲ ಕ್ಷೇತ್ರ ಅಂತ ಅನೇಕ ಕಡೆ ಭಾಗವತ ಅಂತ ಸಂತಾಸ. ನಿಮ್ನಗಾನಾಂ ಯಥಾ ಗಂಗಾ ದೇವಾನಾಂ ಅಚ್ಯುತೋ ಯಥಾ ವೈಷ್ಣವಾನಾಂ ಯಥಾ ಶಂಭು ಪುರಾಣಾನಾಂ ಭಾಗವತಂ ತಥಾ. ನಿಮ್ನಗಾನಾಂ ಅಮ್ಗೆಲೆ ಸಗಳೇಚಿ ಭಾರತ ದೇಶ ಅಂತೂ ಪ್ರತಿಯೇಕ ತೀರ್ಥ ತಜ್ಜೇವಳಲೇಕ ಮಹಾತ್ಮ್ಯ ಸರ್ ಆಜಂಗದವರ ನೇತ್ರಾವತಿದರ ಶರಾವತಿದರ ಕಾವೇರಿದರ ಪ್ರತಿಯೇಕ ತೀರ್ಥ ಕಚಿ ಮಹಾತ್ಮ್ಯ ಸರ್ ತಸಲತೆ ಅತ್ಯಂತ ಪವಿತ್ರದವನ ಶಿಲ ತೀರ್ಥ ಅಂತೂ ಶ್ರೇಷ್ಠ ಕಂಚೆ ಮಳರ್ ಗಂಗಾಕೆ ಕಸಲಕ ಮಳ ಗಂಗೆ ಅನೇಕ ನಾಮ ಸರ್ ವಿಷ್ಣು ಪಾದೋದ್ಭವ ಮುಣ ಆಜಿ ದೇವಾಲ ಚರಣ ಕಮಲ ಅಂತೂ ತಿಗೆಲ ಉದ್ಭವದ ವಚೋಸುನು ತ್ಯ ಚರಣ ಕಮಲ ತರಿ ಶಿರಸ್ಸಾರ ಧಾರಣ ಕೆಲ್ಲೆ ಮುಣದಲರಿ ತಗೆಲ ಜನ್ಮ ಪಾವನ ದತ್ತಕ್ಕೆ ಮಳರ್ಗತಿರದವನ ಗಂಗೆ ವಿಶೇಷ ಮಹತ್ವ ಉಲ್ಲೇಖ ಕೆಲ ದೇವಾನಾಂ ಅಚ್ಯುತೋ ಯತ ಜಗತ್ಯಂತೂ ಅತ್ಯಂತ ಶ್ರೇಷ್ಠ ಸರ್ವೋತ್ತಮದವನ ಶಿಲ ಕೋಣ ಮಣು ಅವಲೋಕನ ಕೆಲ್ಲೆ ಮುಣದಲರಿ ಅಚ್ಯುತ ಚ್ಯುತಿ ಇಲ್ಲದವ ಎಳ್ಳಷ್ಟು ಕಳಂಕ ಇಲ್ಲದವ ತಗಲಂತೂ ಕಿಂಚಿತ್ತೂ ದೋಷನಾತ್ಯಂತ ಸಂತೋ ಅಚ್ಯುತಿನಾತ್ಯಂತ ಸಂತೋ ಪರಮಾತ್ಮ ಸರ್ವೋತ್ತಮ. ವೈಷ್ಣವಾನಾಂ ಯಥಾಶಂಭು ವೈಷ್ಣವ ಅಂಕ ಮಹಾರುದ್ರಾಲಯ ಉಪಾಸನ ಕೆಲ್ಲಿ ಶಿವೆ ವಿಷ್ಣು ಅನುಗ್ರಹ ಜಾಯನಕೆ ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಮಣತಚಿ ಹರಿ ದೇಹವಾಲ್ ವಿಷಯ ರಾಮ್ ಕಮಾನ ದಿವಕದಲ್ಲರಿ ಅಮ್ಗೆಲ್ ಮನೋತತ್ವಾಭಿಮಾನಿದವನು ಶಿಲೆಯತೆ ರುದ್ರ ಅನುಗ್ರಹ ದೌಕ ವೈಷ್ಣವನ ಅತ್ಯಂತ ಉಪಾಸನ ಕೊರ್ತಸಲೆ ಮನಕ್ಕಾರಕದವನ ಶಿಲೆ ರುದ್ರು ಅತ್ಯಂತ ಶ್ರೇಷ್ಠಕೆ
ಪುರಾಣಾನಾಂ ಭಾಗವತಂ ತಥಾ. ಆಗಿ ವೇದವ್ಯಾಸನ 18 ಪುರಾಣ ರಚನೆ ಕೆಲ್ಯ. ತಸಲತೆ 18 ಪುರಾಣ ಅಂತೂ ಅತ್ಯಂತ ಶ್ರೇಷ್ಠ ಅನಿ ಪರಮ ಪವಿತ್ರ ಒಳರ ಭಾಗವತಗೆ. ತಸಲತೆ ಭಾಗವತ ಕಥಾ ಚಿಂತನ ವೇದವ್ಯಾಸ ಪ್ರಣೀತ ಶುಕ ಮಹರ್ಷಿನ ಪರೀಕ್ಷಿತ ಸಂಗಲೆ ಮಳಲ್ ವಿಚಾರ ಅಮ್ಮಿ ಸಕ್ಕಡ ಭಾಗವತ ಅಂತೂ ಶ್ರವಣ ಕೆಲ. ಕಲಿಯುಗ ಪ್ರಾರಂಭದ ಅವನಿಗೇನು 5000 ವರ್ಷ ಜಲಂತವಳಿ. ಹಾಗೆ ಕಲಿಯುಗ ಅವಲೋಕನ ಕೇಳ್ಬೋದಲ್ಲಿ 432,000 ವರ್ಷ ಸಮಡ್ತಚಿ. ಆತನಕ್ಕೆ ಕಲಿಯುಗ ಪ್ರಾರಂಭದಲ್ಲ ಮಾತ್ರ ಅಮ್ಮಿ ಕೊನೆ ಚಿಂತೆ ಕಡಕ ಮೂಡ. ಕಲಿಯುಗ ಪ್ರಾರಂಭದ ಅವಂದಲೋ ಕಲಿ ಮಹಾತ್ಮ್ಯ ಅನಿಕೆ ಕಲಿಯುಗ ಚಮ್ಮಿ ಫಲ್ಪಲರಸ ಅನಿಕೆ ಕಿತ್ಕಿ ಬರ್ತಿರ ಅವಕಾಶ ದಿವಸ ಅನಿಕೆ ಕಲಿಯುಗ ಪ್ರಭಾವ ಪರಿಪೂರ್ಣದವನು ಏನಿ ಕಲಿ ಪ್ರಾರಂಭದಲ್ಲ ಮಾತ್ರ. ತಸಲತೆ 432,000 ವರ್ಷ ಅಂತ 5,000 ವರ್ಷ ಅತ್ತ ಪೂರ್ಣದಲ್ಲ. ಕೆದ್ದನತೆ ಕಲಿಯುಗ ಪ್ರಾರಂಭದ ಅವನು 30 ವರ್ಷ ಪರ್ಯಂತ ಪರೀಕ್ಷಿತ ರಾಜ್ಯ ಬಾರ ಕೆಲಕೆ. ಯುಧಿಷ್ಠಿರನ ಸಾಮ್ರಾಜ್ಯ ಸ್ಥಾಪನೆಗೆಲ್ಲಂತರ ಕೃಷ್ಣನ ಪರಂಧಾಮ ಗೆಲ್ಲಂತರ ಸಕ್ಕಡ ತನ್ನ ರಾಜ್ಯಭಾರ ಸಮರ್ಥದ ಅವರ ಶಿಲ ಪರೀಕ್ಷಿತ ಆಗ್ದಿವನು ಸ್ವರ್ಗಾರೋಹಣಕ್ಕೆಲ್ಲ ಮುಣಿಗೆನು ಇತಿಹಾಸ ಅಂತ ಐಕುನೆತ್ತ. ತಶ್ಶಿ ಕೃಷ್ಣನ ಪರಂಧಾಮ ಗೆಲ್ಲಂತರ 30 ವರ್ಷದಲ್ಲಂತರ ಕಲಿನ ಪ್ರವೇಶ ಕೆಲಂತ ಬಳಿ ಪರೀಕ್ಷಿತಾನ ಪ್ರಾಯೋಪವೇಶ ಅಂತ ಬಯಸುನ್ಗೆವನು ಗಂಗಾ ತೀರಾರಿ ಶುಕ ಮಹರ್ಷಿಯ ಮುಖಾಂತರ ಹೇ ಪರಮ ಪವಿತ್ರದವನ ಶಿಲ ಭಾಗವತ ಪುರಾಣ ಐಕಲೆ ಬಳಲೆ ಪ್ರಥಮದವನ ಶಿಲೆ ಭಾಗವತ ಸಪ್ತಾಹ. ತ್ಯಾದವನು ಸಮಾಜಿ 200 ವರ್ಷ ನಂತರ ತುಂಗಭದ್ರಾ ತೀರ ಅಂತೂ ತೆ ದುಂಧುಕಾರಿ ಬಳಲಕ ಐಲಂತೆ ಪ್ರೇತ ಪೀಡಕ ಸರಸ ತೆ ಪ್ರೇತ ಪೀಡ ದೂರು ಕೊರಚಕತಿರದವನಿಗೂ ಗೋಕರ್ಣನ ತುಂಗಭದ್ರಾರ ತೀರಾರಿ ಸಪ್ತಾಹ ಶ್ರವಣ ಕೆಲಕೆ. ಹೇ ಇತಿಹಾಸ ಅಂತೂ ದುರ್ನಿಚ ಭಾಗವತ ಸಪ್ತಾಹ. ತ್ಯಾದವನು ವಪಾಸ 30 ವರ್ಷ ಮಳರೆ ಟೊಟ್ಟಲೀಚಿ 260 ವರ್ಷ ನಂತರ ವಪಾಸ ಗಂಗಾ ತೀರಾರಿ ಹರಿದ್ವಾರ ಕ್ಷೇತ್ರ ಅಂತೂ ಭಕ್ತಿಲೆ ಚರಡುದವನ ಶಿಲೆ ಜ್ಞಾನ ವೈರಾಗ್ಯಾಂಕ ಇಲ್ಲ ವೃದ್ಧಾಪ್ಯ ದೂರು ಕೊರಚಕತಿರಿ ಸ್ವತಃಚಿ ಬ್ರಹ್ಮಾನ ಮಾನಸ ಪುತ್ರ ಸನಕ ಸನಂದನ ಸನಾತನ ಸನತ್ಸುಜಾತನ ಪುನಃ ಚಿ ಗಂಗಾ ತೀರಾರಿ ಭಾಗವತ ಸಪ್ತಾಹ ಪ್ರಾರಂಭ ಕೆಲಕೆ. ಅಶಿ ಇತಿಹಾಸ ಪ್ರಸಿದ್ಧದವನ ಶಿಲೆ ದೀನಿ ಭಾಗವತ ಸಪ್ತಾಹ ಆಯೋಜನ ಕೆಲಂಕ ಭಾಗವತ ಅಂತ ಉಲ್ಲೇಖ ಮಾಡತ. ಅರ್ಥಾತ್ ಕಿ ಪರೀಕ್ಷಿತಾಕ ಭಾಗವತ ಶ್ರವಣ ಕೆಲಕೆದ ನಾ ಬಳರಿ ನವಮೀತೋ ನವಸ್ಯಾಂತಮ್ಮಣ ಭಾದ್ರಪದ ಮಾಸಾಚೆ ನವಮಿ ದುಕೋನ್ಗೋನು ಪುನ್ವೆ ಪರ್ಯಂತ ಹೇ ಭಾಗವತ ಅತ್ಯಂತ ಶ್ರೇಷ್ಠ ಮಣತ ಚಕ ಪ್ರೋಷ್ಟಪದಿ ಭಾಗವತ ಮಣತ ಚ ಭಾದ್ರಪದ ಮಾಸ ಅಂತೂ ನವಮಿ ದುಕೋನ್ ಪ್ರಾರಂಭದ ಅವನಿಗೋನು ಪುನ್ವೆ ಪರ್ಯಂತ ದಲಂತ ಸಂತ ಭಾಗವತ ಕ ಪ್ರೋಷ್ಟಪದಿ ಭಾಗವತ ಅಂತೂ ಏಕ ಸಾಮ್ಯ ಕಸನ ಮಳರಿ ಏಕ ಕಾರ್ತಿಕ ಮಾಸ ಅಂತದಲ್ಲಲೆ ತುಂಗಭದ್ರಾ ತೀರಾರಿ ಆಷಾಢ ಮಾಸ ಅಂತದಲ್ಲಲೆ ಪುನಃಚಿ ಗಂಗಾ ತೀರಾರಿ ಅಂತೂ ತಿನ್ನಿ ಭಾಗವತ ಸಪ್ತಾಹ ಅಂತೂ ಚಿ ನವಮಿದುಕುನು ಪ್ರಾರಂಭದ ಅವನಿಗೇನು ಪುನ್ವೇಕ ಪರಿಪೂರ್ಣದಲ ಭಾಗವತ ಸಪ್ತಾಹ. ತಸಲತೆ ಭಾಗವತ ಸಪ್ತಾಹ ದ್ಯಾವಾನ ಜಗತ್ಯಾಗ ಅನುಗ್ರಹ ಕೆಲಲ ಹೋಡೆಕ ವರತೆ ಕಸಲ ಕಮಳರಿ ಜಗತ್ಯ ಅಂತೂ ಚಿಂತನ ಕರ್ತಚಿ ಸಗಳೇಚಿ ಜಗತ್ಯ ಪ್ರಳಯದಲಂತವಳಿ ಪ್ರಳೋಯೋಧಕ ಅಂತೂ ಕೆದನಾಚಿ ನಾಶನತ್ತಿರ್ತಸಂತೋ ಪರಮಾತ್ಮ ಸರ್ವತ್ರ ವ್ಯಾಪ್ತತೋ ಸರ್ವಕಾಲ ಅಂತೂ ಆಶ್ಚಿತಗೆಲೆ. ತಸಲತೋ ಪರಮಾತ್ಮ ಪ್ರಳಯೋಧಕ ಅಂತೂ ವಟಸ್ಯ ಪತ್ರಸ್ಯ ಪುಟೇಶಯಾನಂ ಬಾಲಂ ಮುಕುಂದಂ ಮನಸಾಸ್ಮರಾಮಿ ಕರಾರವಿಂದೇನ ಪದಾರವಿಂದಂ. ತೋ ಪರಮಾತ್ಮ ಪ್ರಳಯೋದಕ ಅಂತೂ ಶಯನ ಕೆಲಂತ ಬಳಿ ಸಗಳೇ ಚಿತಾಣ ಸೃಷ್ಟಿ ಕೆಲಲ್ ಕಸಲ ಜಗತ್ಯಸ ಸಕ್ಕಡ ತ್ವಾಚೀಚಿ ಲೈ ಕೊರಗೆತ್ತಗೆ. ಪುನಃ ಚಿತೋ ಪರಮಾತ್ಮ ಜಗತ್ಯಾಂತೂ ಜನಾಂಕ ಅನುಗ್ರಹ ಕೊರಕ ಉದ್ಧಾರದವ ಕಾಮಳ ದೃಷ್ಟಿರದವನಿಗೂ
ಭಕ್ತವತ್ಸಲ ದಾವಣಶಿಲತ ಪರಮಾತ್ಮ ಹೇ ಜೀವಾತ್ಮಾಂಕ ನಿತ್ಯ ದಾವಣಶಿಲ ಜೀವಾತ್ಮಾಕ ಸಾಧನ ಕೊರಚಕತಿರಿ ಪುನಃಚೆ ಅಪ್ರಪಂಚ ಸೃಷ್ಟಿ ಕೋರ್ಗ್ಯನು ತಂಗ್ ತಂಗೆಲೆ ಪ್ರಾರಬ್ಧ ಕರ್ಮಕ್ಕೆ ಅನುಗುಣದವನ್ಗ್ಯನು ತಂಗ್ ತಂಗೆಲೆ ಯೋಗ್ಯತೆ ಅನುಗುಣದವನ್ಗ್ಯನು ಮನುಷ್ಯ ದೇಹ ದೇವದಿತ್ತಗೆ ಆಜಿ ಅವಲೋಕನಕ್ಕೆಲ್ಲ ಮಾಡದಲ್ಲರಿ ಜಗತ್ಯಂತು ಮನುಷ್ಯ ದೇಹ ಬೆಳಕ ಮಾಡದಲ್ಲರಿ ಪೂರ್ವಜನ್ಮಾಚಯ ಸಂಚಯ ದೌಕ ದಾಸ ಸಂತಚಿ ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ಅವನು ಮಡತನ ಜೀವಾತ್ಮಗಳ ನಿತ್ಯ ತ್ಯ ಜೀವಾತ್ಮ ತಗಲ ಪ್ರಾರಬ್ಧ ಕರ್ಮಾಂಕ ಅನುಗುಣದವನು ಕಿತ್ಲ ಯೋನಿ ಅವನಿಗೆವನು ತ್ಯ ಯೋನಿಚೆ ಸತ್ಕರ್ಮಾಚ ಪುಣ್ಯಾಚ ಅಂಶಾನ ಕರ್ತನ ತಕ್ಕ ಮನುಷ್ಯ ಜನ್ಮ ಬೆಳತಗೆ ದೇವ ಅಂದಿಲ್ಲ ಲೇಖ ದೇಹ ಸ್ಪಳಯ ಪರಮ ಪವಿತ್ರ ಅವನಶಿಲ ದೇಹತೆ ತಕಾಚಿ ದಾಸ ಸಂತಚಿ ಸಾಧನ ಶರೀರವಿದು ನೀ ದಯದಿ ಕೊಟ್ಟಿದ್ದು ಮುಣು ಮಡತನ ಹೇ ದೇಹ ಮಡಲ್ ದೇವ ಅಂದಿಲ್ಲ ತೆ ದೇಹ ಅಂತ ಶಿಲೆ ಇಂದ್ರಿಯಾಗದಲ್ಲಿ ರೀಚಿ ದೇವನ ವಿಶೇಷದ ಅವನಶಿಲೆ ಮಹತ್ವದಿಲ್ಲ ಆಕೆ ಆಜಿ ಪಂಚೇಂದ್ರಿಯ ಸ್ಪಳಯ ತೆ ಪಂಚೇಂದ್ರಿಯ ಮೌಲ್ಯ ವಂಚ ಜಾಯನ ತಸಲ ತೆ ಸಾಧನ ಶರೀರ ದಿವನ್ಗೆವನು ದೇವಾನ ಹೇ ಜಗತ್ಯಂತು ಸೃಷ್ಟಿ ಕೋನ್ ತುಗೆಲ್ ಪ್ರಾರಬ್ಧ ಕರ್ಮಕ್ಕ ಅನುಗುಣದವರು ತು ಸಾಧನ ಕೋರ್ನು ಮುಕ್ತಿ ಪೌಚಾಕ ದೇವಾನ ಹೊರಡದವನ ಶಿಲೆ ಅವಕಾಶದಿಲ್ಲ ಆಜಮ್ಮಿ ಚಿಂತನ ಕರ್ತನ ಮಡತಚಿ ಸಗಳೇ ಅಮ್ಗೆಲ ದೇಹ ಅಂತೂ ಶ್ರೇಷ್ಠ ಇಂದ್ರಿಯಗಳ ಕಂಚೆ ಅಮ್ಮ ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಇತ್ಲ ಸಕಡ ದೇವನ ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿ ಅನಂತ ಗುಣ ಪರಮಃ ದೇವನ ಇತ್ಲ ಚಂದ ಪ್ರಪಂಚ ಜಗತ್ಯ ಸಕಡ ಸೃಷ್ಟಿಕೆಲ್ಲ ತಾಣಿ ಸೃಷ್ಟಿಕೆಲ್ಲಂತೆ ಜಗತ್ತಿ ಪುಳೋಕ ಮಾಡಲರಿ ಆಜ ಸಲ ದೇವನ ಪಾಂಚಭೌತಿಕ ಶರೀರ ಅಂತೂ ಈಗ ಪ್ರಾಕೃತಿಕ ದೇವನ ಶರೀರ ದೋಳು ದೋಳ ನಾಮಡಂದಲರಿ ಕಸಲೇ ಹೇ ಪರಮಾತ್ಮ ಸೃಷ್ಟಿ ಅಮ್ಕ ಪಡೋಚ ಜಾಯನ ಮಳಲ್ಕತಿರದವನು ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಅಮ್ಗೆಲ ಇಂದ್ರಿಯ ಅಂತೂ ಅತ್ಯಂತ ಶ್ರೇಷ್ಠ ಕಂಚೆ ಮಳರಿ ನಯನ ಮಡತಲರಿ ಸಮಜಲಲೆ ದಾಸವರ ಎಣ್ಯ ತನ್ನ ನಯನ ಮಹತ್ವ ದೀನಚ್ ದೋಳೆಕ್ ಬರ್ತಿ ಮಹತ್ವ ದೀನಚ್ ಕಸಲಕ ಮಳರಿ ದೋಳೆಕ್ ಕಿತ್ಲ ಮಹತ್ವ ಮಳರ ಅಮ್ಗೆಲ ಏದುರಶಿಲ್ ಮಾತ್ರ ವಸ್ತು ಕಮ್ಮಿ ಪಡೋಯತ್ಕೆ ದಲರಿ ಸಕ್ಕಡ ಇಂದ್ರಿಯ ಪಶಿ ಅತ್ಯಂತ ಶ್ರೇಷ್ಠ ಇಂದ್ರಿಯ ಕಂಚೆ ಮಳರಿ ಶ್ರವಣ ಇಂದ್ರಿಯಕ್ಕೆ ತರಿದೇವ ನಮ್ಕ ಕಾನ್ ದೀನಿ ಮುಣದಲರಿ ಜಗತ್ಯಂತು ಅಪ್ರತ್ಯಕ್ಷದವರ ಶಿಲೆ ಕಸಲಕ ಮಳರ ಅಮ್ಗೆಲ ದೋಳೆ ದಿಶ್ಚ ಮಾತ್ರ ವಿಷಯದೇ ಜಗತ್ಯಂತ ಹೇ ಚರಾಚರ ಪ್ರಪಂಚ ಅಂತೂ ಚೇತನಾ ಚೇತನಾತ್ಮಕದವನ ಶಿಲೆ ಪ್ರಪಂಚ ಅಂತೂ ದೇವನ ಸೃಷ್ಟಿಕೆಲಂತ ಸಲ ಅಪಾರದವನ ಶಿಲೆ ವಿಚಾರ ಸಹ ಹೇ ಸಕ್ಕಡ ದೋಳೆನ ಪಡೋಂಗೇವನು ಸಂಜುಂಡ ಸಂಗುಜಾಯನ ಹೇ ಸಕ್ಕಡ ದೇವಾಲಯ ಲೀಲಾ ವೈಭವ ಕಾನ್ನಾತ್ ಐಕೋನು ತೆ ಪ್ರತ್ಯಕ್ಷ ಕೋರ್ಗೆವೆ ತಳಲ್ ಕತಿರದವನ್ಗೇವನು ದೇವನ ವಿಶೇಷದವನ ಶಿಲ ಮಹತ್ವ ಶ್ರವಣೇಂದ್ರಿಯಾಗ್ದಿಲಾಕೆ ತಕಾಚಿ ದಾಸ ಸಂತಚಿ ಶ್ರವಣಂ ಮನನಂ ಚೈವ ಧ್ಯಾನಂ ಚೇತಿ ಕ್ರಮಾತ್ರಯಂ ಪ್ರಧಾನಾಂಗಂ ಹಿ ಮನಸಃ ದ್ರಷ್ಟವ್ಯೇ ಪರಮಾತ್ಮನಿ ಆಜಿ ಹೇ ದೇಹ ಮಳಲೆ ಪವಿತ್ರ ಅನಿ ಸಾರ್ಥಕ ದೌಚಿಕೆದನ ಮಳರಿ ಅಂಕ ಹೇ ಪಾಂಚಭೌತಿಕ ಶರೀರ ದಿಲಲ್ತ ಸಲ್ತೆ ದ್ಯಾವಲ್ ಕತಿರಿ ಅಮ್ಯ ಸದುಪಯೋಗ ಕೆಲಂತವಳ ಮಾತ್ರ ಹೇ ದೇಹ ಮಳಲೆ ದಿಲ್ಲಲ ದ್ಯಾವನ ದಿಲಲ್ ಸಾರ್ಥಕ ದತ್ತ ತಶಸ್ತರ ದೇವ ಪೊಡೋಚಕ ಸಲಕ ಬಳರಿ ಪೊಡೋಚಕಶಿ ಮುಣ್ಣಿಂಗಿಲಂತ ಬಳಿ ಶಾಸ್ತ್ರ ಪ್ರಪಂಚ ಸಂತಚಿ ಆತ್ಮಾವಾರೆ ದ್ರಷ್ಟವ್ಯ ಶ್ರೋತವ್ಯ ಮಂತವ್ಯ ನಿಧಿಧ್ಯಾಸಿತವ್ಯ ಅವಳು ದ್ರಷ್ಟವ್ಯ ಅವಳ ಶ್ರೋಯ ಪೊಳೋಕ ಅವಳು ಸಂಗನಿ ದ್ರಷ್ಟವ್ಯ ಅವಳು ತುಕ್ಕು ಪೊಳೋಕವೇ ಅವಳು ದೇವಾಕ ಪೊಳೋಕವೇ ಮುಣದಲರಿ ಶ್ರುವೇಕ ಶ್ರೋತವ್ಯ ಪಳಯ ಶ್ರವಣೇಂದ್ರಿಯಕ ಮಹತ್ವ ಕಿತ್ತಲೆ ಮಳರಿ ಜಲ್ಲಲ್ ಚರುಡದೋರ್ಗ್ಯೋನು ತೋ ಕನ್ನದು ಕೋನು ಐಕತ ಐಕತ ಐಕೋನ್ ಐಕೋನು ಭರ್ತಿ ತಕ್ಕ ಜ್ಞಾನ ಬೆಳತ ಮಡತನ ದ್ಯಾವಾಲ ವಿಷಯ ಸಮಜನಿಗೆ ಯೋಕ ಮಾಡದಲ್ಲರಿ ಶ್ರುವೇ ಭರ್ತಿ ಐಕು ಕಾಕೆ ಶ್ರೋತವ್ಯ ತ್ಯ ಐಕಲಲ ಸ್ಪಳಯ ಮನ್ ಅನ್ಕೋರ್ ಕಾಕೆ ತ್ಯ ಮನ್ ಅನ್ಕೋರ್ಗ್ಯೋನು ಧ್ಯಾನಾರ್ ಹಡ್ಕಾಕೆ ಪ್ರಧಾನಂಗಂ ಹಿ ಮನಸಃ ದ್ರಷ್ಟವ್ಯೇ ಪರಮಾತ್ಮನಿ ತೆ ಪರಮಾತ್ಮಕ ಸಾಕ್ಷಾತ್ಕಾರ ಕೊರಕ ಮುಣದಲರಿ ಪರಮಾತ್ಮ ಕೋಣ ಮಣದ ವಿಷಯ ಅನೇಕ ರೂಪಾರೆ ಐಕುಕ ಐಕಲಲೆ ಮನನ ಕೊರಕ ಮನನ್ ಕೆಲಲೆ ಧ್ಯಾನ ಕಾಳಿಗೆ ಅವನು
ದೇವಾಲ ವಿಷಯಾರಿ ಸಾಕ್ಷಾತ್ಕಾರ ಕೊರ್ಕಾಮಣಿಗೆನು ಭರ್ತಿ ಶಾಸ್ತ್ರ ಪ್ರಪಂಚಾತ್ ಉಲ್ಲೇಖ ಕರ್ತಚಿ ತ್ಯಾಶಿಚಿ ಶಾಸ್ತ್ರಕಾರ ಸಂತಚಿ ಶ್ರವಣ ಮನಕ ಆನಂದ ವಿವುದು. ಆಜ ಚಾಂಗ್ ವಿಚಾರ ಐಕಲ್ ಮುಂದಲರಿ ಅಮ್ಗೆಲ್ ಮನ ಅಂತ ಭಾರಿ ಆನಂದ ದತ್ತ. ಆನಂದ ಮಾತ್ರ ಭವಜನಿತ ದುಃಖಗಳ ಕಳೆಯುವುದು ಅಮ್ಗೆಲ್ ಹ್ಯಾ ಸಂಸಾರ ಅಂತೂ ತಾಪತ್ರ ಇವಳ ದುಃಖ ಕಸಲಸ ತೆ ದುಃಖ ದೂರದೌಚಕ ಶ್ರವಣ ಕಾರಣಕ್ಕೆ ಮಾತ್ರ ವಿವಿಧ ಭೋಗಗಳ ಇಹಪರಗಳಲ್ಲಿತ್ತು ಸಹ ಸಲಹುವುದು. ಹೇ ಲೋಕ ಅಂತೂ ಪರಲೋಕ ಅಂತೂ ನಾನಾ ತರಾಜ ಭೋಗದಿವ್ರ ನಮ್ಗೆ ಅನುಗ್ರಹ ಕೊರ್ತಸಲೆ ಪರಮ ಪಾವನ ಲಕುಮೀಧವನ ಪರಮ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗುಟ್ಟಾಲಿಪುದು ಭೂಸುರರು ದಿನ ದಿನದಿ ಮುಣಸಂತಚಿ. ಪರಮ ಪಾವನ ಲಕುಮೀಧವನ ಲಕ್ಷ್ಮೀಪತಿರವನು ಶಿರತೆ ಶ್ರೀಮನ್ನಾರಾಯಣನೆ ಕಥಾಚರಿತ್ರ ಪರಮೋತ್ಸವದಿ ಮುಣಸಂಗಲ ಆನಂದ ನಾಯ್ಕು ಕಾಮಣ್ ಕಸಲ ಕಮಳರಿ ಐಕಲಲ್ತವಳಿ ತಗಲ ಮನ ಅಂತ ಆನಂದಿಯವನು ದೊಳೆ ತುದ್ದಾಯಲ್ ಮುಣದಲ್ಲಿ ರಸಪಳಯ ತೆ ಐಕಲಲ್ ಸಾರ್ಥಕ ದತ್ತಗೆ ತಗಾಜಿ ಭರ್ತಿ ಕಡನ್ ಚಿಂತನ ಕರ್ತಚಿ ಕಥಾಶ್ರವಣ ಕರ್ತನ ದೋಳೆ ಉದ್ದ ಎತ್ತಿ ನಾಕಿ ಗೊತ್ನ ವರ್ಲಲ್ ತೀನ್ ಚಾರ ಸಕಡ ಕೂಡಲೇ ಎತ್ತಕೆ ತಾಸನ್ ಕೆದನ ಸಂಗೋಸ್ ಭಾಗವತ ಐಕತನ ಸುರವೇಕೆಯುಚ ಕಂಚೆ ಒಳರಿ ಬಿಕ್ಕಳಿಕೆ ಉಣ್ ಚಿಕೇ ಆಲಸ್ಯವು ಚಸುರದತ್ತಗೆ ತಜ್ಜೇಚು ವಿಸ್ತಾರ ರೂಪ ಕಡೆ ಆಕಳಿಕೆಯು ಚಸುರದತ್ತಗೆ ಕಡಾರಿ ಸ್ವಲ್ಪ ಒಳಗೆಲ್ಲ ನಂತರ ಹೇ ಕಸಲಾಯ್ಕು ಪ್ರಯೋಜನ ಕಸಲೆ ಅವಳಂತ ವಾಪಾಸ ಆಲಸ್ಯ ಚೇಳದವನು ಬೇಸರಿಕೆ ಉಚ್ಚ ಸುರದತ್ತಗೆ ಬೇಸರಿಕೆ ಉಚ್ಚ ಸುರದಲ್ ನಂತರ ಕಡಾರಿ ತೊಡೆಯಚಿ ನೀರಡಿಕೆ ಸುರದತ್ತಗೆ ತನ್ನಿ ಪಿವು ಕಾಮಣದಿಸ್ತಗೆ ಅನಿ ತಶೀ ಬಯಸ್ಲು ಮುಂದಲ ಏಕ್ ಗಂಟೆನ ಎಲೆ ಅಡಿಕೆ ತೇ ಸಕ್ಕಡದಿಲ್ ಮುಂದಲ ಗಟ್ಟಿ ಬಯಸ್ತಗೆ ತಕಾಚಿ ಕೊಡೆ ಏನಿದಲ ರೇಟ್ನ ಆಕಳಿಕೆ ಬಿಕ್ಕಳಿಕೆ ನೀರಡಿಕೆ ಕಡೇರ್ ಕಡೇರ್ ಸಕ್ಕಡದತ್ತರಿ ಎಲೆ ಅಡಿಕೆ ತಕಾಚಿ ಭಾಗವತ ಕಥಾ ಚಿಂತನ ದೇವಾಲ ಅನುಗ್ರಹ ಪಾತ್ರದ ವಚಕ ಪರಮ ಮುಖ್ಯ ಸಾಧನ ಮುಣಿಗೆನು ದಾಸವರೆಣ್ಯ ಸಂತಚಿ ತಸರತೆ ಶ್ರವಣ ಭಕ್ತಿ ನವವಿಧಾಂತ ಅತ್ಯಂತ ಪ್ರಧಾನ ತಸರತೆ ಭಾಗವತ ಕಥಾ ಚಿಂತನಾಂತ ಪರಮಾತ್ಮನ ಹೇ ಜಗತ್ಯಂತೂ ಜೀವಾಕ ಉದ್ಧಾರದವಕ ಮಳಲ್ ಕತಿರದವನಿಗೆನು ದ್ವಾಪರಾಂತ್ಯಂತೂ ಗೌಪದ ಗೌತಮನ ಶಿಲೆ ಶಾಪ ಪ್ರಭಾವಾನ ಕರ್ತನ ಅಜ್ಞಾನ ನಷ್ಟದಲ್ತವಳಿ ಬ್ರಹ್ಮರುದ್ರಾದಿಭಿ ದೇವೈಹಿ ಪ್ರಾರ್ಥಿತ ಸನ್ ಬ್ರಹ್ಮರುದ್ರಾದಿ ದೇವನ ಪರಮಾತ್ಮನ ಪ್ರಾರ್ಥನೆ ಕೇಳಕೆ ಕಸಲಕ ಮಳ ಗೌತಮನ ಶಿಲೆ ಶಾಪ ಪ್ರಭಾವಾನ ಅಜ್ಞಾನ ಅನ್ಯಥಾ ಜ್ಞಾನ ವಿಪರೀತ ಜ್ಞಾನ ಆಜಿ ಮನುಷ್ಯಕ ಜಗತ್ಯಂತೂ ಭವಿಷ್ಯಂತೂ ಭಯ ಯೋಚ ಕಸಲಕ ಮಳರಿ ಭಯ ಕಾರಣ ಕಸಲೆ ಮಳರಿ ಅಜ್ಞಾನ ಮುಣಸಂತಚಿ ತಸಲತೆ ಅಜ್ಞಾನ ನಿವೃತ್ತಿದಲ್ಲೇ ಮುಣದಳರಿ ತಕ್ಕ ಅಭಯ ಬೆಳತ ತಕಾಚಿನವ ಗುರು ಮಣತಚಿ ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷು ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ ಅಜ್ಞಾನ ತಿಮಿರಾಂಧಸ್ಯ ಆಜಿ ಮನುಷ್ಯ ದೋಳ ಅಸದಲ ರೀಚಿ ಕೆಲವಳರಿ ಅಂಧತ್ವ ಎತ್ತಗೆ ದೃಷ್ಟಿಹೀನದತ್ತಗೆ ಕೆದನ ಮಳರಿ ತಕ್ಕ ಯೋಗ್ಯದಾವನ ಶಿಲೆ ಪರಿಶುದ್ಧ ಜಾವನ ಶಿಲೆ ಜ್ಞಾನ ನತ್ತಿಲ್ತವಣಿ ಮನುಷ್ಯಕ ದುಃಖಕ ಕಾರಣ ಅಜ್ಞಾನ ಅಜ್ಞಾನ ನಿವೃತ್ತಿದಲ್ಲೇ ಮಾಡದಲ್ಲರಿ ತಗೆಲ ಜಗ ಜೀವನ ತೌಕದಲ್ಲ ಸರ್ವತರ ಕ್ಷೇಮ ಮೆಳತಗೆ ಮಳಲ್ಕತಿರದ ಅವನಿಗೂ ಹೇ ಭಾಗವತ ಕಥಾ ಚಿಂತನ ಪ್ರಾರಂಭಾರಿ ವೇದವ್ಯಾಸನ ದ್ವಾಪರಾಂತ್ಯಾರಿ ಅವತಾರ ಘೇವನು ಗೌತಮ ಋಷಿಯ ಶಾಪ ಪ್ರಭಾವನ ಜನಂತೆ ಅಜ್ಞಾನ ನಾಶಪುರಚಕತಿರದ ಅವನು ಜ್ಞಾನ ದೇವರು ಉದ್ಧಾರ ಪುರಚಕತಿರ ಪರಮಾತ್ಮನ ಉತ್ಸನ್ನಾನ್ ವೇದಾನ್ ವ್ಯಂಜಯನ್ ಅನೇಕದವನು ಶಿಲತೆ ವೇದ ವಿಭಾಗ ಕೆಲ ವಿಂಗಡನ ಕೆಲಕೆ ವೇದೋ ನಿತ್ಯಮಧೀಯತಾಂ ತದುದಿತಂ ಕರ್ಮಸ್ವನುಷ್ಠೀಯತಾಂ ವೇದ ಅವಳ ಅತ್ಯಂತ ಜಟಿಲ ಸಾಮಾನ್ಯ ಮನುಷ್ಯಾಂಕ ಸಂಜುನ್ ಗೆ ಯೋಚಕ ಅಸಾಧ್ಯ ವಿಚಾರ
वेदांतशील विचार आम्ही समजून घेऊ का म्हणून शास्त्र सांगतोय. दादर वेदांतुर संगीत असल ते ज्ञान अंगेल ज्ञानाक सामर्थ्य ना समजून घेऊ तसल म्हणाल कतीरदावन घेऊन परम दयालुदानशील वेदव्यासान वेदार्थ निर्णायक दानशील ब्रह्मसूत्र रचन केलंय म्हणतच तसल ते ब्रह्मसूत्र समेत अत्यंत जटिल दौचवसून सामान्य लोकाक स्त्री शूद्र ब्रह्म बंधू नाम सामान्य वर्गाक समेत योग्य रूपारे देवाल विचारो वेदांतुल विचारो मना त्वच कामळल खातीर दावन घेऊन परमात्मान पुराण प्रपंच सृष्टी केलंय म्हणून सांगतच तसल ते पुराणांतुल भाषस्पळया अत्यंत सुलभ भाषा म्हणतच तीन भाषस्के तीन संहिता एक प्रभु संहिता एक मित्र संहिता अनेक कांता संहिता म्हणतच प्रभु संहिता म्हणजे शासन करचे ऑर्डर करचे वेद आमक ऑर्डर करता कशी जीवन करका सार्थक जीवनाक योग्य दावनशील उपासना मार्ग कसले म्हणून कालकालाचे वेद आमक आज्ञा करता देखून तक प्रभु संहिता ऑर्डर करचे म्हणतच पुराण मित्र संहिता म्हणतच पुराण म्हणले मित्र संहिता आमगेल एक आप्त व्यक्ती आमगेल बरेपणा खातीर जाऊन तो आमक सांगता अशी चल्लर चांग म्हणून अनेक कांता संहिता म्हणून कांता संहिता म्हणजे बायलेन सांगचे म्हणून ते बायलेन सांगचे तू तक भारी एक सौम्यत्व आणि मृदुत्व असता त्या सकल म्हणून दलरी खंचे रे खंचे व्यक्ती दलरीचे त्या स्वीकार करता तशी हे पुराणा कची तजे म्हणाल एक महत्व अस आणि पुराण म्हणाल शब्द स्पळय अपभ्रंश झाला कसला का म्हणजे एक व्यक्तीन वार्तालाप प्रारंभ करून उल्लोच चढ झाले म्हणून कुठले सांगच कसं नाही म्हणजे ताण भरती उल्लोच सुर केलं मरा कडे तगेल पुराण ऐकूच्या जाय नाही म्हणून दलर पुराण शब्दाक कितलं महत्व म्हणजे पुरा अभिनवम पुराणम अत्यंत प्राचीन दलरीची त्या पुराणांतशील तत्व स्पळय त्या नवनवीन काय भारी चंद दृष्टांत मुंबई तसले शहर अंतू सकडांक होत अस दैनंदिन जीवनाक कितल क्लेश जाता थई घडियारा घट्टे मणकेची तगेल सगळे दिवस उचल का टक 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 वतस का यंत्राचे सदृश तगेल जीवन तशीची सगळी पुढ उठ्टेल कुड प्रारंभ दत्ता तगेल उद्योगा वच्च कतिर दाव का जलले गडबिडी तशी सगळी पुढे मुंबई तसल रेल्वे स्टेशन अंतु भरती दीर्घ प्रयाण करच कतिर दाव ते रेल्वे प्लॅटफॉर्म आणि दोघ जण वृद्ध दंपती बसून असिलके अनाउंस झाले ट्रेन 2 घंटे लेट अस त्या पत्र खुर्चीर बसिले वृद्ध दंपतीन केले कसं नाही म्हणजे रामायण पुस्तक घेऊन वाजूचे प्रारंभ केले ते रामायण पुस्तक वजिता असताना त्याची प्लॅटफॉर्म अंतु नवे होर्डिक दलले नव दंपती दोघ जण हात दोर चमकून वतसच के जस्ट मॅरिड ते नवे होर्डिक दलले दंपती अंत बांबडाक मना दिसल के बैले कसने चेक मकर कोरका अपहास्य कोरका म्हणून कुशाल कोरका म्हणून तका ताड हात दोर नो बैले घेऊन वत असताना थई बैसून रामायण वाजिताशील दंपतीक दाखवून घेऊन ताण बळकई आम्हीच प्रायजत्तर ह्याची करचे म्हणून म्हणा प्रायजत्तर रामायण वजूचे महाभारत वजूचे म्हणा आमगेल एक कल्पना कसलं म्हणा आणखी आमक प्राय जाय नाही प्रायजत्तर ही सगळं वजूचे म्हणून तका पळया खंचे पुराण कथा श्रवणाक तरुण वर्गाने वच बारी उणे कसलं म्हणा ते ऐकूच कोणा म्हणा बैल मनशान आणि प्राय झालेले ऐकूचे म्हणा आमगेल एक संप्रदाय तशीची ते नवदंपतीन ते वृत्त दंपती दाखवून म्हणे म्हणले के प्राय जत्तर आम्ही ह्याची करचे म्हणके एक वळर म्हणा रडना दोन वळ म्हणताना ते बैशिले म्हणतर भरती मना अंत पॅजर दालके दलर प्रायचे लगी चढ कसनेची ऑर्ग्युमेंट करू जाय ना तिकून नुत बैसल के स्वल्प वेळान रैल येऊचे समय दल कुडले सूचन झाले रैल येऊचे तयार झाला म्हणून गेलो ते मुंबईत रैल चढताना उपास्ताना कष्ट काढका म्हणना प्लॅटफॉर्म रबला पुरो
ತಕ್ಕ ಸೀದಾ ಕಂಚು ಕೋಚ ಅಂತ ಕಿತೈ ಎದುರು ತಕ್ಕ ಸನ್ನಿ ಅಪೂರ್ಣ ಸೀದಾ ಬಿತ್ತರಿ ತಿತ್ಲ ತೈ ರಷ್ಯಸ್ತ ಜನ ಸಮೂಹಸ್ತ ತಶಿತ ಟ್ರೈನ್ ಐಲಲ್ಲ ರಭಸಾಕ ಸಕ್ಕಡ್ ಬಿತ್ತರ ಚಳಿಕೈ ಸಿಗ್ನಲ್ ಮೇಲೆ ಟ್ರೈನ್ ಮೂದಲ್ಲೇ ಮೂಜಲ್ ನಂತರ ಮಂತಾರ ಬಾಯಲ್ ಬಂಬುಡು ಕೋಣಶಿಲಿಚಿ ತನ್ಗೆಲೆ ರಿಸರ್ವ್ ಕೆಲ ಸೀಟಾರ್ ಬೈಸುನ್ಯೋನು ಕೊಪಾಸ ತೆ ಪುಸ್ತಕ ಓಪನ್ ಕೊಡ್ಬಳ ಲಾಂಗ್ ಜರ್ನಿ ಬರ್ತಿ ದೂರ ಪ್ರಯಾಣ ವಚ್ಚ ಸರ್ ಕೊಪಾಸ್ ತಂಗೆಲ್ ಪುಸ್ತಕ ಕಾಣ್ಗೆನು ರಾಮಾಯಣ ವಜುಚ ಸುರು ಕೆಲ್ಕೆ ರಾಮಾಯಣ ವಜುಚ ಸೂರ್ ಕರ್ತನ ನವೇ ಹೊರಡಿಕ್ ದಲ್ಲಂತ ಹೊರೆತು ಕೊಂಡ ಸರ್ ತೋ ಭಾರಿ ಟೆನ್ಷನ್ ಅರ ಹೆಕಡೆ ತೆಕಡೆ ಹೆಕಡೆ ತೆಕಡೆ ಭೂತಾಸ್ಕೆ ತೆನನ ಹೇ ಮಂತರ ಪಳೆಲ್ಕೆ ಪಳೆಲರಿ ನಿಮ್ಗು ಚಾಕ ಧೈರ್ಯನ ನು ತೋಳ ತುಗ ಕಾಲ್ಗೆ ಪಳೆತಾಸ್ಕೆ ಸನ್ನಿವೇಶ ಕಸಂದತ್ತ ಮನು ಸ್ವಲ್ಪ ನಕ್ಕ ಮನ ಐಕನಿ ತೇ ಕೋಣ ರಾಮಾಯಣ ವಜಿತಾಶೀಲದ ಮಂತರಸ ತಗೆಲ ನಿಮ್ಗೆಲ್ಕೆ ಮಮ್ಮ ಮಗೆಲ್ ಬೈಲ ಪಳೆಲ ಮಳಕೆ ಕಾಣೆಯು ಕೂಡಲೆ ಆನ್ಸರ್ ದೀನಿ ದೊನ್ನಿಗಳ ರಪಾಸ್ ನಿಮ್ಗೆಲ್ಕೆ ತಕ ತಾಣ ಮಳಕೆ ತು ರಾಮಾಯಣ ವಜಿಲ ಅವ ಮಳಕೆ ತಕಾಚಿ ಹಕ್ಕ ಕೋಪೆ ಉಚ್ಚ ಸುರದಲ್ಕೆ ಮಿಗೇಲ್ ಬಾಯಲ್ ಪಳೆಲ ಅವೆ ಮಳರಿ ಮಿಗೇಲ್ ಬಾಯಲ್ ಏನು ಪಾರ ಚಕ್ಕೆ ಅದೇ ತುಮ್ಗೆಲ್ ರಾಮಾಯಣ ವಜು ಚಕ್ ಸಂಬಂಧ ಕಸಲೆ ಮಳಕೆ ತಕ ತಾಣ ಮಳಕೆ ಅನಿ ಕಸಲೆ ನೈ ತೂ ರಾಮಾಯಣ ತರಿ ಪ್ರಾಯರ್ ವಜಿಲ್ ಅಶಿಲ್ ವೈಮುಡದಲ್ರಿ ಅಸಲು ಚೂಕಿ ತುಗೆಲ್ ನಿಮಗೆ ದಾಯನಾಶಿಲೆ ಮಳಕೆ ಹಕ್ಕ ಅನ್ಕೆ ಕೋಪೆಲ್ಕೆ ತುಗೆಲ್ ರಾಮಾಯಣ ಕನಿ ಹಕ್ಕ ಸಂಬಂಧ ಕಸನೆ ಮಡದನ್ ಚಿಕೆ ಕೋಪು ನಕ ಆಯ್ಕ ಸಾಂಗ ವಿಚಾರ ಸಂತ ಮಳಕೆ ಕಸನೆ ಮಳರಿ ರಾಮಾಯಣ ಅಂತೂ ದಶರಥನ ತಲೆ ವಾಕ್ಯ ಸತ್ಯ ಕೊರಚಕತ್ತಿರಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರು ವನವಾಸ ಅಂತನ ಸರಯು ತಾರಣ ಕೊರಚು ಬಳರಿ ಗುಹಾಲ ಆತಿಥ್ಯ ಸ್ವೀಕಾರ ಕೊರತ ಸಲೆ ಚಂದ ಸನ್ನಿವೇಶ ಗುಹಾಕ ಭಾರಿ ಸಂತೋಷದ ಅವನು ಸಾಕ್ಷಾತ್ ಪರಮಾತ್ಮೂ ಐಲಾಮಳಲ್ ಭಾವನೆಯಲ್ಲಿ ರಾಮಚಂದ್ರಾಕ್ ತಗೆಲ್ ನೌಕೆಯ ಸ್ವಾಗತ ಕರ್ತತ್ವ ಸೀತಾ ಲಕ್ಷ್ಮಣ ಸಮೇತದ ಅವನು ಶ್ರೀ ರಾಮಚಂದ್ರಾಕ್ ಸ್ವಾಗತ ಕರ್ತನ ರಾಮಚಂದ್ರ ಕಸನ್ ಕರ್ತಾ ಬಳರಿ ಸೀತೆಯಲ್ಲ ಹಾತದೋರ್ ಸುರ್ವೇತಿಕ ನೌಕೆಯರ್ ಬಯಸ್ಕೋರ್ ದತ್ತರಿ ಕಡೆ ರಾಮಚಂದ್ರ ಚಡತ ನೌಕೆ ಸನಾಚ ವಿಚಾರ್ಯೋ ಬರ್ತಿ ಹೋಡ್ ವಿಷಯ ನೈ ಸನ ವಿಷಯ ತೂ ವಿನಿ ರಾಮಾಯಣ ಅಧ್ಯಯನ ಕೆಲಲ ಶಿಲ್ ವೈ ಮುಡದಲರಿ ಹೊರಡಿಗ್ ದಲ್ಲಂತವಳಿ ಬಾಯಲಗೆ ನವೇ ಎತ್ತನ ತೂ ಸುರುವೆ ಟ್ರೈನ್ ಅರ್ ಚೋಡ್ಚನೈ ಬಾಯಲಗ್ ಹಾತದೋರ್ ಟ್ರೈನ್ ಅರ್ ಚೋಡದಲ್ಲಂತರ್ ತೂ ಕಡೆ ಟ್ರೈನ್ ಅರ್ ಚೋಡ್ಕಾಶಿಲ್ ಹ್ಯಾ ವಿಚಾರು ಒಪ್ಪ ಸಂಕಜನದ ಗತ್ತಿನ ಹೇ ರಾಮಾಯಣ ಅಂತಸಲೆ ಪ್ರತಿಯೇಕಂತು ಜೀವನ ನೌಕ ಜನಲೆ ಮೌಲ್ಯ ಸಕ್ಕಡ ಸಬಳಕೆ ಹೇ ವಿಚಾರ ಅಂಕ ಭರ್ತಿ ಸಾರದಿಶ್ಚ ಪುರ ಅಸಲೆ ಪುರಾಯಣಾದಿ ಗ್ರಂಥ ಅಂತೂ ಅಸಲೆ ಅನೇಕ ತತ್ವ ಜನಜೀವನ ಸಾಮಾನ್ಯ ಜೀವನ ಅಂತ ಅಳವಡಿಸು ಘೇವಕಾದಂತಸಲೆ ಅನೇಕ ತತ್ವ ಅನೇಕ ವಿಚಾರ ಅಂತ್ಯತ್ತ ತಸಲತೆ ಪುರಾಣ ಮಳಲೆ ಅಷ್ಟಾದಶ ಪುರಾಣ ನಾಂ ಕರ್ತಾ ಸತ್ಯವತಿ ಸುತಃ ಮಣತಚಿ ತಸಲತೆ 18 ಪುರಾಣ ಪರಮಾತ್ಮ ರಚನ ಕೋರ್ಗ್ಯೋನು ಜಗತ್ಯಾಂತ ಪ್ರಕಟ ಕೆಲಕೆ ತಸಲತೆ ಭಾಗವತ ಕಥಾ ಚಿಂತನ ಭಾಗವತಾಮಳಲ ಪುರಾಣ ಗ್ರಂಥ ವೇದವ್ಯಾಸ ರಚನ ಕೊರಚ ಸನ್ನಿವೇಶ ಕಸನೆ ಮಣು ಭಾಗವತಾಚಿ ಆರಂಭಾರಿ ಭಾರಿ ಚಂದ ಸಂತಚಿ ತಜ್ಜೆ ಪಶಿ ಫೂಡೆ ಪದ್ಮ ಪುರಾಣ ಅಂತೂ ಭಾಗವತ ಅಂತಲು ಮಹಾತ್ಮ್ಯ ಭಾರಿ ಚಂದ ವರ್ಣನ ಕೆಲ್ಯ ಆಜಿ ಅಂಬಿ ಪುರಾಣ ಪುರಾಣ ಮುಣ ಐಕತಾಚಿ ದಲರಿ ವೇದವ್ಯಾಸ ರಚನ್ ಕೆಲಂತ ಸಲ್ ಪುರಾಣ ಕಿತ್ಲೆ ಮಳಲ್ ಅಂಕ ತಂತು ಕಸಲೆ ವಿಚಾರಣ ಮಳಲ್ ಕತಿರದ ಪ್ರಾರಂಭಾರಿ ಪುರಾಣ ಬದಲ ಭಾರಿ ಚಂದ ವಾಕ್ಯತ ಮದ್ವಯಂ ಭದ್ವಯಂ ಚೈವ ಪ್ರತ್ರಯಂ ವಚತುಷ್ಟಯಂ ಅನಾಪ್ಯಲಿಂಗ ಕೂಸ್ತಾನಿ ಪುರಾಣಾನಿ ಪ್ರಚಕ್ಷತೆ 18 ಪುರಾಣ ಅಂತೂ ನಾವೇ ಕೂಡ ಶ್ರವಣ ಕೆಲ ರೀಚ ಅಮ್ಕ ದೇವಾಲ ಅನುಗ್ರಹ ದೇವಾಲ ದೈದತ್ತಗೆ ತಸಲತೆ 18 ಪುರಾಣ ಖಂಚೆಯ ಬಳರಿ ಮದ್ವಯಂ ಮತ್ಸ್ಯ ಪುರಾಣ ಮತ್ಸ್ಯ ಪುರಾಣ ಮದ್ವಯಂ ಭದ್ವಯಂ ಚೈವ ಭಾಗವತ ಪುರಾಣ ಭವಿಷ್ಯ ಪುರಾಣ ಬ್ರತ್ರಯಂ ಬ್ರಹ್ಮ ವೈವರ್ತ ಬ್ರಹ್ಮ ಬ್ರಹ್ಮಾಂಡ ಪುರಾಣ ವಚತುಷ್ಟಯಂ ವಿಷ್ಣು ವಾಮನ ವಾರಾಹ ವಾಯುಪುರಾಣ ವಚತುಷ್ಟಯಂ ಅನಾಪ್ಯಲಿಂಗ ಕೂಸ್ಕಾನಿ ಅಮಳ ಅಗ್ನಿ ಪುರಾಣ ನಮಳ ನಾರದ ಪುರಾಣ ಪಮಳ ಪದ್ಮ ಪುರಾಣ ಕೂಮಳ ಕೂರ್ಮ ಪುರಾಣ ಸ್ಕಮಳ ಸ್ಕಂದ ಪುರಾಣ
ಪುರಾಣಾನಿ ಪ್ರಚಕ್ಷತೆ ತಶಿ ಜಗತ್ಯಂತ ಪರಮಾತ್ಮನ 18 ಪುರಾಣ ರಚನಕ್ಕೆಲ್ಲೇ ಗುಣ ಮಡ್ತಾಚಿ ತಸಲತೆ 18 ಪುರಾಣ ಅಂತುಲ ಅನ್ಯತನಮ ಅನಿ ಪವಿತ್ರದಾವನಶೀಲ ಭಾಗವತ ಪುರಾಣ ಪದ್ಮ ಪುರಾಣ ಅಂತ ಭಾರಿ ಚಂದ ತಜ ಮಹಾತ್ಮ್ಯ ವರ್ಣನ ಕೆಲ್ಯ ತುಂಗಭದ್ರಾ ತೀರ ಅಂತೂ ಆತ್ಮದೇವ ಮಳಲೆಕ ಸದ್ಗ್ರಹಸ್ಥ ಶಿಲ್ಕೆ ನಿತ್ಯ ಅನುಷ್ಠಾನ ಸಂಪನ್ನ ದೇವ ಪೂಜಾ ನಿರತ ದೇವಾಲಯ ನಾಮಸ್ಮರಣ ಪೂಜಾ ಪುರಸ್ಕಾರ ಅನುಷ್ಠಾನ ತಗೆಲೆ ಬ್ರಾಹ್ಮಣ ಜನ್ಮಕ್ಕೆ ಯೋಗ್ಯತೆ ಅನುಗುಣದವನು ಯೋಗ್ಯ ರೂಪಾರ್ಥ ತಗಲ ಗೃಹಸ್ಥಾಶ್ರಮ ಪಾಲನ ಕರ್ತ ಶಿಲ್ಕೆ ಜೌಕ ಜಲ ಸಂಪತ್ತಿದವಂತಕ್ಕ ದಿಲಲ್ಕೆ ಪ್ರಾರಬ್ಧ ಕರ್ಮಕ್ಕೆ ಅನುಗುಣದವನ್ಗೆನು ಗಾರಸ್ಥ್ಯ ಧರ್ಮಂತೂ ಆನಂದ ಗ್ರಂಥಿರೇಕೋಯಂ ಅಪತ್ಯಮಿತಿ ಕಥ್ಯತೆ ಸಗಳೇ ಗೃಹಸ್ಥ ಜೀವನ ಅಂತೂ ಪರಿಪೂರ್ಣತೆ ಕೆದನ ಮಳರಿ ಏಕ ಸಂತತಿ ಭಾಗ್ಯ ದೇವನತಕ್ಕ ಸರ್ವತರಾಚ ಸಮೃದ್ಧಿ ಸರ್ವತರಾಚ ದೌಕ ಜಲ ಅನುಕೂಲತೆ ದಿಲಂದಲ ರೀಚಿ ದಿವನ ಅಂತೂ ಆನಂದಕ ದೌಕ ಜಲಲೇಕ ಸಂತತಿ ಭಾಗ್ಯ ತಕ್ಕ ದೀನಿಯ ಶಿಲ್ಕೆ ಕಿತ್ನ ತಯ ತಗಲ ಪ್ರಾರಬ್ಧ ಬಳರಿ ಗರಂತೂ ಹೊಟ್ಟಿಂತು ಗಾಯ ಬಂದಿಲರಿ ಗಾಯ ವಸ್ತ್ರಗಾಲ ಶಿಲ್ಕೆ ಉದ್ಯಾನವನ ಅಂತೂ ಏಕ ಜಾಡ ವೈಲ ಮುಳದಲರಿ ಜಡ್ಡಕ್ ಫಲದಾಯನ ಶಿಲ್ಕೆ ತಗೆಲ ದೌರ್ಭಾಗ್ಯನ ಅನೇಕ ತರಾಚೆ ದುಃಖ ಅನುಭವಿಸಿತಾಚಿ ಸಂತತಿ ತತ್ತಿಲ ಜನ್ಮ ವ್ಯರ್ಥ ಕಂಚೇನ ಕಂಚೆ ಕಾರಣ ಮಕ್ಕ ಸಂತತಿ ಭಾಗ್ಯದೌಕ ಸಂತತಿ ನತ್ತಿಲ ಜೀವನ ವ್ಯರ್ಥ ಒಣಗ್ಯೋನು ಅರಣ್ಯ ಅಂತೂ ದೇಹತ್ಯಾಗ ಕೂರ್ಚಿ ವಚ್ಚ ಸಂದರ್ಭ ಆಚರಿ ತಕ್ಕ ಸಂತಲ ದರ್ಶನ ದತ್ತಗೆ ಲೋಕಾಂತ ಕಶಿ ಮಳರಿ ಚಿಂತಾಮಣಿ ಸ್ವರ್ಗ ಸುಖಂ ಚಿಂತಾಮಣಿ ಮಡತಚಿ ಲೆಕ್ಕಿಲ ಸಕ್ಕಡ ಲೋಕಾಂತ ಸ್ವರ್ಗ ಸದೃಶನವನು ಶಿಲೆ ಸೂಕ ಚಿಂತಾಮಣಿ ನಿಮಿತ್ತ ಬೆಳತಗೆ ಸುರದ್ರೂಹು ಕಲ್ಪವೃಕ್ಷ ನಿಮಿತ್ತ ಜೀವನಾಂತ ಜೌಕ ಜಲ ಸಕ್ಕಡ ಬೆಳತಗೆ ಪ್ರೀತ ಗುರುಹು ಪ್ರಯಚ್ಛತಿ ವೈಕುಂಠಂ ಯೋಗಿ ದುರ್ಲಭಂ ಏಕ ಸಾಧುಲ ತರಿ ಸಮಾಗಮದಲ್ಲೇ ಏಕ ಸಂತಲ ತರಿ ಸಮಾಗಮದಲ್ಲೇ ಮುಡದಲರಿ ತಗೆಲ ಜೀವನ ಅಂತೂ ಜೌಕ ಜಲ ಸರ್ವತರಾಚೆ ಅನುಗ್ರಹ ಬೆಳತಗೆ ತಗೆಲೇಕ ಪ್ರಾರಬ್ಧ ಕರ್ಮಕ್ಕೆ ಅನುಗುಣದವನ್ ತಾಣಕ್ಕೆಲ್ಲೆಲ್ಲ ಪುಣ್ಯ ಫಲಾನ ಕರ್ತನ ತಕ್ಕ ಅರಣ್ಯ ಅಂತೂ ದೇಹತ್ಯಾಗ ಕೊರಚೆ ವಚ್ಚ ಸಂದರ್ಭ ಆಚರಿ ಸಂತಲ ಸಮಾಗಮದತ್ತಗೆ ದೇಹತ್ಯಾಗ ಕೊರಚ ಕಾರಣ ಕಸನೆ ಮಾಡ ಪ್ರಶ್ನೆ ಕೇಳಲ್ತ ಬಳಿ ಸಂತತಿ ನತ್ತಿಲೆ ಜೀವನ ವ್ಯರ್ಥ ಬಳಲ್ಕತಿರ್ ನಾವು ಹಾವು ದೇಹತ್ಯಾಗ ಕೊರುವಂತ ಸಂತಾಲ ಅನುಗ್ರಹ ಸ್ಮೃಡದಲ್ಲಿ ಕಸನೇಚ್ ಜೀವನ ಅಂತ ಸಾಧ್ಯ ಮಾಡಲ್ಲ ಮಕ್ಕ ತುಂಬಿ ಸಂತತಿ ಭಾಗ್ಯ ಅನುಗ್ರಹ ಕೊರಕ ಮಾಡತನ ತೋಮಡದ ಕೈ ಹೇ ಪಾಪಿಯ ತುಕ ಹೇ ಜನ್ಮ ಅಂತನೈ ಮುಖಾವೇಲ ಸಾತ್ ಜನ್ಮ ಪರ್ಯಂತ ತುಕ ಸಂತತಿ ತುಗೆಲೆ ನಿಡ್ಲ ಅಂತ ಬರೈನಿ ಚಿಂತ ಸೋಡ ಪರಮಾತ್ಮಲೆ ವಿಷಯ ಸಾಧನ ಕೈ ಜನ್ಮ ಸಾರ್ಥಕ ಕೋರಂಗೆ ಮಾಡತನ ತೋಮಡದ ಕೈ ಸಂತತಿ ನತ್ತಿಲ ಜೀವನ ವ್ಯರ್ಥ ಸಾಧುಲ ಅನುಗ್ರಹ ಸ್ಮರಣದಲ್ಲಿ ಸಂತತಿ ಕಂಚೇನ ಕಂಚೆ ರೂಪಾರ ಮೇಳು ಮೇಳತ ತುಂಬಿ ಮಕ್ಕ ಸಂತತಿ ಭಾಗ್ಯ ಕಂಚೇನ ಕಂಚೆ ರೂಪಾರ ಮಕ್ಕ ವರ ರೂಪಾರ ಅನುಗ್ರಹ ಕೊರಕ ನಾದಲ ತುಂಗೇಲದ್ರು ಹಾವು ದೇಹತ್ಯಾಗ ಕರ್ತ ಮುಣಗೇನು ಅತ್ಯಾಗ್ರಹ ಪೂರ್ವಕ ಒತ್ತಾಯ ಕೆಲಂತ ಬಳಿ ಸಂತಲಕ್ಕೆ ಹಗ್ಗೆಲ್ ನಿಟ್ಲ ಅಂತ ಬರೆಯಲ್ ದತ್ತ ಮೋಡ್ಲೆ ಕೂರ್ಗೇನು ತಗೆಲ ತಪ ಪ್ರಭಾವ ಅಂತ ಕೇಕ ಫಲದಿತ್ತಗೆ ಹೇ ಫಲ್ಗೆ ತುಗೆಲ್ ಬಾಯಿಲೆ ದೇವ್ಕ ಪ್ರತಸ್ಥದವನ್ಗೆವನು ನಿಯಮ ಸಕಡ ಅಳವಡಿಸೋನ್ಗೆವನು ತ್ಯ ಫಲ ತರಿ ಸ್ವೀಕಾರಕ್ಕೆಲ್ಲ ಮುಳುದಲರಿ ಯೋಗ್ಯದವನಶಿಲ ಸಂತತಿ ತು ಪರಮಾತ್ಮ ಅನುಗ್ರಹ ಕರ್ತ ಮುಣಗೇನು ತೋ ಸಂತು ಬಾಯಿಸೋನು ಒತ್ತಗೆ ಹಾಗೆಲೆ ಜೀವನ ಅಂತೂ ಸರ್ವತರಾಚೆ ಅನುಕೂಲತ ದೇವ ಅಂದಿಲ್ಲದಲ ರೀಚಿ ಲೋಕ ಅಂತೂ ಮನುಷ್ಯಕ ಯೋಗ್ಯದವನಶಿಲ ಜೀವನ ಬೆಳಕ ಮುಳುದಲರಿ ತ್ಯಾಯಿಕ ಪುಣ್ಯಾಚ ಸಂಚಯದವಕ ಪಂಚ ಲಕಾರಯುಕ್ತ ಭಾರ್ಯಾಂ ಪುರುಷೋ ನಾ ಪುಣ್ಯೇನ ಗ್ರಹಂತಿ ಪಾಂಚ ಲಕಾರ ಶಿಲೇಕ ಬಾಯಲ ಬೆಳಕ ಮುಣದಲರಿ ತಗಲ ಪುಣ್ಯಾಚ ಸಂಚಯದವಕಕ್ಕೆ ಅನುಕೂಲಾಂ ವಿಮಲಾಂ ಕುಶಲಾಂ ಸುಶೀಲ ಸಂಪನ್ನಾಂ ತಗಲ ಉತ್ತರ ಅನುಕೂಲದಾವನ ಶಿಲಿ ಕಾರ್ಯಾಂತ ಕುಶಲದಾವನ ಶಿಲಿ ಚಾಂಗ ಕುಲಾಂತ ಉತ್ಪನ್ನದಲರಿ ಚಾಂಗ ಗುಣಶಿಲಿ
ಹೇ ಸಕ್ಕಡ ಶಿಲ ಬಾಯಿಲ್ ಬೆಳಕ ಉಣದಲ್ಲರಿ ಏತಕ್ಕ ಪೂರ್ವಜನ್ಮ ಆಚೆ ಸುಕೃತ ದೌಕಾಕೆ ತಾಣಕ ಸಂಕೀಚಿ ಸಂತಾನ ದಿಲಲ್ ಫಲ ಬುಡತಗೆಲ್ ಬಾಯಿಲಕ್ ದಿಲಲ್ ತವಳಿ ತೀನ್ ಲೆಕ್ಕಲ ಕೈ ಹೇ ಫಲ ವ್ರತಸ್ಥದವನ್ ಹಾವು ಸ್ವೀಕಾರ ಕೊರಕ ಅನೇಕ ತರಚ ನಿಯಮ ಅಳವಡಿಸುನ್ ಘೇವಕ ತರೀ ಮಕ್ಕ ಗಾರ್ಭಿಣ್ಯ ತರಿ ಐಲ ಮುಣದಲರಿ ನಾನಾ ತರಚ ಕ್ಲೇಶ ಹೇ ಕ್ಲೇಶ ಸಹನ ಕೊರ್ಚು ಪಶಿ ಹಾವು ತೆ ಫಲ ಸ್ವೀಕಾರ ಕರ್ನ ಮುಳ್ಳಕೊನ್ ಘೇವನು ಬಾಂಬಡಾಕ ಸಂಗನಾಶಿ ಏಕ ನಾಟಕ ಕರ್ತ ಗೈ ತ್ಯಾ ಫಲ ಕಾಣ ಘೇವನು ಕೋಟಿಕೆಯಂತ ಶಿಲ ಗಾಯಕ ದಿತ್ತ ಅನಿ ತಿಗ್ಗೆಲ ಬೈಣಿ ಲಗೆ ಹೇ ವಿಚಾರ ಪ್ರಸ್ತಾವ ಕೇಳಂತ ಅವಳು ತೀ ಮಣತ ಗೈ ಹಾವ ಮಕ್ಕ ಜೌಚ ಸಂತತಿ ತುಕ್ಕ ದಿತ್ತ ಅಮುಣ ಅನೇಕ ಕಾಲ ಪರ್ಯಂತ ದೌರ್ಹದಾಚೆ ನಾಟಕ ಕೋರ್ ಘೇವನು ನವ ಮಾಸ ನಂತರ ಸಂತತಿ ಪ್ರಕಟದಲ್ಲೇ ಮುಣಿಯೋನು ಆತ್ಮದೇವಾಗ ಸಂಗೀತ ತವಳಿ ಸರಳ ಸಾತ್ವಿಕದ ಸ್ವಭಾವ ಆಚಿತೋ ಆತ್ಮದೇವ್ ನಂಬತ್ಕೈತಿಗೆಲ್ ವಾಕ್ಯ ಸಂತತಿದಲ್ಲ ಸಂತೋಷ ಅಂತೂ ಅನೇಕ ಗೋದಾನ ಕೋರ್ ತೆ ಚರಡಾಕ ಜಾತಕರ್ಮ ನಾಮಕರಣ ಸಂಸ್ಕಾರ ಕೋರ್ಗೇನು ತೆ ಬೈಣಿಲ್ ಚರಡಾಕ ತಿ ಘರ ಧಾಡ್ತ ತೆ ಚರಡಾಕ ಅಪಣೆಲೇ ಚರಡ ಮೊಳ್ಳೆ ಕೋರ್ಗೇನು ತೊ ಆತ್ಮದೇವ ಸಂಸ್ಕಾರ ಕೋರ್ತಕ್ಕ ದುಂಧುಕಾರಿ ಮುಣ್ಣ ಅವಧವರ್ತಿಗೆ ದುಂಧುಕಾರಿ ಬಳರಿ ಧುಮ್ ಧುಮ್ ಕಾರಯ ತೀಮುಳು ಹೆಚ್ಚೆ ಹೆಚ್ಚೆ ದುಃಖ ದಿತ್ತಲ್ಲ ಮುಣ್ ಪಳೆಯ ನಾಮ ಅಂತೂಚಿ ಭರ್ತಿ ಔಚಿತ್ಯ ಸ ಆದಿ ಘರಂತೂ ಚರಡುವಾಕ ಕಂಚಿ ನಾವದವರ್ತಚಿ ತ್ಯ ನಾಮ ಪ್ರಭಾವನ ತಸಲೇಚಿ ಸ್ವಭಾವ ತಕ್ಕ ಎತ್ತ ಬಳಲ್ಕ ತಿರದವನು ಯೋಗ್ಯದವನು ಶಿಲೆ ದ್ಯಾವಲ ನಾಮಕರಣ ದೌರ್ಕ ಬಳಲ ಅಂಗೆ ಸಂಪ್ರದಾಯ ತಶಿ ತಕ್ಕ ದುಂಧುಕಾರಿ ಮುಣ ನಾವದವರ್ಲ ತ್ಯ ಆತ್ಮದೇವಲ ಭಾಗ್ಯ ಕಸನೆ ಬಳರಿ ಘರಂತು ಸಂತತಿ ನಾಮಣ ಚಿಂತಕರ್ತ ಶಿಲತೆ ಆತ್ಮದೇವಾಕ ಕಂಚ ಸುಕೃತಾನ ಮುಣ ಕಾಳ್ನ ತಗ್ಗೆಲೆ ಹಟ್ಟಿಂತ ಸಮೇತ ಗಾಯನ್ ಸಮೇತ ಮನುಷ್ಯ ಸದೃಶದಾವನ ಶಿಲೆ ಚರಣಾಕ್ ಜನ್ಮ ದಿಲಾಕೆ ದೇಹಾಚ ಅವಯವ ಸಕ್ಕಡ ಮನುಷ್ಯ ಸದೃಶಾಸ್ತದ ರೀಚಿ ಕಾನ ಮಾತ್ರ ಗಾಯಿಚ ಮುಣಚೆ ಮಳಲ್ ಮಡಿಕೆ ಆಶ್ಚೆ ವಸುನು ತ್ಯ ಜನ್ಮಾಯಿಲ ಚರಣಾಕ ಗೋಕರ್ಣ ಮುಣ್ ನಾಮಕರಣ ಕೇಲಾಕೈ ಪ್ರಾಯ ಪ್ರಬುದ್ಧದಾವನ ಶಿಲತೆ ಚರಣುವಾಕ್ ಜಾತಕರ್ಮ ನಾಮಕರಣ ಉಪನಯನಾದಿ ಸಂಸ್ಕಾರ ಕೋರ್ಗಿನು ಯೋಗ್ಯ ವಿದ್ಯಾಭ್ಯಾಸ ದೌಕಾಮಳ ಸಕ್ಕಡತರಾಚೆ ಅನುಕೂಲತೆ ದಿಲಂತವಳಿ ದುನ್ನೀ ಚರಡುವ ಏಕಕಡೆನ ಅಧ್ಯಯನ ಕರ್ತಾಸದಲರಿ ಯೋ ದುಂಧುಕಾರಿ ತಂಗೆಲೆ ಪರಂಪರೆಕ ಚೂತಿ ಒತ್ತಸಲೆ ನಾನಾತರಚ ಅನ್ಯಾಯ ಅತ್ಯಾಚಾರ ದುರಾಚಾರ ಸಕ್ಕಡ ತೆಗೆಲ ಬಾಲ್ಯ ಅಂತುಚ್ ಪ್ರಕಟ ಕೊರು ಪ್ರಾರಂಭ ಕರ್ತಗೆ ಗೋಕರ್ಣ ಏಕ ಬ್ರಾಹ್ಮಣ ಜನ್ಮಕ್ಕೆ ಯೋಗ್ಯದವನ ಶಿಲೆ ವೇದಾಧ್ಯಯನ ಜಪತಪಾನುಷ್ಠಾನ ಶಾಸ್ತ್ರಾಧ್ಯಯನ ಹೇ ಸಕ್ಕಡ ಕೋರ್ನು ಚಾಂಗ ಸಾಧನ ಕರ್ತಗೆ ದುಂಧುಕಾರಿನ ಪ್ರಾಯರ ಐಲ್ ತವಳಿ ಬಪ್ಸುಕ ಪೀಡ ದಿವಚ ಪ್ರಾರಂಭ ಕರ್ತಗೆ ಲೋಕಾಂತು ನಾನಾತರ ಚ ಪೀಡ ಸಹನ ಕೋರು ಜಾಯನ ತಿಳ್ತವಳಿ ತೋ ಆತ್ಮದೇವ ಮಡತಗೈ ಜಗತ್ಯಂತು ಅಸಲ್ ಸಂತತಿ ಆಶ್ಚೆ ಬದ್ಲಾಕ ಸಂತತಿ ನತ್ತಿಲೇಚ ಭಾಗ್ಯವಂತ ಮುಳ್ಳೆಕ್ತಗೆ ಕಂಚಿ ಜನ್ಮಾಚ ಪ್ರಾರಬ್ಧಾನ ಕರ್ತ ಮಕ್ಕಸಲ ಸಂತತಿದಿಲ್ಲ ಮುಡು ದುಃಖ ಕರ್ತನ ಗೋಕರ್ಣಿಯವನು ತೆ ಬಪ್ಸು ಉಪದೇಶ ಕರ್ತಗೆ ಹಾವ ಮಿಗೇಲ ಮಳಲ ಸಂಸಾರಾಂತು ಮಮಕಾರ ಅಭಿಮಾನ ಸಕ್ಕಡ ತ್ಯಾಗಕರಿ ಅನಿ ದ್ಯಾವಲ ವಿಷಯ ಚಿಂತನ ಕೋರಂತು ಸಾಧನಕರಿ ಮುಡು ಸ್ವತಃ ಜಿ ಗೋಕರ್ಣ ಬಪ್ಸು ಉಪದೇಶ ಕರ್ತ ತಶಿತೋ ಆತ್ಮದೇವು ಘರ ತ್ಯಾಗ ಕೋರ್ನು ವನ ಅಂತು ಚುನ್ಗೆನು ನಿಯತಂ ದಶಮಸ್ಯ ಪಾಠಾತ್ ಭಾಗವತ ಅಂತುಲೆ ದಶಮಸ್ಕಂದಚಿ ಅಧ್ಯಯನ ಕೋರ್ಗ್ಯುನು ತೋ ಮುಕ್ತಿ ಪಾವತ ಉಲ್ಲೇಖ ಕೆಲ ತಶಿ ಕೆತ್ತನ ಪಪ್ಪುಸ್ ಘರ್ ಸೋಡ್ ವತ್ತ ತಾಣ ಅವು ಸುಮಾರು ಸೂರ್ಕರ್ತಕ್ಕೆ ತೋ ದುಂಧುಕಾರಿ ಅನ್ನನ ದುಡ್ಡು ಕೈದವರ್ಲ ತಯ ನಾನಾತರಾಚೆ ಭೋಗ ವಿಲಾಸ ಲಾಲಸ ಜೀವನಾಕ ಅನೇಕ ದುಡ್ಡು ಅಪವ್ಯಯ ಕರ್ತಗೆ ಹಾಗೆಲ್ಲ ಪೀಡ ಸಹನು ಕೂರುವುದು ಆಯನಾಶಿ ತಗೆಲ ಆವುಸು ಬಾಯಿ ತುಡ್ಡುನು ದೇಹತ್ಯಾಗ ಕರ್ತ ಹಾಗೆಲ ದುರಾಚಾರ ಅನಿ ಕಸಲೇಚಿ ಅಡೆತಡೆನ ನಾನಾತರಾಚೆ ವೈಶಾಸ್ತ್ರೀಕ ಘರ ಕಾಣ ಅಬ್ಬುಂಗ್ಯೋನು ನಾನಾತರಾಚೆಗೆ ವಿಲಾಸಿ ಜೀವನ ಪ್ರಾರಂಭ ಕರ್ತಗೆ ತಂಕ ಸಂತೃಪ್ತಿ ಕತಿರದವನ್ಗ್ಯೋನು ಅನೇಕ ಕಡೆ ರೋಚುನ್ಗ್ಯೋನು ದೌಕ ಜಲ ದ್ರವ್ಯ ಸಕ್ಕಡ ಅಪಹಾರ ಕೋರ್ ಹಳಂತವಳಿ
ते दुष्ट स्त्री कोण सचितान्य म्हणता गई अम्गेल संतृप्ति कतिरदावनियो अपहार कोण हडता एक दिवस रायु हंगायलंतवळे तक्क अंक सकडांक धोरवत्ता बळ कतिरदावनियोनो तक्क बर्बर रूपारी तगेल गळेक दोरिकाल तोंडांत उज्ज घालंगियोनो तक पूर्ण दुंदुकारिक मान ते दुष्ट स्त्री गाव सोडवत तचके की तगेल अत्युग्र दावनशील पाप कार्याक भागवत संत अत्युत्कटैहि पुण्य पापैहि इहैव फलमच्युते केलेल पापकर्माचे प्रभावान नानातरचे दुरंत अंत्य ते दुंदुकारिक मळतके हंग गोकर्णु तगेले अध्ययनाक तीरदावन घेऊनो अनुष्ठानाक तीरदावन तीर्थक्षेत्र अंत प्रवास अंत अशील तबळी तकोडकी संत गई ದುಂದುಕಾರಿಲ ದೇಹತ್ಯಾಗ ಜಲ್ಲಾಮು ತತ್ಕ್ಷಣ ತೆ ದುಂದುಲ್ಕಾರಿ ಕತಿರಿ ತೀರ್ಥಕ್ಷೇತ್ರ ಅಂತೂ ಅನೇಕ ರೂಪಾರಿ ಶ್ರಾದ್ದಕಾರಿ ಕೋರ್ ವಪಾಸ ತಗೆಲ್ ಘರಾಂತಿಯೋನ್ ರಬಿಲ್ ತವಳಿ ಕೊಡೇನತ್ತಿಲ್ ಘರಾಂತು ನಿದ್ದಲಂತವಳಿ ರಾತ್ರಿ ಕಾಲಾರಿ ನಾನಾತರ ಚದೃಶ್ಯ ತಗೆಲೆದುರು ಪ್ರಕಟದತ್ತಗೆ ಪಶು ರೂಪಾರಿ ಪ್ರಾಣಿ ರೂಪಾರಿ ವಿಕಾರ ರೂಪಾರ್ ಪ್ರಕಟದೌನ್ ನಾನಾತರ ಚ ಶಬ್ದ ಕೋರ್ಗ್ಯೋನು ಭಯ ಸದೃಶದಾನುಶೀಲ ಶಬ್ದ ಕೇಳಲ್ತವಳಿ ಗೋಕರ್ಣ ಪಳೈತ ವಿಕಾರ ರೂಪಾರಿ ಏಕ ದೃಶ್ಯ ಪ್ರಕಟದಲ ಕಸಂಕಿ ಸಂಚಕ ಪ್ರಯತ್ನ ಕರ್ತಾಸ ತತ್ಕ್ಷಣ ತಗೆಲ ಮಂತ್ರ ಪೂರಿತ ಪವಿತ್ರ ಜಲ ಪ್ರೋಕ್ಷಣ ಕೇಳಲ್ತವಳಿ ತೋ ದುಂದುಕಾರಿ ಮಡತಗೆ ಕಸಲಕ ಮಳರ್ತಾಣ ಕೇಳಲೆ ದುರಾಚಾರಕ ತಕ್ಕ ಪ್ರೇತ ಯೋನಿತು ಜನ್ಮ ಮೇಳ ಶಾಸ್ತ್ರ ಸಂತ ಕಂಚೇನ ಕಂಚೆ ಪ್ರಾಣಿ ರೂಪಾರ ಅಸ್ಮುಡದಲರಿ ನಾ ಸೂಳೆ ನಾ ಕಂಚೇಚ ಹೀರ ಪ್ರಾಣಿದಲರಿ ಚಿಪ್ಪಿವುಕಾ ಮುಡ ಸಂಗಲರಿ ಚಿಕ್ಕಲ ಉದ್ದಾಕಿ ನಾಲಾರ್ಪಳ ಉದ್ದಾಕಿ ಸಕಡ ಪಿವೇತ ದಲ ಪ್ರೇತ ಯೋನಂತುಲೆ ಕ್ಲೇಶ ಕಸರೆ ಮಳರಿ ಯದ್ದು ರಶಿ ಉದ್ದಾಕ ಪಿವುಕಾ ಮಳರಿ ಪಿವುಚಕ ತಕ್ಕ ಸಾಮರ್ಥ್ಯ ಸನ ತಸರತೆ ಅತ್ಯಂತ ಕ್ಲೇಶಕಾರ ದಾವನ ಶಿಲೇಕ ಪ್ರೇತ ಯೋನಿ ತಸರತೆ ಪ್ರೇತ ಯೋನಿಂತು ದುಃಖ ಪೌತಾಶೀಲ ತಸರತೆ ದುಂದುಕಾರಿಕ ಉದ್ದಕ ಪ್ರೋಕ್ಷಣ ಕೇಳಂತವಳಿ ತೋಮಡುತ್ತಗೈ ಅವ ಕೊಡೇನೈ ತುಗೆಲೋ ಭಾವು ದುಂದುಕಾರಿ ಮಡುತ್ತಗೆ ತತ್ಕ್ಷಣ ಗೋಕರ್ಣ ಮಣತ ಹಾವ ವರ್ತಮಾನ ವಿಚಾರ ಐಕಲಂತವಳಿ ತುಗೆಲೆ ಉದ್ಧಾರ ಕತಿರದವನು ಸದ್ಗತಿ ಕತಿರದವನು ಕಸಲಕ ಮಳರ ಮಕ್ಕ ಗೊತ್ತಸ ತೂ ಕೇಳಲ ಕುಕರ್ಮಾಕ ದುರಾಚಾರಾಕ ತುಕ್ಕ ಪ್ರೇತ ಯೋನಿ ಮಳಲ ಮಕ್ಕ ಖಂಡಿತ ಗೊತ್ತಸ ದಲತೆ ಪ್ರೇತ ಯೋನಿಂತ ಮುಕ್ತ ದೌಚಕತಿರಿ ಗಯಾಶ್ರಾದ್ದ ಶತರೂಪಾರಿ ಶಂಬರ್ ಮಳರಿ ಗಯಾಶ್ರಾದ್ದ ತೀರ್ಥ ಕ್ಷೇತ್ರ ಅನ್ಸಗಡ ಪಿಂಡ ಪ್ರದಾನಕ್ಕೆಲ್ಲ ಹವೆ ಮಡತಗೆ ತಕ ಮಡತಗೆ ಜೀವಿತ ಕಾಲ ಅಂತ ಹಾವು ಕೆಲಲ್ ಕರ್ಮಾಕ ಶಂಬರ್ ಮಳರ್ನೈ ಕಿತ್ಲೇ ರೂಪ ರೀಚಿತು ಪಿಂಡ ಪ್ರದಾನ ಕೆಲ ರೀಚಿ ಮಕ್ಕತೆ ಸದ್ಗತಿಗ ಪಾವನ ದಿಕೋನು ಮಕ್ಕ ಹೆ ಪ್ರೇತೆಯೋ ನಿಂದುಕೋನು ಮುಕ್ತಿ ಕೊರಚುಕತಿರಿ ಕಸಲೇಕ ಮಕ್ಕದವು ಕಜಲಲ್ ಸತ್ಕರ್ಮ ಕರಿ ಮಡತಗೆ ತಶಿತೋ ಗೋಕರ್ಣೋ ಸೂರ್ಯಾಲ ಉಪಾಸನ ಕರ್ತಂತ ಸಲೇ ಘೋಡ ಅನುಷ್ಠಾನ ಕರ್ತಂತ ಸಲೇ ಸಜ್ಜನ ವ್ಯಕ್ತಿ ಪ್ರಾತಃ ಕಾಲ ರೇ ಸೂರ್ಯ ಸ್ತಂಭನ ವಿದ್ಯೆ ರೇ ಸೂರ್ಯಾಕ ತೋ ಉಪಾಸನ ಕರ್ತ ತತ್ಕ್ಷಣ ತಕ ಅಶರೀರ ಮಾಡದತ್ ಗೈ ಸಪ್ತಾಹ ವಾಚನಂ ಕುರುಮುಣು ಹೇ ಪ್ರೇತ ಯೋನಿಂದುಕುನು ಮುಕ್ತಿ ದೌಚಕತಿರದವನ್ಗೆನು ತೆ ದುಂಧುಕಾರಿನ ಪ್ರೇತತ್ವ ಅದಕ್ಕೂ ಮುಕ್ತಿ ದೌಚಕತಿರಿ ಭಾಗವತ ಸಪ್ತಾಹ ತು ಆಯೋಜನ ಕರಿ ತಿನ್ನಿಮಿತ್ತಾನ ಏ ದುಂಧುಕಾರಿ ಕೈಲಂತ ಸಂತೆ ಪ್ರೇತ ಯೋನಿ ಕಸನಸ ಪ್ರೇತ ಪೀಡ ಕಸನಸ ತೆ ದೂರದತ್ತ ಮಣ ಐಕಲಂತವಳಿ ತತ್ಕ್ಷಣ ತುಂಗಭದ್ರಾ ತೀರಾರಿ ಗೋಕರ್ಣು ಭಾಗವತ ಕಥಾ ಚಿಂತನ ಆಯೋಜನ ಕರ್ತ ಓಡ ಸಭಾಮಂಟಪ ನಿರ್ಮಾಣ ಕೋರ್ ಭಾಗವತ ಕಥಾ ಚಿಂತನ ಪ್ರಾರಂಭ ಕೆಲಂತವಳಿ ಜನ ಸಮೂಹ ಇವನು ಪೌಲಾಕೆ ತೆ ಪ್ರೇತಾಕ ಏಕ ಶರೀರ ಮಳಲ ಆಸನ ತಸರತೆ ಭಾಗವತ ಮಂಟಪ ಅಂತೂ ಮಂಟಪ ಅಂತ ಬಂದಿಲ್ಲ ತಸಲೇಕ ವಾಸ ಅಂತೂ ಸೂಕ್ಷ್ಮ ರೂಪಾರಿಯವನು ಬಯಸುವ ಐಕತ್ ಕೈ ಏಕ ದಿವಸಾಕ ಕಾಣಿ ಸಮಾಪ್ತಿ ದಳಲ್ತವಳಿ ತೆ ವಾಸು ಬೆತ್ಶೇಕ್ ಶಬ್ದತ್ ಕೈ ಓಡ ಸ್ಫೋಟ ಶಬ್ದದತ್ ಕೈ ದೊನ್ನಿ ದಿವಸಾಕ ದೊನ್ನಿಚೆ ತೆ ವಾಸೆ ಗಾಂಟಿ ಬೆತ್ತ ಕೈ ತಿನ್ನಿ ದಿವಸಾಕ ತಿನ್ನಿಚ ಗಾಂಟಿ ಬೆತ್ತ ಅತ್ತ ಜರ್ ಬೊರ್ಚ ಸುರದಲ್ಲಿ ಕೈ ಭಾಗವತ ಪಶಿಚಿ ವಿಷಯ ಹೊಡೆದಲ್ ಕಸನೆ ಮಾಡ ಭಾಗವತ ಕಥಾ ಚಿಂತನದಲ್ಲಂತರ ತ
ತೇ ಬಂದಿಲಂತ ಸಂತೆ ವಾಸಂತು ಏಕೇಕ ಗಾಂಟಿ ಭೆದ್ದ ಸಾಮುಡು ತಸಲತೆ ರಹಸ್ಯ ಜನ ಸಕ್ಕಡ ಪಳೆಯತ ಪಳೆಯತ ಅಚಿ ಸಾತ ದಿವಸ ಪೂರ್ಣ ಜನ್ನಂತರ ತೆ ಸತ್ತ ಗಾಂಟಿ ಭೆತ್ತುನು ದಿವ್ಯ ರೂಪಧರಹ ತುಲಸಿ ದಾಮಮಂಡಿತ ಅತ್ಯಂತ ದಿವ್ಯ ರೂಪ ಧಾರಣ ಕೆಲ ತಸಲೋ ಅತ್ಯಂತ ಸುಂದರದ ವರ್ಷಕ್ಕೆ ವ್ಯಕ್ತಿ ಪ್ರಕಟದಂತಗೆ ಪ್ರಕಟದಂತ ಗೋಕರ್ಣಕ ಒಂದನ್ಕೊಂಡು ಮಡತ್ಗೈ ಹೇ ಬಂಧೋ ತುಗೆಲ್ ನಿಮಿತ್ತಾನ ಹೇ ಪ್ರೇತ ಯೋನಿ ಮಳಲ್ ಕಲ್ಮಶಾದಕೂರು ಮುಕ್ತದಲ್ಲ ಮಕ ಅನುಗ್ರಹ ಕರಿ ಮುಡತೆ ಗೋಕರ್ಣಕ ಒಂದನ್ ಕರ್ತಗೈ ಪಳೆತ್ ಪಳೆತ ಹಚಿ ದೇವಲೋಕಾದಕೂರು ವಿಮಾನಿಯವನ್ಗೋನು ತೆ ಗೋಕರ್ಣಕ ದುಂಧುಕಾರಿಕ ಅಪ್ಪು ಹೊರತಾಗೆ ಹಂಗ ಸಕಡಾಂಕ ಸಂದೇಹದತ್ತಗೆ ಕಸನೆ ಮಳರಿ ಹೈಕುಚ ಬರ್ತಿ ಜನ ಇಲ್ಲಿಚಿ ಬರ್ತಿ ಜನ ಭಾಗವತ ಐಕಲ ದಲರಿ ತೆ ದುಂಧುಕಾರಿಕ ಮಾತ್ರ ವಿಮಾನಿಯವನ್ಗೆ ಅಪ್ಪನ ವೆಲ್ ಕಸಲಕ ಪ್ರಶ್ನ ದಲಲ್ ತವಳಿ ಪುಡೆ ಕಾಲ ಸಕಡ ಭಾಗವತ ಕಥಾ ಚಿಂತನ್ ದತ್ತನ್ ದೇವನ್ ವಿಮಾನ ಪೆಟೋಚ್ ಕ್ರಮಶಿಲ್ಗೆ ಸಕಡಾಂಕ ಅಪ್ಪನ ವರ್ಚಕತಿ ದಲರಿ ವಿಮಾನ್ ರಫೈಲ್ ಅಂತವಳಿ ಸಕಡಾನ್ ಮುಣಚ ಸೂರ್ಗೆಲ್ಕಿ ಸೀನಿಯರ್ ಸಿಟಿಜನ್ ಫಸ್ಟ್ ಮೋಡ್ ಅಸಲ ಅಮ್ಕಾಯ್ ಅನಿಕೆ ಟೈಮ್ ಅಸ್ತು ಬಿಮುಕಾರೋಚ ಅಮಿಕಡೆ ದೌಕದಲ್ಲಿ ವ್ಯವಸ್ಥೆ ಕರಮ್ಮ ಎಕ್ಲೆಕ್ ಎಕ್ಲೆಕ್ ತೂಮುಕಾರೋಚ ತೂಮುಕಾರೋಚ ಮೂಡು ಪಡೆಯ ವಿಮಾನ ಅರ್ವಚಕ ತಯಾರ ನಾಚಿಕೆ ಮಳಲ್ ಕತಿರದ ದೇವಾನ್ ವಿಮಾನ್ ಪೆಟೋಚೇರ ಬೈಲ್ಕೆ ದಲರಿ ತೆ ಭಾಗವತ ಕಥಾ ಚಿಂತನ್ ಕೆಲಂತವಳಿ ಸಕ್ಕಡ ಭಕ್ತಗಣ ಗೋಕರ್ಣನ ವಿನಂತಿ ಕರ್ತಕೈ ಅಮ್ಮಿ ಐಕಲೇಚಿ ಜನರ ಅಂ ಕಾಪು ಹೊರನಿ ತಕ್ಕ ಮಾತ್ರ ಕಸಲ ಕಾಪು ಎಲ್ಲ ಮುಡುತ್ತಿಗೆ ಶ್ರವಣಸ್ಯ ವೇದೇನ ಐಕಲನಂತೂಚ ವ್ಯತ್ಯಾಸ ಸರ್ ಕಸಲ ಕಬಳರಿ ಸಾತ ದಿವಸ್ ಪರ್ಯಂತ ತದೇಕ ಚಿತ್ತ ತಲ್ಲೀನದಾನ್ಯೋನು ನಿರಾಹಾರದಾನ್ಯೋನು ತೆ ದುಂಧುಕಾರಿನ ಐಕಲ ತದೇಕ ಮನಸ್ಕದಾನ್ ದಲರ ಅಮ್ಮಿ ಐಕಲೇ ಚಿಕ್ಕಶಿ ಮಳರಿ ಗರಂತು ಗ್ಯಾ ಸೋನಸ್ಕಿ ಕಸ ಮುಡುಗೊತ್ತ ಗರ ಬಿಗ್ಗಲ ಕಿನ ಮುಡುಗೊತ್ತ ಚರಣು ತಶಿ ಬಾಗಿಲು ಸೋಣತ್ತಕ್ಕೆ ಕಸ ಮುಡುಗೊತ್ತ ದೇಹ ಮಾತ್ರ ಹಂಗಾಯಿಲ್ಲ ಮನ್ ಅಂಗೆಲ್ಲ ಹಂಗೇನಿ ಬಡತನ ಕೋಣತೆ ಮನಸ್ಪೂರ್ವಕತೆ ಐಕಲ ತಂಕ ಖಂಡಿತ ದೇವ ದೈದತ್ತ ತು ವ್ಯಪಾಸ್ ಮನಸ್ಪೂರ್ವಕ ಐಕಯ ಖಂಡಿತ ದೇವ್ ಅನುಗ್ರಹ ಕರ್ತ ಮಳಲ್ ಕತಿರದವನ್ ಪುನಃಚಿ ಗೋಕರ್ಣನ ಭಾಗವತ ಕಥಾ ಚಿಂತನ ಪ್ರಾರಂಭ ಕೋರ್ ಉಪಾಸ ಸಪ್ತಾಹಾವಧಿ ಪರ್ಯಂತ ಕೆಲಲ್ ತವಳಿ ಸಕಡಾಂಕಿಯವನ್ಗೇನು ದಿವ್ಯ ವಿಮಾನ ಪ್ರಕಟದವನ್ ಸಕಡಾಂಕ ಅನುಗ್ರಹ ಕೆಲ ಮುಡಿಗೇನು ಭಾಗವತ ಅಂತೂ ಭಾರಿ ಚಂದ ಉಲ್ಲೇಖೆತ ತಸಲತೆ ಭಾಗವತ ಕಥಾ ಚಿಂತನ ಜಗತ್ಯಾಂತ ಪ್ರಕಟದಲ್ಲ ಪವಿತ್ರತಮ ಕ್ಷೇತ್ರ ಕಂಚೆ ಮಳರಿ ನೈಮಿಷಾರಣ್ಯ ಮಣತಚಿ ಆಜಿ ಕಂಚೆ ತುಂಬಿ ವ್ರತ ಪುರಾಣ ಕಥಾ ಕಾಳಿ ಮುಡದಲ್ಲ ಸುರ್ವೇಗ ಪ್ರಾರಂಭದ ಕಸನೆ ಮಳರಿ ಏಕದಾ ನೈಮಿಷಾರಣ್ಯೇ ರಷಯ ಶೌನಕಾದಯ ಸತ್ರಂ ಸ್ವರ್ಗಾಯ ಲೋಕಾಯ ಸಹಸ್ರ ಸಮಭಾಸತ ಸತ್ರಂ ಯಜ್ಞ ಮಳರಿ ಏಕ ಯಜಮಾನಾತ್ಮಕ ಸತ್ರ ಮಳರಿ ಅನೇಕ ಯಜಮಾನಾತ್ಮಕ ಅನೇಕ ದೀರ್ಘಕಾಲ ಪರ್ಯಂತ ಚೊಲಚದ ಸಲತೆ ಯಜ್ಞ ಯಾಗ ಹವನಾಕ ಸತ್ರ ಮಣತಚಿ ತಸಲತೆ ಪವಿತ್ರದ ಋಷಿಲ ನೈಮಿಷಾರಣ್ಯ ಅಂತೂ ಅನಿಮಿಷ ಕ್ಷೇತ್ರೇ ಮಣತಚಿ ಅನಿಮಿಷ ಮಳರಿ ದೇವಾಲಯ ಕ್ಷೇತ್ರ ಮುಣ ಅನಿಮಿಷರು ಮಳರಿ ದೇವತೆಗಳು ಮುಣರ್ತು ಅಮ್ಮಿ ಸಕಡ ನಿಮಿಷರು ಕಸಲ ಅಮ್ಗೆಲ್ಲ ಹೇಳಸ್ಪಳಯ್ಯ ದೊಳೆ ಪಕ್ಷಿ ತೆಕಡೆ ಹೆಕಡೆ ನಿಮಿಷ ವೈರಿ ಸಕಲ ವೈರಿ ಸಕಲ ದತ್ತಸ್ತ ದೇವ ಅಂಕ ದೊಳೆ ಪತ್ತಿ ಹೆಕಡ ತೆಕಡೆ ವೈರದೌಚ ಕ್ರಮುನಾಕೆ ಕಸಲ ಕೊಳೆ ಸಚ್ಚಿದಾನಂದ ಪರಮಾತ್ಮಕ ತದೇಕ ಚಿತ್ತ ತಲ್ಲೀನದ ಅವನು ತನ್ನ ದೊಳ ಸೋಡ್ ಪಳಿತಾಸ್ತಕ್ಕೆ ತಂಗಿಲ್ ದೊಳ ದಪ್ಪೈನಾಕೆ ದಿಗುಂತ ಅಂಕ ಅನಿಮಿಷ ರೋಮಣತಚಿ ತಸಲತೆ ಪವಿತ್ರ ದೇವತಾ ಸಾನ್ನಿಧ್ಯಯುಕ್ತದ ಅವನ ಶಿಲೆ ನಿಮಿಷ ಕ್ಷೇತ್ರ ನೈಮಿಷ ಕ್ಷೇತ್ರ ಮುಣು ಆಕೆ ಭಾರಿ ಚಂದ ಇತಿಹಾಸ ಸರ್ ಬ್ರಹ್ಮಾದಿ ದೇವಾಲಗಿ ಸರ್ವದೇವನ ವಚನ ಪ್ರಾರ್ಥನೆ ಕೇಳಿಕೆ ಅಮ್ಕೇಕ ಸತ್ಕರ್ಮ ಕೊರಚಕತಿರಿ ಪವಿತ್ರದವನ ಶಿಲೆಕ ಕ್ಷೇತ್ರದವು ಕಾಮುಣ ತೆ ಚತುರ್ಮುಖ ಬ್ರಹ್ಮನ ಮನೋಮಯ ನಿರ್ಮಿತ ಏಕ ಚಕ್ರ ನಿರ್ಮಾಣ ಕೋರ್ಣ ಹೇ ಚಕ್ರ ಅವ ಸೊಡತ ಕಂಚಿ ಭಾಗ ಅಂತ ವಚನ ಹೇ ರಾಪ್ತಕಿ ತ್ಯಾಚಿ ಭಾಗ ಅಂತೂ ತುಂಬಿ ಯಜ್ಞ ಯಾಗ ಹವನ ಕೊರಚಕ್ ಪ್ರಶಸ್ತ ಕ್ಷೇತ್ರ ಮುಡತೋ ಸಂತಗೆ ತಶಿತೆ ಚತುರ್ಮುಖ ಬ್ರಹ್ಮನ ಮನೋನಿರ್ಮಿತ ಚಕ್ರ ಕೆಲಂತ ನೀವಿ ಕಳಚು ಪಳಲ ಕ್ಷೇತ್ರ ಕೈ ಮಳರಿ ತೆಕಾಚಿ ನಿಮಿಷ ಕ್ಷೇತ್ರ ನೈಮಿಷ ಕ್ಷೇತ್ರ ಮುಣ್ ನೈಮಿಷಾರಣ್ಯ ಮುಣ್
ದೇವಾಲಯ ಪರಿಪೂರ್ಣ ಸಾನ್ನಿಧ್ಯ ಸಿಕ್ಕಸಂತೆ ಪವಿತ್ರದಾವನ ಶಿಲ ಕ್ಷೇತ್ರ ಅಂತೂ ಶೌನಕಾದಿ ಮಹರ್ಷಿ ಅನೇಕ ಕಾಲ ಪರ್ಯಂತ ಯಜ್ಞ ಯಾಗ ಹೋಮ ಹವನ ಕೆಲ ಸಂದರ್ಭ ಆಚರಿ ಇತಿಹಾಸ ಪುರಾಣ ನಾಮೇ ಪಿತಾ ರೋಮಹರ್ಷಣ ಮಣತಚಿ ವೇದವ್ಯಾಸನ ಪ್ರಕಟದವನು ವೇದ ನಿರ್ಣ ವೇದ ವಿಭಾಗಕ್ಕೆಲ್ಲ ಬ್ರಹ್ಮಸೂತ್ರಕ್ಕೆಲ್ಲ ಕಡರಿ 17 ಪುರಾಣ ರಚನೆ ಕೋರ್ತಾಣ ಕೋಣಾಕದಿಲ್ಲ ಬಳರಿ ರೋಮಹರ್ಷಣ ಹಾಕದಿಲ್ಕೆ ಸೂತ ಪುರಾಣಿ ಕಾಲ ಪಪ್ಪು ರೋಮಹರ್ಷಣ ಬಳ ತಾಣ ಪುರಾಣ ಕರ್ತನ ಸಕಲಾಂಕ ರೋಮಾಂಚನ ದತ್ತ ಶಿಲ್ಕೆ ಸಗಳೇ 17 ಪುರಾಣ ಉಪದೇಶ ವೇದವ್ಯಾಸ ರೋಮಹರ್ಷಣ ಹಾಕಿಲ್ಲ ತಸರತ ರೋಮಹರ್ಷಣ ಪೂತು ಸೂತ ಮಹರ್ಷಿ ತೆ ಸೂತ ಮಹರ್ಷಿ ತೈ ನೈಮಿಷ ಕ್ಷೇತ್ರ ಪವಿಲ್ ತವಳಿ ಶೌನಕಾದಿ ರಶಿಂಗ್ ಭಾರಿ ಸಂತೋಷದಲ್ಲಕೆ ಅಮ್ಗೆಲ ಆಜಿ ಯಜ್ಞ ಕೆಲಲೆ ಯಜ್ಞ ಸಫಲದಲ್ಲೇ ಯಾಗ ಸಫಲದಲ್ಲೇ ಅಮ್ಗೆಲ ಮನ ಅಂತ ಶಿರ ಸಮಸ್ಯ ಸಂದೇಹ ಕಸನ ಸುಗಿಯಲ ಸನ್ನಿಧಿಂತ ಅಮ್ಮಿ ಪ್ರಕಟ ಕರ್ತ ಚ ಅಮ್ಮ ಅನುಗ್ರಹ ಕರಿ ಮೊಳಕೆ ಶೌನಕ ಕೇಳಿದ ಷಟ್ ಪ್ರಶ್ನವ ಮುಡೆತ ಸ ಪ್ರಶ್ನ ಕೇಳಕೆ ಶೌನಕ ರಶಿನ್ ಸೂತ ಪುರಾಣಿ ಕಾಲೆ ಹೇ ಜಗತ್ಯಂತೂ ಶ್ರೇಯ ಸಾಕ ಸಾಧನ ಕಸನೆ ಅನೇಕ ಪುರಾಣ ಸಕ್ಕಡ ಉಲ್ಲೇಖಕ್ಕೆಲ್ಲ ತ್ಯ ಪುರಾಣ ಅಂತೂ ಸಾರ ವಿಚಾರ ಕಸಲ ದೇವಾನ ಅನೇಕ ರೂಪ ಅವತಾರ ಗೆವನ್ ಜಗತ್ಯಂತಗೆಲ್ಲ ಲೀಲ ಪ್ರಕಟ ಕೆಲ ಸಂಗಲ ತ್ಯ ಸಕ್ಕಡ ಅವತಾರ ಕಂಚೋ ಕೃಷ್ಣಕ ಸಂತೋಷ ಕೊರ್ಚಕ್ ಸಾಧನ ಕಸನೆ ಕೃಷ್ಣ ಅವತಾರ ಅಂತೂ ಲೀಲಾ ವೈಭವ ಕಸಲೆ ಅನೇಕ ಕಸನೆ ಬಳರಿ ಕೃಷ್ಣನ ಪರಂಧಾಮ ಗೆಲಂತವಳಿ ಹೇ ಧರ್ಮ ಕೊಣಕಾಶ್ರಯ ಜಲೆ ಅಶಿ ಸ ಪ್ರಶ್ನೆ ಕೇಳಕೆ ಜಗತ್ಯಂತೂ ಶ್ರೇಯ ಸಾಕಾರಣ ಕಸನೆ ಅಶಿ ಸಕ್ಕಡ ಪ್ರಶ್ನೆ ಕೇಳಂತವಳಿ ಸೂತ ಮಹರ್ಷಿನ ಬಳಕೈ ಪರೀಕ್ಷಿತಾಕ ಶುಕ ಮಹರ್ಷಿನ ಪ್ರಾಯೋವೇಶ ಪ್ರಾಯೋಪವೇಶ ಅಶಿಲ್ ಸಂದರ್ಭಾಚರಿ ಕಸಲತೆ ಭಾಗವತ ಸಪ್ತಾಹ ಆಯೋಜನದಲ್ಲೇ ತ್ಯ ಭಾಗವತ ಸಪ್ತಾಹ ಅಂತೂ ಆ ಈ ಭಾಗ ಗೆತ್ತಿಲ್ಲ ಯಥಾದೀತಂ ಯಥಾಮತಿ ಆವ್ ಕಸ್ಸನ ಐಕಲ ಹೇ ಸಕ್ಕಡ ತುಮಕ ಹಾವ ಉಪದೇಶ ಕರ್ತ ಮುಡಿಗೇನು ಸೂತ ಪುರಾಣಿಕಾನ ಭಾಗವತಾಚೆ ಉಪಕ್ರಮ ಪ್ರಾರಂಭ ಕೆಲ ತೊಂಬಡತ ಕೈ ಏಕದಾ ವಿಶಾಲಾಯಾಮ್ ಸನಕ ಸನಂದನಾದಯೋ ಚತ್ವಾರಾಹ ವಿಶಾಲ ನಗರಿ ಮಳತ ಚಿಬದ್ರಿ ಕೇಕ ನೌಕಸನೆ ಮಳ ವಿಶಾಲ ವಿಶಾಲ ಮಳ ರಾಯ್ಯಾದ ಹಜಾರು ವರ್ಷ ಪರ್ಯಂತ ತಪಸ್ಸಿ ಕೆಲಲ ಸಿದ್ಧ ಕ್ಷೇತ್ರಕ್ಕೈತೆ ದೇವನ್ ಪ್ರತ್ಯಕ್ಷದವ್ರ ಮಳಕೆ ವಿಶಾಲ ರಾಯ ತುಕ್ಕಸನ ದಾವಕ ಮಳಕೆ ಪುಡೆ ಕಾಲ ಮುಖವೆಲ್ಲ ಕಾಲಿ ಹೋಚು ಕಲಿ ಕಾಲು ಕಲಿಕಾಲ ಅಂತ ಕೊಡಕೆ ತಾಳ್ಮೆ ಮಳಲ್ನ ಕಸಲಕ್ಕೆ ಮಳ ಅಶಿ ಸತ್ಕರ್ಮ ಕೊರಕ ಅಶಿ ಫಲ್ ಬೆಳಕ ಮಳಲ ಕತ್ತಿರದವನು ಅರಿಮುಖಾರ ಸುತ್ತಲ ಕಾಳ ಪರ್ಯಂತ ತಪಸ್ಸಿ ಕರ್ತ ಮಾಡಬೇಕ ಕೊಡೆ ದಿಸದ ದರ ಮಗೆಲೆ ಕಿಚ್ಚ ಕಸಲೆ ಮಳರಿ ಕೋಣ ಹೇ ಪವಿತ್ರದವರು ಶ್ರೀ ಬದರಿಕಾ ಕ್ಷೇತ್ರ ಅಂತ ತುಗೆಲ ಉಡುಗಾಸ್ ಕಾಡ್ತ ತುಗೆಲ ಸ್ಮರಣ ಕರ್ತ ತತ್ಕ್ಷಣ ತೂ ತಂಕ ಅನುಗ್ರಹ ಕೋರ್ ಉದ್ಧಾರ ಕೊರಕ ಮಳಕೆ ತಕಾಚಿ ಪಳಯ ಅಜ್ಜಿಗೆ ಪವಿತ್ರ ಕ್ಷೇತ್ರ ಸಿದ್ಧ ಕ್ಷೇತ್ರ ಮಳ ಬದರಿ ಕ್ಷೇತ್ರ ಮಡತಚಿ ದಿಕುರ್ ಬದರಿಕ ವಿಶಾಲ ನಗರಿ ಮಡತಚಿ ಬದರಿ ವಿಶಾಲ ಲಾಲಕಿ ಜಾಯಿ ಮಡತಚಿ ತಸಲತೆ ಪವಿತ್ರದವನ ಶಿಲೆ ಬದರಿಕಾ ಕ್ಷೇತ್ರ ಅಂತೂ ಬ್ರಹ್ಮಾರ ಮಾನಸ ಪುತ್ರ ಕೋಣ ಚಾರ ಜನ ಸನಕ ಸನಂದನಾದಿ ತನ್ನ ಏಕ ದಿವಸ ಶ್ರೀ ಸಾಧನ ಎಕ್ಚಂಪುರ್ವತ್ತಸ್ತನ ನಾರದ ಪಳೆಯಲಿಕೆ ಭಾರಿ ಟೆನ್ಷನ್ ಅರ್ಭಿಸ್ತಾಕೆ ಗತವಿತ್ತೋ ಯಥಾ ಜನ ಕಶಿ ಬಳರಿ ವ್ಯಾಪಾರ ಬರ್ತಿ ಬಂಡವಾಳ ಕೋರ್ ಇನ್ವೆಸ್ಟ್ ಕೋರ್ ನೀವು ಲಾಸ್ ದಲ್ ಮುಣದಲ್ಲರಿ ಮತ್ತೆ ಉಪ ನಾಶಿ ಮತ್ತೆ ಹಾತ್ ಕಾಲು ಭಾರಿ ಟೆನ್ಷನ್ ಅರ್ಭಿಸ್ತಾ ಪಳಯ ತಶಿ ಬಯಸ್ತಾಕ ನಾರದು ತಕಾಜಿ ಶೌನಕರ ತಕ್ಷಣ ಪ್ರತ್ಯೇಕ ಪ್ರಶ್ನೆ ಕೇಳಕೈ ಅಮ್ಮಿ ನಾರದ ಕೈಕಾಲಾಚಿ ತ್ರಿಲೋಕ ಸಂಚಾರಿ ಮುಣು ಬೈಶಿಲ್ ಕಡನ್ ಬಯಸ್ತಲ್ ನೈತೋ ಸಗಳೇಚಿ ತ್ರಿಲೋಕ ಅಂತೂ ಸಂಚಾರ ಕರ್ತಲೋ ತಸಲ ನಾರದು ಕಸಲ ಬಯಸ್ತಾ ಅವಳು ಐಕತ ಸಂತ ಐಕ ಇವಳಕೆ ತಸಲತೆ ಸನಕಾದಿ ಬ್ರಹ್ಮಾಲ ಮಾನಸ ಪುತ್ರ ಒತ್ತಸ್ತನ ನಾರದ ಅಂತ ಕಾಡಗಲಕೆ ತಾನೆ ನಿಮ್ಗಿಲ್ಕೈ ತುಗೆಲೆ ಮನಂತುಲ್ ಖಿನ್ನತೆ ಕಾರಣ ಕಸರೇ ನೋಡು
ಆಕಾಶಿ ನಾರದು ಬಿಡುತ್ತೆ ಅಹಂತು ಪೃಥಿವೀಮ್ಯಾತಃ ಸರ್ವೋತ್ತಮಿತಿ. ನಾರದು ಏಕುಳಾರಿ ಸಕ್ಕಡ ಲೋಕ ಅಂತ ಸಂಚಾರ ಕೊರಂದಲ್ ನಂತರ ಏಕುಳಾರಿ ಪೃಥಿವಿ ಹೇ ಭೂಲೋಕ ಅಂತ ಮರ್ತ್ಯಲೋಕ ಅಂತ ಇವ್ರಿಗೆ ಏಕುಳಾರಿ ಕಸಲ ಕಮಳ ಜ್ಞಾತ್ವಾ ಸರ್ವೋತ್ತಮಿತಿ ಪೃಥಿವಿ ಮಳರ್ ಅತ್ಯಂತ ಪವಿತ್ರ ಪ್ರತುರಾಯನ ವೃದ್ಧಿ ಕೆಲಂತ ಸಲಹೆ ಸಮೃದ್ಧಿ ಕೆಲಂತ ಸಲಹೆ ಅತ್ಯಂತ ಪವಿತ್ರ ಕ್ಷೇತ್ರ ಕೈ ಕೈಗೆಲ್ಲ ಬಳರಿ ತೋ ಭಾಗವತ ಭಾರಿ ಚಂದ ಸಂತ ಶ್ರೀರಂಗಂ ಪುಷ್ಕರಂ ಕುರುಕ್ಷೇತ್ರಂ ಪ್ರಭಾಸಂ ಕಂಚ ಕಂಚ ಪವಿತ್ರ ಕ್ಷೇತ್ರ ಸಕ್ಕಡ ಪವಿತ್ರ ಕ್ಷೇತ್ರ ಅಂತ ಅವು ಪರ್ಯಟನ ಕೆಲ ನಾ ಪಶ್ಯತ್ ಕುತ್ರಚಿತ್ ಶರ್ಮ ಸಕ್ಕಡ ಪವಿತ್ರ ಕ್ಷೇತ್ರ ಅಂತ ಪರ್ಯಟನ ಕೆಲ ರೀಚಿ ನಾ ಪಶ್ಯತ್ ಕುತ್ರಚಿತ್ ಶರ್ಮ ಮನಸ್ಸಂತೋಷ ಕಾರಣಂ ಕಂಚೇ ತೀರ್ಥಕ್ಷೇತ್ರ ಅಂತ ವಚೈಲ್ ಗೆಲ್ಲಂದಲ ರೀಚಿ ತೀರ್ಥಕ್ಷೇತ್ರ ಅಂತ ಗೆಲ್ಲಂತವಳ ಮಕ್ಕ ಮನ ಅಂತ ಆನಂದ ಚಡ್ ದುಃಖದಲ್ಲ ಮೊಳಕೆ ಕಸಲಕ ಬಳರಿ ಉದರಂ ಬರಿಣೋ ಜೀವಾಹ ವರಾಕ ಕೂಟ ಭಾಷಿಣ ಪ್ರತಿಯಕ ತೀರ್ಥಕ್ಷೇತ್ರ ಅಂತೂ ಅಂಗೆಲ್ ಪಾಟ್ ಬರ್ಚ ಕಸನ್ ದೌಕ ಬಳಲು ವಿಚಾರ ವಿನಃ ವರಾಕಾಹ ದುಷ್ಟ ಲೋಕು ಕೂಟ ಭಾಷಿಣ ವಿಂಗಡಲ್ ವಿಷಯ ಉಲ್ಲೋಚೆ ನಾನಾ ತರಚೆ ಅಪವಾದ ಹಲ್ಚೆ ಕೇವಲ ತಂಗಿಲ್ ಜೀವೋಪಾಯ ಕತಿರದ ಅವ್ರಿಗೆ ರುಚಿ ಕಾರಿ ಕೊರ್ಚೆ ಪ್ರಯೋಜನ ಮತ್ತಿಲೇಜಿ ನಾನಾ ತರಚ ವ್ಯರ್ಥ ವಿಲಾಪ ಕೊರ್ಚೆ ಆಲಾಪ ಕೊರ್ಚೆ ಸಕ್ಕಡ ಪ್ರತಿಬಿಂತು ಪಳೆಯಲ ಮಾತ್ರ ತೀರ್ಥ ಸಾರಹ ಗತೋಧುನ ಬೀಜಹೀನ ಸ್ತುಷಾಯತ ಬೀಗ ಧಾನ್ಯ ಸತ್ವ ಹತ್ತಿಲ ಧಾನ್ಯ ಬಳಕೇಚಿ ತೀರ್ಥಕ್ಷೇತ್ರ ಅಂತ ಕಸಲೇ ಸತ್ವ ವರ್ಣಿ ಸಕ್ಕಡ ತೀರ್ಥಕ್ಷೇತ್ರ ಸತ್ವ ಸಕ್ಕಡ್ಗೆಲ್ಲ ಆಚಿಕೆ ಆಮೆ ಪಳೆತತ್ನವ ತೀರ್ಥಕ್ಷೇತ್ರ ಕೊರ್ಚಿ ಮಹತ್ವ ಕಸಲ ಕಳರಿ ಜನ್ಮ ಜನ್ಮಾಂತರ್ಯ ಅಂತೂ ಕಸಲೇ ಅಮ್ಗೆಲ್ಲ ಪಾಪ ಕಾರಿ ಅದಲ್ಲ ಮುಂದಲರತ್ತೆ ತೀರ್ಥಕ್ಷೇತ್ರ ಅಂತ ಚುನ್ಗ್ಯೋ ಅಮ್ಮಿ ಪುಣ್ಯ ಸಂಚಯ ಕೊರ್ಚೆ ಮುಣ ಕಸಲ ಕಮಳ ಭಾರಿ ಚಂದ ಸಂತ ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಪುಣ್ಯ ಕ್ಷೇತ್ರೇ ವಿನಶ್ಯತಿ ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಮನುಷ್ಯ ಮಳ್ಳಂತ ಅನಿವಾರ್ಯತೆಯ ಕೋಳ್ಳು ಕಳ್ಳತ್ತಿಲ ತ್ರಿಕರಣ ಪೂರ್ವಕ ಏಕನೇ ಏಕ ರೂಪರ ದೋಷ ಕಾರ್ಯಕರ್ತ ದಲತ ಕೇಕಾವಕಾಶ ಕಸನ ಬಳರಿ ಜೀವಿತ ಅಂತ ಕೆಲ ಕಸಲೇ ಪಾಪ ಕಾರ್ಯ ಸಮಣದಲತೆ ಪಾಪ ಕಾರ್ಯ ಅದಕ್ಕೂ ಮುಕ್ತಿ ದೌಚಕತಿರಿ ತೀರ್ಥಕ್ಷೇತ್ರ ಅಂತ ಚಲೋ ತೀರ್ಥ ಸ್ನಾನ ತೀರ್ಥ ಸಂದರ್ಶನ ಪವಿತ್ರದ ಮನುಷ್ಯರ ಸ್ನಾನ ಕೊರಕ ತೀರ್ಥಕ್ಷೇತ್ರ ಅಂತೇಳಿ ದೇವಾಲ ಸಂದರ್ಶನಕ್ಕೆಲ್ಲ ದಲತಗೆಲ್ಲ ಜನ ಜೀವಿತ ಪಾವನ ದತ್ತ ದಲರ ಅರ್ಥಾಚಿ ತೀರ್ಥಯಾತ್ರ ರಾಬ್ಲಾಕಶಿ ತೆ ತೀರ್ಥಯಾತ್ರ ಮುಳು ಸಂತಿತ್ತೆ ಅಮ್ಗೆಲ್ಮ ಅಂತೂ ತಾತ್ಪರ್ಯ ಅವ್ನು ಟೂರ್ ಆಗಿಲ್ಲಲ್ಲ ಪ್ರವಾಸ ಆಗಿಲ್ಲಲ್ಲ ಅವನು ಕಾಶಿ ಟೂರ್ ಆಗಿಲ್ಲಲ್ಲ ಬಿಡ್ತಾಚಿ ತಗಾಜಿ ದಾಸ ಸಂತಚಿ ಹೋಗುವುದು ಯಾತ್ರೆ ನೋಡುವುದು ಜಾತ್ರೆ ಯಾತ್ರೆಗೆಲ್ಲ ಕಸನ್ ಕಸಲ್ ಜರ್ನಿಯ ಪಂಡಾಪಟಿ ಜನ ಮುಡ ಜನ್ ಪುಳಚಕ ತೈವಚಕ ವಾಂಗ್ರತಿಬಿದಿಗೆಲ್ಲ ಜನ್ ಮೇಳಚ ಹೋಗುವುದು ಯಾತ್ರೆ ನೋಡುವುದು ಜಾತ್ರೆ ಕಡರಿ ಒತ್ತರಿ ತೈ ಸ್ನಾನ ಅನಿ ದರ್ಶನ ಪಶಿ ಚಡ ಮಹತ್ವ ಅಂಕ ಸೈಟ್ ಸೀಯಿಂಗ್ ದೌಕ ಶಾಪಿಂಗ್ ದೌಕ ಮುಡ ಕಸಲ ಒತ್ತನ ಗೇವನೋಚಕಾರ ನೇಪುಡಿ ತಕಾಚಿ ಹೋಗುವುದು ಯಾತ್ರೆ ನೋಡುವುದು ಜಾತ್ರೆ ತರುವುದು ಪಾತ್ರೆ ಕೈ ಮುಳ ಎತ್ತನ ಕಾಯಿನ ಕರಟಿ ಬಂಡಿ ಸಗಡ ಗೇವ್ರೇಚ ಹಂಗ ಬೇಡ ಮುಡ್ಗೆ ಭೋಗ್ಯನು ಹೋಗ್ಯೋ ನೇವ್ಚೆ ಕಡೆ ತೈ ಗರ್ಕಡ ಕವಚ ಗಾಯನ ಕಸಲೇಚಿ ರಿಸ್ಟ್ರಿಕ್ಷನ್ ಕರ್ತ ತೈ ಸಕಡ ರುಚಿ ರುಚಿ ಕಾಡ ಬೆಳತ ಜಿಲೇಬಿ ಬೆಳತ ತೇ ಬೆಳತ ಸಕ್ಕಡ ಮುಡ ಕವಚೆ ಕಲ್ಲಲ್ಲಿ ಚಡ್ದವನು ತಗೊಳ್ಳುವುದು ಮಾತ್ರೆ ಹೋಗುವುದು ಯಾತ್ರೆ ನೋಡುವುದು ಜಾತ್ರೆ ತರುವುದು ಪಾತ್ರೆ ಕಲ್ಲಲ್ಲಿ ಚಡ್ದವನು ತಗೊಳ್ಳುವುದು ಮಾತ್ರೆ ಅಸಲ್ ಹಂಗೆಲ್ಲ ಯಾತ್ರೆ ತಕಾಚಿ ತೀರ್ಥಕ್ಷೇತ್ರ ಸಂದರ್ಶನ ಕರ್ತನ ನಾನಾ ತರ ತೀರ್ಥಕ್ಷೇತ್ರ ಪ್ರತ್ಯೇಕ ಕ್ಷೇತ್ರ ಚಿತೋ ವರ್ಣನ ಕರ್ತ ಸ ತೀರ್ಥಕ್ಷೇತ್ರ ಅಂತೂ ಸತ್ವ ಸಕ್ಕಡ್ಗೆಲ್ಲ ದಲರಿ ದೇವಾನ ತಗೆಲ ದಿವ್ಯ ಲೀಲ ದಕೈಲ್ ತಸಲತೆ ವೃಂದಾವನ ಕೈಯಸ ಅಜ್ಜಿಕೇತೆ ವೃಂದಾವನ ಅಂತೂ ದೇವಾಲಯಕ್ಕೆ ವಿಶೇಷ ಸಾನ್ನಿಧ್ಯಸ ಯತ್ರ ಲೀಲಾ ಹರೇರಬೋತ್ ಪರಮಾತ್ಮ ಅಲ್ಲಿ ಲೀಲದಲ್ಲ ಪರಮ ಪವಿತ್ರದ ಅವನಶಿಲ ವೃಂದಾವನ ಕ್ಷೇತ್ರ ಅಂತ ಗೊತ್ತಾನ ಅವ ಏಕ ದಿವ್ಯದ ಅವನಶಿಲೆ ಏಕ ಸನ್ನಿವೇಶ ಪಡೆಯಲ ಕಸನೆ ಬಳರಿ ನವನವ ಯುವತಿ
ತಾರುಣ್ಯ ಅಂತ ಶಿಲೆಯಲ್ಲಿ ಸ್ತ್ರೀ ತಿಗೇಲದರು ವೃದ್ಧಾಪ್ಯರ ಶಿಲೆ ದ್ವಾಗ್ಜನ್ ಚರಣುವ ತಿ ಭಾರಿ ದುಃಖ ಕರ್ತಾಸ ತೆ ಚರಣುವಾಕ ಪ್ರಬೋಧನ ಕೊರಚ ಪ್ರಯತ್ನ ಕರ್ತಾಸ ತಿಜ್ಜನ ಸಾಧ್ಯದತ್ತಾನ ಹಾವತೆ ವೃಂದಾವನ ತೊತ್ತರ ಭೋ ಸಾಧೋ ಕ್ಷಣ ತಿಷ್ಠ ಮಚ್ಚಿಂತ ವಿನಾಶಯ ಏ ಸಾಧೋ ಮಗಿಲ ದುಃಖ ನಿವಾರಣ ಕರಿ ಕಸಲಬಳ ಲೋಕಾಂತೂ ಸಾಧು ಸಂತ ಪಳೈಲೆ ಮುಂದಲ ದುಃಖ ನಿವೃತ್ತಿ ದತ್ತ ಇಗುರು ಮಗಿಲ ಜೀವಿತ ಅಂತ ಇಲ್ಲ ದುಃಖ ನಿವೃತ್ತಿ ಕರಿ ಮುಡತೆ ಸ್ತ್ರೀನ ಸಂಗ್ಲೆ ತಗಾಚಿ ನಾರದ ಲಗ್ಗಿ ವಚ್ಚು ನಿಂಗಿಲ್ ಕೈ ತು ಕೋಣ ತುಗೆಲ ಪರಿಸ್ಥಿತಿ ಕಸಲೆ ಹರಿಚಂದ ಸಂತತಿ ಅಹಂ ಭಕ್ತಿ ರೀತಿ ಖ್ಯಾತ ಅಹಂ ಕೋಣ ಮಳ ಭಕ್ತಿ ಹೇ ದ್ವಾಗ್ಜನ ಜ್ಞಾನ ಅನಿ ವೈರಾಗ್ಯ ಮಳ ದ್ವಾಗ್ಜನ ಚರಣುವ ಜರತೆ ಘಟತೆ ಜರಟಾ ಮಾತ ತರುಣೋ ತನಯಾವಿತಿ ಲೋಕಾಂತ ನಿಯಮ ಕಶಿ ಒಳರೆ ಆವುಸು ವೃದ್ಧಾಪ್ಯರಶ್ಚ ಚರಣುವಾನ್ ಯೌವನರಶ್ಚ ತೆ ಲೋಕಾಂತ ನಿಯಮ ದಲ ಜಲ್ಲ ಕಸನೆ ಒಳರೆ ಮಕ್ಕ ತಾರುಣ್ಯ ಇಲ್ಲ ಬಗೆ ದ್ವಾಗ್ಜನ ಚರಣುವ ವೃದ್ಧಾಪ್ಯರಸ ದ್ರಾವಿಡೇ ಚೋತ್ಪನ್ನ ಉತ್ಪನ್ನ ದ್ರಾವಿಡೇ ಹಮ್ಮ ಹಾವ ದ್ರವಿಡ ಲೋಕಾಂತ್ ಒಳರೆ ದಕ್ಷಿಣ ಭಾರತ ಅಂತ ಮಗಲು ಪ್ರಾದುರ್ಭಾವದಲ್ಲೇ ಕರ್ನಾಟೇ ವೃದ್ಧಿತಾಂಗತ ಆಜಿ ದ್ರಾವಿಡ ಕ್ಷೇತ್ರ ಬಳತೆ ಅಳವಾರ್ ಸಕಡ ಭಕ್ತಿ ಪಂಥಾಚೆ ಸಂತ ಮಹಾಂತಾನ ತೈ ಜನ್ಮ ಘೇವನ್ ಭಕ್ತಿ ಪಂಥಾಕ್ ವೃದ್ಧಿ ಕೇಳಲ್ ಜಾಗತ ದಿಕುಂತಿ ಭಕ್ತಿ ಮಳಲೆ ದಕ್ಷಿಣ ದೇಶ ಉತ್ಪನ್ನದಲ್ಲಿ ಕರ್ನಾಟಕ ಅಂತೂ ಪೂರ್ಣತಿಕ ವೃದ್ಧಿ ಹೇಳಿಕೆ ಕಸಲ ಕಮಳ ಹಂಗ ದಾಸವರೆಣ್ಯ ಪುರಂದರ ದಾಸ ಕನಕದಾಸ ವಿಜಯದಾಸ ವಿಜಯ ವಿಠಲ ದಾಸ ಜಗನ್ನಾಥ ದಾಸ ಅನೇಕ ದಾಸಾಲ ತೇ ಪೋಷಣೆನ ತೆ ಭಕ್ತಿಕ ವೃದ್ಧಿ ಹೇಳಿಕೆ ಕ್ವಚಿನ್ ಕ್ವಚಿನ್ ಮಹಾರಾಷ್ಟ್ರೇ ಜ್ಞಾನೇಶ್ವರ ಸಂತ ತುಕಾರಾಮ್ ಅಂಗ್ಯಲೇಖ ಭಕ್ತಿ ಚ ಆಶ್ರಯ ನಿಮಿತ್ತಾನ ಮಹಾರಾಷ್ಟ್ರ ಅಂತುತಿಕ ವೃದ್ಧಿ ಮೇಳಿಕೆ ಗುರ್ಜರೇ ಜೀರ್ಣತಾಂಗತ ಗುರ್ಜರ ಕ್ಷೇತ್ರ ಅಂತೆತ್ತನ ಗುಜರಾತ್ ಪ್ರಾಂತ್ಯ ಅಂತ ಇಂಥವಳಿ ಪ್ರತ್ಯೇಕ ಲೇಖಾಂಕ ವೃದ್ಧಾಪ್ಯ ಇಲೆ ದಲರಿ ವೃಂದಾವನ ಅಂತ ಇಲ್ಲಂತವಳಿ ಪರಮಾತ್ಮನ ಲೀಲದಗೆ ಅಂತ ಸಂತೆ ಪರಮ ಪಾವಿತ್ರದವನ ಶಿಲೆ ಯಮುನಾತಿರಾಜ್ ವೃಂದಾವನ ಅಂತ ಇಲ್ಲಂತವಳಿ ಮಕ್ಕತಾರುಣ್ಯ ಇಲ್ವ ದಲ ಬಗ್ಗೆ ಚರಣುವ ಅಂಕ ವೃದ್ಧಾಪ್ಯ ಸೋಣಿ ಹೇ ಲೋಕಾಂತುಲೆ ವೈಚಿತ್ರ್ಯ ಕಶೀನ ಕಶಿಪುಣಿ ಮಿಗಲ್ ಚರಣುವ ಅಂಕ ತಾರುಣ್ಯೋತ್ತಷ್ಕರಿ ಮೊಳಕೆ ತಕಾಚಿ ನಾರದಾನ ತೇ ಜ್ಞಾನ ಐರಿ ವೈರಾಗ್ಯ ವೃದ್ಧಾಪ್ಯರ ಕೋಣ ಸಚಿ ತಂಗಿಯಲ್ ಕಣ್ಣ ಅಂತ ಚುನ್ಗಿಯೋದು ವೇದ ಮಂತ್ರ ಸಕ್ಕಡ ವಿಶೇಷ ವಿಶೇಷ ಪಠನ ಕೇಳಕೆ ಮುಹುಗು ಮುಹುಗು ಪುನಃ ಪುನಃ ಪಠನ ಕೇಳಕೆ ದ್ವಾಗ್ಜನ್ ಹುಗೂರ್ ಉಟ್ಟ ರಪ್ತಚಿ ವಾಪಸ್ ತೈ ನಿದತ ವೇದ ವೇದಾಂತ ಘೋಷೇಣ ವೇದಾಂತ ವೇದ ಸಕ್ಕಡ ಪಠನ ಕೇಳ ರೀಚಿ ಪುನಃ ತಂಕ ವೈರಾಗ್ಯ ತಂಕ ಪುನಃ ಚಿ ವೃದ್ಧಾಪ್ಯ ವಚನಿ ತದನು ನಾರದ ಚಿಂತದಲ್ಕೆ ಹಂಕತ್ತ ಪುನಃ ಚಿ ಯೌವನಿಯು ಕದರ ನಾವು ಕಸನ್ ಕೊರ್ಕಾಮಣು ತಶಿ ಚಿಂತ ಕೋರ್ ಬಶೀಲ್ತ ಅಶರೀರ ವಾಣಿ ಜಲಕೈ ಏತದರ್ಥಂ ಮಹರ್ಷಿ ಸತ್ಕರ್ಮ ಸಮಾಚಾರ ಹಂಗೆಲ್ ಕತಿರದ ಅಂತೂ ಸತ್ಕರ್ಮ ಆಚರಣ ಕರಿ ಗುಣ ಅಶರೀರ ವಾಣಿ ಅಂತ ಹೇಳಿಕೆ ಅಶರೀರ ವಾಣಿ ಅಂತ ಸಮೇತ ರಹಸ್ಯ ರಸಂಗ್ಲ ಸತ್ಕರ್ಮ ಕರಿ ಗುಣ ಕಸನ್ ಸತ್ಕರ್ಮ ಕೊರಚೆ ಮಳಲ್ ಕತಿರದ ಅವನು ಪ್ರತ್ಯೇಕ ಲೆಗುಚು ನಾವು ವಿಚಾರ ವಿಮರ್ಶಕೆಲ್ಲ ಕೆಲವು ಜನ ಮಳಕೆ ಬಿಜನ ಸಾಧ್ಯನ ಮಳಕೆ ಕೆಲವು ಜನ ಮಳಕೆ ತುಮ್ಕಾ ನಾರದಾನೋ ತುಮ್ಕಾ ಕಳ್ಳಿ ಮಳ ಬಗ್ಗೆ ನಾವು ಕಸನ್ ಕಳತ ಮಳಕೆ ಅಶಿ ಪ್ರತ್ಯೇಕ ವಿಚಾರ ಕೇಳಂತ ಒಳೀಚಿ ತೇ ಅಶರೀರ ವಾಣಿ ಸಮೇತ ರಹಸ್ಯ ರೂಪ ರಸಂಗ್ಲ ಅವು ಕಸನ ಕೊರಕ ಮುಣಿಗೂ ತೆ ನಾರದಾನ ಸನಕ ಸನಂದನಾದಿಲಗೆ ಉಪಾಸತೆ ವೃತ್ತ ಅಂತ ಸಂಗಿಲ್ತವಳಿ ತೇ ಸನಕ ಸನಂದನಾದಿ ಸಂತಚಿ ಭಾಗವತ ಕಥಾಲಾಪ ತು ಭಾಗವತ ಕಥಾ ಚಿಂತನ ಆಯೋಜನ ಕರಿ ತೇ ಜ್ಞಾನ ಅನಿ ವೈರಾಗ್ಯಾಕ ಖಂಡಿತಚಿ ತಾರುಣ್ಯತ್ತಾಮಣು ತಕಾಪಳಯ ಲೋಕಾಂತೂ ನಿಯಂ ಕಸನೆ ಮಳರಿ ಜ್ಞಾನ ಭಕ್ತಿ ವೈರಾಗ್ಯ ಅಸ್ತಲ ಮಾತ್ರ ಜ್ಞಾನನಿ ವೈರಾಗ್ಯ ಶಿಲ್ ಮಾತ್ರ ಪರಿಪೂರ್ಣದವನ ಶಿಲ್ ಭಕ್ತಿ ಖಾಲಿ ಭಕ್ತಿ ಅಸ್ಪಳಯ ತೆ ಪರಿಪೂರ್ಣ ಭಕ್ತಿರೇ ತಕಾಚಿ ಶ್ರೀಮದಾಚಾರ್ಯ ಶ್ರೀಮದಾನಂದ ಭಗವತ್ ಪಾದಾಚಾರ್ಯ ಸಂತಚಿ ಮಹಾತ್ಮ್ಯ ಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋಧಿಕ
ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ ತಯಾ ಮುಕ್ತಿರ್ನ ಚ ಅನ್ಯಥಾ. ಭಕ್ತಿ ಪರಿಪೂರ್ಣದವಕ ಮುಂದಲರಿ ಮಹಾತ್ಮ್ಯ ಬಳಲ ಜ್ಞಾನದವಕ. ಆಜ್ ಅಮಕ ದಾವಾಲ ವಿಷಯ ಭಕ್ತಿ ಅಸ ಬಳಕೊಳತಿ. ಭಕ್ತಿ ಪರಿಪೂರ್ಣ ಜಾಯನ ಕಸಲ ಬಳ ದೇವ್ ಕೋಣ ಬುಡ ಮಿ ಸಮಜುನ್ ಜ್ಞಾನ ಶಿ ಭಕ್ತಿ ಕೇಳ ಮುಂದಲರಿ ಅಪರಿಪೂರ್ಣ ಭಕ್ತಿ ದತ್ತ. ದೇವ್ ಕೋಣ ಬುಡ ಮಿ ಸಮಜುನ್ ಘೆತ್ಲ ನಂತರ ಸುದೃಢ ಸರ್ವತೋಧಿಕ ದೃಢದವಕ ಕೇತೆ ಭಕ್ತಿ ಕಶಿ ಮಳರಿ ಅಂತರಾಯ ಸಹಸ್ರೇಣಾಪಿ ಅಪ್ರತಿಬದ್ಧ ಪ್ರೇಮ ಪ್ರವಾಹ ಮಳತ ಭಕ್ತಿ. ಅಂತರಾಯ ಸಹಸ್ರೇಣಾಪಿ ಅಂತರಾಯ ಮಳರಿ ವಿಘ್ನಗಳು ಮುಳು ಚಾಂಗ ಕಾಮಕ ವಿಘ್ನ ಕೆದನಾಚಡ ಪ್ರಳಯ ಗರ್ಕಡ ಕಸಕಿ ಸ್ತೋತ್ರ ಮುಣುಕ ಮುಣುಗೇನು ಪ್ರಾರಂಭ ಕೊರೆಯ ಮುಣಚ ಬಿತ್ತರ ಗರ್ಕಡ ಕೊಣಕಿ ಸ್ವೈರೈಲೆ ಮುಳ್ಳಿಕ್ಯ ಜಲ್ಲೆ ತೇವೇಕ ವಿಘ್ನ ಚಿ ಸಂಖ್ಯೆ ಸ್ತೋತ್ರ ಮಣತಾಶಿಲೆ ಲೋಕ ಅಂತ ಚಾಂಗ ಕಾಮ ಕೊರ್ಚ ಒತ್ತದ ತಕ್ ವಿಘ್ನ ಚಡಕೆ ತಗಾಜ ಭಕ್ತಿ ಮಳರ್ ಕಸರೆ ಮಳರ್ ಅಂತರಾಯ ಸಹಸ್ರೇಡಾಪಿ ಹಜಾರೋ ಹಜಾರ ವಿಘ್ನ ಇಲ್ಲ ರೀಚಿ ಧರ್ಲಲ್ ಕಾರ್ಯ ಕರ್ತಾ ಮುಣ್ಗನ್ ತಗಾಜ ಮಣತಚಿ ಆರಬ್ಧ ಉತ್ತಮ ಜನಾಃ ನತ್ಯಜಂತಿ ವಿಘ್ನೈಃ ಪುನಃ ಪುನಃ ಬಾಧ್ಯಮಾನೋಪಿ ಪ್ರಾರಭ್ಯತೆ ನ ಖಲು ನೀಚನ ಜನೈಃ. ಜಗತ್ಯಂತೂ ವಿಘ್ನ ಎತ್ತ ಮಳಲ್ಕತಿರದ ಅವನು ಕೆಲವು ಜನ ಕಾರ್ಯ ಪ್ರಾರಂಭ ಕರ್ನಚ್ಕೆ ವಿಘ್ನ ಭಯೇನ ನೀಚೈಃ. ಆನಿಕ ಸಂಖ್ಯೆಯಕ ದೇವತಾ ಕಾರ್ಯ ಕೊರಕ ಯಜ್ಞ ಕೊರಕ ಯಾಗ ಕೊರಕ ಹೋಮ ಕೊರಕ ಮನ ಅಂತ ಆಸಕ್ತಿ ಆಗಿಲ್ಲ ರೀಚಿ ಸ್ನೇಹಿತ ಕೂರು ಜಾಯಿನಿ ಜಲರಿ ಕಷ್ಟ ಜಲರಿ ಮುಡ ಬೀವನು ಕೆಲವು ಜನ ಪ್ರಾರಂಭ ಕರ್ನಚ್ಕೆ ದಲ ಕೆಲವು ಸಚ್ ಆರಂಭ ಶೂರ ಮುಡು ಭಾರಿ ಗ್ರ್ಯಾಂಡ್ ಕೋರ್ನ್ ಓಪನ್ ಕರ್ತಚ್ಕೆ ಭಾರಿ ವೈಭವಾರಿ ಓಪನಿಂಗ್ ಮಾತ್ರ ಕಡಕೈಸ್ ಮುಡುಗತ್ನ ಆರಭ್ಯತೆ ಭಾರಿ ಗಡ್ತರ್ ಓಪನ್ ಕರ್ತಚ್ ಮಧ್ಯೆ ವಿರಮಂತಿ ಕೆಲವು ಜನ ಸೋಣ ಸೊಡ್ತಚಿ ದಲರಿ ಧರ್ಲಲ ಕಾರ್ಯ ಕಿತ್ಲೆ ವಿಘ್ನ ಇಲ್ ದಲರೀಚಿ ತೆ ಪರಿಪೂರ್ಣ ಕರ್ತಪ್ಪಳಯ ತೆ ಜಗತ್ಯ ಅಂತ ಯೋಗ್ಯ ತಶ ಆಜ ದೇವಾಲ ಕಾರ್ಯಕರ್ತನ ದೇವತಾ ಕಾರ್ಯಕರ್ತನ ಅನೇಕ ರೂಪಾರ ವಿಘ್ನ ಎತ್ತ ತಕಾಚಿ ಭಕ್ತಿ ಬಳಕ ಸಲಹೆ ಬಳ ಸುದೃಢ ಸರ್ವತೋಧಿಕ. ಆಜಕ್ಲು ದೇವಾಲಯ ಪ್ರೀತಿಕತಿರದವನು ಉಪಾಸನ ಕರ್ತ ಪೂಜನ ಕರ್ತ ದೇವತಾ ವಿಶೇಷದ ವರ್ಷದ ದೇವತಾ ಆರಾಧನ ಕರ್ತ ದಲ ತೋಮಣತ ಹಾವು ಕಿತ್ಲ ಸತ್ಕರ್ಮ ಕರ್ತ ಬಟ್ ಮಾ ಕಿತ್ಲೇಚ ಮಕ್ಕ ಕಷ್ಟ ಎತ್ತ ಮೋ ದಿಗು ನಾವು ಕೊರಚೆ ಸೊಳ್ಳ ಮುಡು ಬರ್ತಿ ಜನಾಲ ದೂಷಣ ಕಸದ ಮಳರಿ ಕಿತ್ಲ ಚಾಂಗ ಕಾಮ ಕರ್ತ ತಿತ್ಲೇಚ ಮಕ್ಕ ಕ್ಲೇಶ ಚಡ ಕಷ್ಟ ಚಡ ಮಿಗಲ ಕಷ್ಟ ಕಸಲೆ ಪರಿಹಾರ ಜಾಯಿ ದೇ ಮುಡು ಲೋಕಾಂತ ಕಸದ ಸ್ಪಳಯ ದೇವ ಕಷ್ಟ ದಿತ್ತಸ್ ಮುಡು ದಲರಿ ಅಮ್ಮಿ ಲೆಕ್ಕ ಕಿತ್ತೆ ದೇವ ಕಿಷ್ಟ ಮುಡು ಕಸಲ ಮಳ ಲೋಕಾಂತೋ ಬೆಸ್ಟ್ ಸ್ಟೂಡೆಂಟ್ ಅಂತ ಮಾತ್ರ ಟಫ್ ಕ್ವಶನ್ ದಿವಚಿ ಜಗತ್ತೆ ಅಂತ ಕೆದನಾಚಿ ಟಫ್ ಕ್ವಶನ್ ಪರೀಕ್ಷೆ ಕೊರಚೆ ಭರ್ತಿ ಕಷ್ಟ ದಿವನೋಚಿ ಪರೀಕ್ಷೆ ಕೊರಚೆ ಅಂಕ ಕಸರ ಕಷ್ಟ ಇಲ್ಲ ತೆದ್ಯಾವ ಕಿಷ್ಟಕೈ ತಕಾಮಣಚುವೆ ತೆ ಗೋಲ್ಡ್ ಸ್ಪಳಯತೆ ಆರ್ನಮೆಂಟ್ ಅದಾವು ಕಾಮಣದಲ್ಲರಿ ತಕ್ಕ ಕಿತ್ಲತೆ ಶಿಲ್ಪಿನ ತಕ್ಕ ನಾನಾತರಚೆ ಸಂಸ್ಕಾರ ಕೊರಕ ದಲರ ಮಾತ್ರ ಗೋಲ್ಡ್ ಚಂದ ಆರ್ನಮೆಂಟ್ ದತ್ತ ಆಜೆ ಪತ್ರರಿ ಶಿಲ್ಪಿನ ನಿರ್ದಯದವನು ಕಿತ್ಲಕಿ ಪೆಟ್ಟ ಹಲ್ಲಂತರ ತೆ ಯೋಗ್ಯದವನ ಶಿಲ್ ವಿಗ್ರಹದವನು ನಿರ್ಮಾಣ ದತ್ತ ತಶೀಚ ಆಜ ಜೀವನ ಅಂತೂ ಅಮ್ಕ ಯೋಗ್ಯದವನ ಶಿಲೇಕ ಮೌಲ್ಯ ಬೆಳಕ ಮುಂದಲರಿ ದೇವ್ ನಾನಾತರ ಪರೀಕ್ಷೆ ಕೊರ ನಮ್ಕ ಕಷ್ಟ ದಿತ್ತ ತೆ ಕಷ್ಟ ಇಲ್ಲಂತ ಬಳಿ ಕಶಿಪುಳಯ ಏಕ ಚರಡು ಲೂಟಿಕೆಲಂತ ಬಳೆ ಆವ್ಸ್ ಕಸಕ್ ಕರ್ತಾ ಬಳೆ ತೆ ಚರಡ ಸಮಾಧಾನ ಪೆಟ್ಟದಿತ್ತ ತಗತ್ತೆ ಆವ್ಸ್ ತೋ ಚರಡು ಕಸಕ್ ಕರ್ತಾ ಬಳ ಔಸುಲ ಶರಗ ಗಟ್ಟಿದರ ವಾಪಸ್ ಕಷ್ಟ ಕಿತ್ಲೇ ದಿ ದಲ ತುಕ್ಕ ಸೋಣ ಬಳಲ ಸ್ಪಳಯ ತೆ ಪರಿಪೂರ್ಣ ದಾಮ ಶಿಲೆ ಪ್ರೀತಿಗೆ ಭಕ್ತಿ ತಶಿ ಪರಮಾತ್ಮನ ವಿಷಯಾರಿ ಅಂತರಾಯ ಸಹಸ್ರೇಣಾಪಿ ಕಿತ್ಲೇ ವಿಘ್ನ ಇಲರಿ ಅಡ್ಡ ತೆ ಭಕ್ತಿ ಚೆ ಪ್ರೇಮ ಪ್ರವಾಹ ಸ್ಪಳಯ ತೈಲ ಧಾರೆ ಬಳಕೇಚಿ ತಂತು ಕಸಲೇ ಚ್ಯೂತ್ಯಾನ ಶಿಲೆ ವಿಶೇಷದ ಋಷಿಲೆ ಪ್ರೀತಿ ತಕ್ಕ ಭಕ್ತಿ ಮಡತಚಿ ಮಡತನ ಭಕ್ತಿ ಪರಿಪೂರ್ಣದವಕ ಮುಡದಲರಿ ದೇವಾಲ ವಿಷಯಾರಿ ಜ್ಞಾನದವಕ ಜಗತ್ಯ ವಿಷಯಾರ ವೈರಾಗ್ಯದವಕ ಆಜ ಜಗತ್ಯ ವಿಷಯ ನಮ್ಕ ಆಸಕ್ತಿ ದೇವಾಲ ವಿಷಯಾರ ವಿರಕ್ತಿ
ಕೆದಂತೆ ದೇವರ ವಿಷಯರ ಆಸಕ್ತಿಯತ್ತ ಜಗತ್ಯ ವಿಷಯರ ವೈರಕ್ತಿಯತ್ತ ತ್ಯಾಚಿಚಿ ಪರಿಪೂರ್ಣದವರು ಶ್ರೀ ಭಕ್ತಿ ದತ್ತಗೆ ಬಡತನೆ ಹೇ ಭಾಗವತ ಕಥಾ ಚಿಂತನ ಮುಖಾಂತರ ತೆ ಜ್ಞಾನ ಅನಿ ವೈರಾಗ್ಯ ಸಗಳೇಚಿ ತೇ ಸರಕಸನಂದಾನಾದಿನ ತೇ ಪವಿತ್ರದವನು ಶಿಲೆ ಗಂಗಾ ತೀರ ಕಸಂತೆ ಭಾಗವತ ಕಥಾ ಚಿಂತನ ಆಯೋಜನ ಕೇಳ ಅಂತ್ಯ ದಿವಸು ಭಾರಿ ಚಂದ ಏಕ ದಿವ್ಯದವನು ಶಿಲೆ ಸನ್ನಿವೇಶ ಪ್ರಕಟದಲ್ಲಿ ಕಸದ ಕಮಳರತೆ ಜ್ಞಾನ ಅನಿ ವೈರಾಗ್ಯ ಸ್ಪಳಯ ಯಮುನಾ ತೀರ ಅಂತ ತನ್ನ ದೋಗ ಜನ ಪಳ್ಳಲೆ ಹಂಗ ಭಾಗವತ ಕಥಾ ಚಿಂತನದಲ್ಲ ಗಂಗಾ ತೀರ ಅಂತ ಗಂಗಾ ತೀರ ರೀ ಭಾಗವತ ಕಥಾ ಚಿಂತನ ಕೇಳ ತಜ್ಜೆ ಪರಿಣಾಮ ಯಮುನಾ ತೀರ ಪರ್ಯಂತದಲ್ಲಿ ತತ್ಕ್ಷಣ ಭಕ್ತಿ ಯೌವನಾವಸ್ಥೆ ಅವನು ಭಾರಿ ಸಂತೋಷ ರೀ ಜ್ಞಾನ ಅನಿ ವೈರಾಗ್ಯ ಮುಖಾಂತರ ಹೇ ಕೃಷ್ಣ ಗೋವಿಂದ ಹರೇ ಮುರಾರೇ ಹೇ ನಾಥ ನಾರಾಯಣ ವಾಸುದೇವ ಮುಡಿಗನು ಸಂತೋಷ ರೀ ನಂತ ನಂತ ಹಚ್ಚಿ ತನ್ನಿ ಪ್ರಕಟದವನಿಗೇನು ಸಂತೋಷ ಪ್ರಕಟ ಕೇಳಕೆ ತಕಾಚಿ ಭಾಗವತ ಸಂತಸ ಜಗತ್ಯ ಅಂತೂ ಇಹ ಪರ ದೊನ್ನೀಚಿ ಪ್ರಯೋಜನದ ಕಮಣದಲ್ಲಿ ಭಾಗವತ ಅಂತ ವಿಶೇಷದವನು ಶಿಲೇಖ ದೇವಾಲಯಕ್ಕೆ ಅನುಗ್ರಹ ಪ್ರಾಪ್ತಿ ದತ್ತ ಕೇವಲ ಪ್ರೇತ ಪೀಡ ನಿವೃತ್ತಿ ಕತಿರ ಮಾತ್ರ ಲೌಕಿಕದವನು ಶಿಲ ಫಲ ಬೆಳಕಾಮಣದಲ್ಲ ರೀಚಿ ಭಾಗವತ ವಿಶೇಷ ಅಧ್ಯಯನ ದೌಕ ತಗಾಚಿ ಯಕ್ಲ ಗ್ರಹಸ್ಥು ಏಕ ಗುರು ಲೈಲಕೆ ಮೆಗೆಲ್ ಧೂವ PhD ಕರ್ತ ಹೀಗೆಲ್ PhD ಮುಣು ಅಮ್ಕ ಟೆನ್ಷನ್ ಸುರದಲ್ಲ ಕಸಲ ಕಮಳ ತೀಡ PhD ಅಂತ ಗೆಚ್ಚಿದ ಸಬ್ಜೆಕ್ಟ್ ಕಂಚೆ ಮಳರಿ ಫಿಲಾಸಫಿಕೆ ಫಿಲಾಸಫಿ ಅಶಿಲ ಅಂಕಚಿ ಮತ್ತೆಂತು ಆ ಸಮ್ಮ ಅಶಿಲ ಮತ್ತೆಚಿ ಹೇ ಕೊರಿಸ ತಗ ತಗೊಂಡಂತಗ ಏ ಮೆಗೆಲ್ ಧೂವ ಡಾಕ್ಟರೇಟ್ ದತ್ತಕಿನ ಹಾಕಿ ಮಗ ಗೊತ್ತ ತೀಡ ಅಶಿಲ ಬಡಕೆ ನಾರ್ಮಲ್ ಅಸ್ತ ಪುರ ಮತ್ತ ಶೀಪುಣಿ ತಿಕ್ಕ ವಾಪಾಸ್ ನಾರ್ಮಲ್ ದ ತಷ್ಕರಿ ಬಳಕೆ ತಕ ತೂ ಕಾಯಿ ಚಿಂತನ ಚಿಂತ ಕೊರ್ನಕ ಭಾಗವತ ತಿಕ್ಕ ಐ ಕೌ ಬಡ ಸಾಂಗ್ ನಿತ್ಯಾಚ ಭಾಗವತ ಕೈ ದತ್ತ ತೈ ಹೊರತಿಕ್ ಬೆಸ್ಕರಿ ತಿ ವಾಪಾಸ್ ಟ್ರ್ಯಾಕ್ ಆರತ್ತ ಅಮಳಕೆ ಕಸಲ ಕಮಳರಿ ಲೋಕ ಅಂತೂ ಭಾಗವತ ಪರಿಣಾಮ ಕಿತ್ಲೆ ಮಳರಿ ಜಗತ್ಯ ತಗೆಲ್ ಮನ ಅಂತ ಶಿಲ್ ಕಸಲೇಕ ಕಲ್ಮಶ ಸ ಮನ ಅಂತ ಶಿಲೇಕ ದುಃಖ ಕಸಲ ಸ ಮನ ಅಂತ ಶಿಲೇಕ ಸಂತಾಪ ಕಸಲ ಸ ತ್ಯ ದೂರ್ ಕೋರ್ಗ್ಯೂನು ಯೋಗ್ಯದ ಶಿಲ ಜೀವನ ಕೊರಚಕ ಹೇ ಲೋಕಾಂತದಲ್ಲಿ ರೀಚಿ ಅತ್ಯಂತ ಸಾಧನೋಪಯೋಗ ಮಾರ್ಗ ಮಳರಿ ಭಾಗವತ ತಸಲತೆ ಭಕ್ತಿಲ್ ಚರಡುವಾಂತ ನವನವ ತಾರುಣ್ಯದಿಲ್ಲಂತ ಸಲತೆ ಭಾಗವತ ಕಥಾ ಚಿಂತನ ಪ್ರಾರಂಭ ಕೊರ್ಚಕ ವಿಶೇಷದ ಅವನಶೀಲ ಸನ್ನಿವೇಶ ಕಶಿ ಪ್ರಕಟದಲ್ಲೇ ಮುಣಿಗೇನು ಭಾಗವತ ಭಾರಿ ಚಂದ ಸಂತಸ ಲೋಕಾಂತೂ ಪರಮಾತ್ಮನ್ ಪ್ರಕಟದಾಂ ಚತುರ್ಮುಖ ಬ್ರಹ್ಮಕ ಪ್ರಾರಂಭಾರಿ ಭಾಗವತ ಉಪದೇಶ ಕೆಲಕೆ ತಕಾಚಿ ಚತುಶ್ಲೋಕಿ ಭಾಗವತ ಬಡತಚಿ ಹಾವು ಪ್ರಕಟದಲ್ಲೋ ಜಗತ್ಯ ಅಂತೂ ಜೀವಾತ್ಮ ಪ್ರಕಟ ಕೆಲ ತುಮಕ ಪ್ರಕಟದಲ್ಲ ದೇಹ ನಾಶೀಲ್ ನಾಶದಲ್ಲ ರೀಚಿ ಮಕ್ಕ ನಾಶ ಜಾಯಿನಿ ಹಾವು ಪ್ರಳಯ ಕಾಲ ಅಂತೂ ಯಶಿಲೋ ಸೃಷ್ಟಿಕಾಲ ಅಂತೂ ಅಶಿಲೋ ಹಾವು ಸರ್ವತ್ರ ವ್ಯಾಪ್ತು ಸರ್ವಜ್ಞ ಸಕ್ಕಡ ಜಗತ್ಯ ಮಿಗಲ್ ನಿಮಿತ್ತ ಚೋಲ್ಚೆ ಮಳಲ್ ವಿಚಾರ ಪರಮಾತ್ಮನ ಚಾರಿ ಶ್ಲೋಕ ರೂಪಾರಿ ಚತುರ್ಮುಖ ಬ್ರಹ್ಮಕ ಉಪದೇಶ ಕೆಲಕೆ ತ್ಯ ಚತುರ್ಮುಖ ಬ್ರಹ್ಮನ ನಾರದ ಉಪದೇಶ ಕೆಲಕೆ 55 ಶ್ಲೋಕ ರೂಪಾರಿ ತ್ಯ ನಾರದಾಲಯ ಚತುರ್ಮುಖ ಬ್ರಹ್ಮಾಲ ಮುಖಾಂತರ ನಾರದಾಕು ಉಪದೇಶ ಇಲ್ಲಂತ ಬಳಿ ನಾರದಾನ ಬಳಕೆ ಹೇಮಕತು ವಿಸ್ತಾರ ರೂಪಾರ ಸಂಕ ಬಳಕೆ ತಗ ಚತುರ್ಮುಖ ಬ್ರಹ್ಮಾನ ಬಳಕೆ ತುಕು ವಿಸ್ತಾರದ ಸಂಚಕ್ ಸಮರ್ಥ ಬದರಿಕಾ ಕ್ಷೇತ್ರ ಅಂತೂ ಶಮ್ಯಾಪ್ರಾಸ ಆಶ್ರಮ ಅಂತೂ ಸ್ವತಃ ಚಿ ವೇದವ್ಯಾಸು ಅಸ್ ತಗಲಗಿ ವಚುನಂತು ಭಾಗವತ ಅಂತಲು ವಿಚಾರ ಮಣ್ಣನ್ ಕರಿ ಮುಣಸಂಗಲಕೆ ತಶಿ ನಾರದು ಏಕ ದಿವಸು
ಬದರಿಕಾ ಕ್ಷೇತ್ರ ಪವಿತ್ರ ದಾನಶಿಲತೆ ಬದರಿಕಾ ಕ್ಷೇತ್ರ ಅಂತ ಶಮ್ಯಾಪ್ರಾಸ ಅಂತೂ ವೇದವ್ಯಾಸಾಲ ಎದುರು ಪ್ರಕಟದಲಗೆ ವೇದವ್ಯಾಸ ಅತ್ಯಂತ ಚಿಂತಿತ ದಾವನಸ್ಕೆ ಕಸದ ಕಮ್ಮಳರಿ ಮನುಷ್ಯಕ ತಗ್ಗಲ ಕಾರ್ಯ ವೈರ್ಯಕ ಸಮಾಧಾನ ಸಂತೃಪ್ತಿ ಮಳಲಸ್ತ ತಶಿ ವೇದವ್ಯಾಸನ ಅವತಾರ ಘೆತ್ಲ ಜಗತ್ಯಾಗ ಉದ್ಧಾರ ಕೊರಚಕ ತಿರದಾವನ್ ಗೆನು ನಾನಾತರಚ ಹೇ ಶಾಸ್ತ್ರ ಪ್ರಪಂಚ ಪುರಾಣ ಪ್ರಪಂಚ ಇತಿಹಾಸ ಗ್ರಂಥ ಸಕ್ಕಡ ಪ್ರಕಟ ಕೆಲಕೆ ನಲರಿ ತಕ್ಕ ಮನ ಅಂತೇಕ ಆನಂದನ ಸಮಾಧಾನ ಸಂತೃಪ್ತಿನ ತಕಾಚಿ ನಾರದಾನ್ ಮಳಕೈ ತು ಅಶಿ ಖಿನ್ನ ಮನಸ್ಕದವನು ಅಶ್ಚ ಕಾರಣ ಕಸದೆ ಮಳಕೆ ಲೋಕಾಂತೂ ದ್ಯಾವಾಕ ಅಸಂತೃಪ್ತಿ ಅಸಮಾಧಾನ ಮಳಲ್ ವಿಚಾರಣ ಕಸದ ಕಮಳರಿ ಲೋಕವತ್ತು ಲೀಲಾ ಕೈವಲ್ಯಂ ಓಂ ಯಾ ಜಗತ್ಯ ಸಕ್ಕಡ ಪರಮಾತ್ಮನ ದಕೋಚಸ್ಪಳಯ ತಗೆಲ ಲೀಲಾ ಮಣತಚ ಸಜ್ಜನಾಂಕ ಕ್ಷೇಮದ ಉಚ್ಕತಿರಿ ಸಜ್ಜನಾಂಕ ಉದ್ಧಾರದ ಉಚ್ಕತಿರಿ ಅನಿ ಸಜ್ಜನಾಲ ಯೋಗ್ಯತ ಜಗತ್ಯ ಅಂತ ಪ್ರಕಟದ ಉಚ್ಕತಿರಿ ಪರಮಾತ್ಮ ಕೊರತ್ತ ಸಲಹೆ ನಾಟಕ ಆಗಿ ನಾರದಾಲ ಮುಖಾಂತರ ತ್ವಾಚಿ ಪ್ರಶ್ನೆ ಕೊರಗೆತ್ತ ಸ್ನಾರದ ಮಳಗೈ ಇತ್ಲ ಸಕಡತು ವೇದ ಉಪನಿಷತ್ತಾದಿ ಬ್ರಹ್ಮಸೂತ್ರಾದಿ ಪುರಾಣ ಗ್ರಂಥ ಚಲಕೆಲ ರೀತುಗೆಲ ಮನಂತು ಅಸಂತೃಪ್ತಿ ತಗಾಜಿ ವೇದವ್ಯಾಸ ನಿಮಗೆ ಮಗಿಲ ಅಸಂತೃಪ್ತಿ ಕಾರಣ ಕಸನೆ ಮುಳು ತಗ ನಾರದ ಬಡತಗೈ ಯಥಾ ಧರ್ಮಾದಯೋ ಯರ್ಥಾಹ ಮುನಿವರ್ಯ ಅನುವರ್ಣಿತಾಹ ಪರಮಾತ್ಮ ತು ವೇದ ಸಕ್ಕಡ ರಚನಕೆಲು ಗೈ ವೇದ ಸಂಜುನ್ಗೆ ಯೋಚಿಸೋಣ ಜಗತ್ಯ ಅಂತ ವೇದ ವಾಜ್ಯು ಜತೆ ಕೊಡಕೆ ಚಿಮರನ ಕಸಲ ಕೊಳ ವೇದಾಭ್ಯಾಸ ಮಳಲೇ ನಾತ್ ಲೋಕಾಂತ ಅರಿತು ಪುರಾಣ ಮಳಲ ಪ್ರಪಂಚ ನಿರ್ಮಾಣಕ್ಕೆಲ್ಲ ಪುರಾಣ ಮಳಲ ಅತ್ಯಂತ ದೀರ್ಘ ಅಂತು ಜನ ಆಸಕ್ತಿ ಉಳಿದಲ್ಲ ಮಾತ್ರ ಧರ್ಮಾದಯೋ ಯರ್ಥಾಹ ಮುನಿವರ್ಣಯಾನುವರ್ಣಿತಾಹ ತು ವರ್ಣನ ಕೆಲವು ಕಸನ ಮಳರಿ ಲೋಕಾಂತೂ ಧರ್ಮ ಅರ್ಥ ಕಾಮ ಸಕ್ಕಡತು ವರ್ಣನಕ್ಕೆಲ್ಲ ವೈ ಮಹಾಭಾರತ ಗ್ರಂಥ ರಚನಕ್ಕೆಲ್ಲ ಮಹಾಭಾರತ ಮುಳುಕುಳ ಜನ್ ಲೆಕ್ಕ ಕಸನ ಮಳರಿ ಸಕ್ಕಡ ಪರಸ್ಪರ ಯುದ್ಧ ಮುಳು ತಂತಾಶ್ಚಿ ಕಸನೆ ಮಳ ಖಾಲಿ ಯುದ್ಧ ಮುಳು ಈ ಕಡೆ ಸನ್ನಿವೇಶದಲ್ಲೋ ಕಂಚಿಗರ ಅಂತ ಮಹಾಭಾರತ ಸ್ಪಳಯ ಮಹಾಭಾರತ ತೈ ದತ್ತ ಮಳಲ್ ಕೆಲವು ಜನಲ ಕಲ್ಪನ ಇತಿಹಾಸ ಗ್ರಂಥಕ ಪ್ರಾರಂಭಾರ್ಯಕ ನಾವು ಕಸನೆ ಮಳರಿ ಜಯ ಮಣತಚಿ ಹೇ ಮಹಾಭಾರತ ಗ್ರಂಥ ಕೈ ಅಸ್ತ ತೈ ಜಯ ತ್ಯ ಮಹಾಭಾರತ ಗ್ರಂಥಕ ಜಯ ಮುಣ ನಾವ ಅನವರ್ಥನಾವಕಾಶಿ ಮಳರಿ ಮಹತ್ವಾತ್ ಭಾರವತ್ವಾಚ ಮಹಾಭಾರತ ಮಿತ್ಯುಚ್ಚತೆ ಜಗತ್ಯ ಅಂತೂ ನಾಲೆಜ್ ಅಂತು ಅತ್ಯಂತ ವೈಟ್ ಕಂಚೆ ಮಳ ಮಹಾಭಾರತ ಮಹಾಭಾರತ ಅಂತೂ ನತ್ತಿಲ್ ವಿಚಾರ ಕಸಲೋನ ಯದಿಹಾಸ್ತಿ ತದನ್ಯತ್ತ ಎನ್ನೇ ಹಾಸ್ತಿ ನ ಕುತ್ರಚಿತ ಜಗತ್ಯ ಅಂತೂ ಕಂಚೇನ ಕಂಚೆ ವಿಚಾರಗಳಂತೆ ಸಕ್ಕಡ ಮಹಾಭಾರತ ಅಂತ ಶಿಲೇಜ್ ಸರ್ವ ಪ್ರಪಂಚ ಅಂತ ಶಿಲೆ ಸಕ್ಕಡ ವಿಚಾರೋಚ ಮಹಾಭಾರತ ಅಂತ ಮಣ್ಣನ್ ಕೆಲ್ಯ ತಕ ತಾಣ ಮಳಕೈ ಜೀವನ ಕಶ್ಕೊರಕ ಧರ್ಮ ಅರ್ಥ ಕಾಮ ಮಳ ಕಸನ್ ಸಕಡಸ ತ ಸಕ್ಕಡತು ವರ್ಣನ ಕೆಲ್ಯ ನ ವಾಸುದೇವಸ್ಯ ಮಹಿಮಾನ ವರ್ಣಿತಾಹ ಜಗತ್ಯ ಅಂತು ದೇವ ಮಳರ ಕೋಣ ತಗೆಲ ಮಹಾತ್ಮಿಕ ಸನೆ ಹೇತು ಎಕ್ಸ್ಕ್ಲೂಸಿವ್ ದಾನ್ ಮಾಡಚ್ವೆ ಸಾರ ರೂಪಾರಿ ತು ಕಂಚೇ ರೂಪಾರದಲ್ಲಿ ವರ್ಣನ ಕರ್ಣಿ ಕಸಲ ಕಮಳರಿ ಭಾಗವತ ಮಳಲ್ ಗ್ರಂಥ ಸ್ಪಳಯ ಏ ಪ್ರಕಟ ದೌಕದಲ್ಲ ಪುಡೇದಲ್ಲ ಸನ್ನಿವೇಶ ಮಹಾಭಾರತ ರಚನಕ್ಕೆಲ್ಲ 17 ಪುರಾಣ ಗ್ರಂಥ ರಚನಕ್ಕೆಲ್ಲ ದಲರಿ ಖಾಲಿ ದ್ಯಾವಾಲ ಮಹಿಮ ವರ್ಣನ ಕೊರತ ಸಲ ಕಂಚೇಕ ಗ್ರಂಥ ತು ಲೋಕಾಂತ ಪ್ರಕಟ ಕರ್ನಿ ನಿರ್ಮಾಣ ಕರ್ನಿ ಹೇಚಿತುಗೆಲ ಮನಂತು ಅಸಂತೃಪ್ತಿ ಕಾರಣಶ್ಚ ಪೂರ್ವ ಮಳಕೆ ಕಸಲ ಕಮಳ ವೇದ ಮಳಲ ಸ್ಪಳಯ ಅಪಾರ ದಾನಶೀಲ ಗ್ರಂಥ ಪುರಾಣ ಅತ್ಯಂತ ದೀರ್ಘ ದಲರಿ ಮನುಷ್ಯ ಆಯುಷ್ಯ ಮಳಲ ಸ್ಪಳಯ ಅತ್ಯಲ್ಪ ಉಡೇ ಸಮಯ ಅಂತೂ ವೇದಾಂತ ಶೀಲ ವಿಚಾರ ಮನನ ಕೊರ್ಚಕ ಪುರಾಣ ಅಂತ ಅಶೀಲ ವಿಚಾರ ಜೀವನ ಅಂತ ಅಳವಡಿಸೋಕೆ ಯೋಚಕ ಸುಲಭ ಮಾರ್ಗ ಮಳಲೆ ಭಾಗವತಕ್ಕೆ ಬಡತನ ಅಸಲತೆ ಪರಮಾತ್ಮಾಲಯ ಮಹಿಮಾ ವರ್ಣನ ಕೊರತಸಲ ಗ್ರಂಥ
तू प्रकट पोरका बळके वेदव्यास गोतना बळल नाही नारद मुखांतर जगत्याक परमात्मान प्रकट कोरचक सन्निवेश निर्माण केलं तकाची नारद तगेले पूर्वजन्माचे वृत्तांत संतस हाव एक देवाल नाम उपासन केलेल निमित्तानच आज मक्का देवान इतलं कोण अनुग्रह केला म्हणून दलरी तसर ते केवल देवाल विचारारीच उपासने योग्यता अनुशील सगळे तसर विचारारी तू ग्रंथ एक निर्माण केले म्हणून दलरी जगत्यांक उद्धार दत्ता पुढे तो तगेल वृत्तांत प्रारंभ करते आजी भागवत ग्रंथ असपळय भागवत म्हणजे भगवत भक्तर ग्रंथ म्हणून ಅಂತು ಸಕ್ಕಡ ಉಲ್ಲೇಖ ಕೊರ್ಚೆ ಭಕ್ತಾಂಗೆಲ ಕಾರಣ ಪ್ರಹ್ಲಾದ ನಾರದ ಪರಾಶರ ಪುಂಡರೀಕಾಭ್ಯಾಮ್ ಶುಕ ಶೌನಕದಾಭ್ಯಾಮ್ ವ್ಯಾಸಾಂಬರೀಷ ಅಶಿ ಭಾಗವತ ಸಕ್ಕಡ ಭಗವತ್ ಭಕ್ತ ಕಥ ವರ್ಣನೆ ತಶಿ ಭಾಗವತ ಪ್ರಾರಂಭ ಯೋಚೆ ಭಕ್ತ ವರ್ಣನ ಕಸನೆ ನಾರದ ಚರಿತ್ರ तशी नारद म्हणत गे पूर्व जन्मात तो हाव एक दासी पुत्र दावन आशिल्लो योगानुयोगांत करताना आमगेल गावांत अनेक जन संत चातुर्मास्य व्रता खातीर जावन आमगेल गावांत येवन पावलंत बळी मिगेल आवसू ते व्रत संताले चातुर्मास्य व्रताक दौक जलन योग्य जर्या जावन आशिले सेवा परिचर्या इत्यादी करत आशिली तन्नी यज्ञ याग होम हवन केलं तसं ते ऐदन सकड धुवचे तगेल ते पवित्र दावरशील आश्रम कसं अस ते शुद्धी कार्य करचे गोसेव करचे असल सकड सेव करत असेल हा बाल्यवयांत असताना पंच वर्ष अशील तर बळी ते चातुर्मास्य व्रतांत ते संताले परस्पर तन्नी दिवचे उपदेश आदेश मार्गदर्शन कसं अस ते ऐकता ऐकता ऐकताची मग देवाल विषयावर आसक्ती वृद्धी झाली इतलं आसक्ती वृद्धी झाली म्हणजे तन्नी संच प्रत्येक विचार तदेक चित्त तल्लीन अवर मेगेल कानांतो मन समेत हा ऐकून बसच्यात प्रारंभ केलाय मेगेल आसक्ती गमन केलं त्या यतीनं मग अनेक रूपार उपदेश केलो चातुर्मास्य व्रत समाप्ती झालंत बळी तन्नी साधने कदाव कदलले मार्ग उपदेश कोर तन्नी बाहेर सरलीची तन्नी संगेले मार्गारी छाव अनेक रूपारी देवाल उपासन करत करत करतची अरण्य तुचुन घेऊन तपोवनात बेसून उपासन करताना मग तत्क्षण देवाल रूप मग एक प्रकट झाले तटित कोटी निभकाय जगन्नाथ विठ्ठलया कशी मिंचु क्षणांत येऊन एक वेळार प्रकट जावन माय दत्ता तशी देवाल रूप एक वेळार प्रकट झाले आणि पळोका म्हणून कितलेची सगळे अरण्य प्रति एकडे धावन धावन कितले पळोका ऐकुका म्हणून हा नाना तरच आक्रंदन केले रोदन केले वापस मक्क तक पळोचे जायनी मग भारी आनंद झाले पुरंदर विठ्ठल दोरकिद इन्ने निन्नेनु आनंद संभ्रम इन्ने निन्नेनु ಸ್ವತಃ ದೇವಾಗ ಪಡೆಯಲ ಬಳಲ ಆನಂದ ಅನಕೆ ಪಡೋಕ ಅನಕೆ ಪಡೋಕ ಅನಕೆ ಪಡೋಕ ಬಳಲ ಅಪೇಕ್ಷೆ ದಲಂತ ಬಳಿ ಮಕ್ಕ ದೇವಾನ ದರ್ಶನ ದೀನಿ ಬಳ ಕೂಡ್ಲೆ ಅಸಲ ದೇಹ ಸುರ ವಾಪಾಸ್ ಮಕ್ಕ ದೇವಾಗ ಪಡೋಚ ಜಾಯಿನಿ ಬಳಲಂತ ಬಳಿ ಹೇ ದೇಹ ಸುರ ಪ್ರಯೋಜನ ಕಸದೆ ಮುಡ್ಗೆನು ನಾವು ದೇಹ ತ್ಯಾಗ ಕೊರು ಪ್ರಾರಂಭ ಕೆಲಕೆ ಪಳೆಯ ನಾರದಲೆ ಮನಂತುಲೆ ಕಾಸಕ್ತಿ ಪಳೆಯ ಅಸಲ ದೇಹ ದಿಲಂತ ಬಳಿ ಮನುಷ್ಯ ಜನ್ಮ ದಿಲಂತ ಬಳಿ ದ್ಯಾವಾಲ ದರ್ಶನ ಗೆವಚೆ ಜಾಯಿನಿ ಮುಂದಲರಿ ಹೇ ಮನುಷ್ಯ ಜನ್ಮ ವ್ಯರ್ಥ ಬಳಲ್ ಕತಿರದಂತೋ ದೇಹ ತ್ಯಾಗ ಕೊರ ಪ್ರಾರಂಭ ಕೆಲ ಆಜ ಸಚಿ ದೇಹ ತ್ಯಾಗ ಕರ್ತ ಚಮಿ ಪರೀಕ್ಷೆ ಫೇಲ್ ದಲ್ ಬಳಕುಳ ಕಾಯ್ದ ನೆಕ್ಸ್ಟ್ ಕಸನ ಬಳ ತೈಚಿ ಆಜ ಮನುಷ್ಯನ ದೇಹ ತ್ಯಾಗ ಕೊರ ಕಾಕೆದ ನಾ ಬಳರಿ ದ್ಯಾವಾಲ ದರ್ಶನ ಜಾಯಿನಿ ಮಳಲೆ ದುಃಖನ ದೇಹ ತ್ಯಾಗ ಕೆಲರ್ತೆ ಸಾರ್ಥಕ ಕೈ ತತ್ಕ್ಷಣ ತಕ ಅಶರೀರ ವಾಣಿ ದಲ್ ಕೈ ತುಕ ಆಸಕ್ತಿ ವೃದ್ಧಿ ನಾವು ಓಬಳ ಕತಿರ್ ಮಾತ್ರ ದರ್ಶನ ದಿಲ್ಲೆ ಹೇ ಜನ್ಮ ಅಂತ ತುಕ್ ಇತ್ಲೇಚ ದೇವಾಲಯ ದರ್ಶನ ಮುಖಾವೇಲ ಜನ್ಮ ಅಂತೂ ಸ್ವತಃಜಿ ದೇವಾಲ ಅವಯವ ಅಂತ ತೂ ಪ್ರಕಟ ದತ್ತ ಬಳಕೆ ತಕಾಚಿ ನಾರದ ಸಂತಸ ಶೂದ್ರ ಸ್ತ್ರೀ ಸ್ತ್ರೀ ರಹ ಪೂತ ದಾವನ ಶಿಲೋ
ದ್ಯಾವಾಲು ಉಪಾಸನೆ ಕೇಳಲ ಭಾಗ್ಯನ ಮುಖಾವೇಲ ಜನ್ಮ ಅಂತು ಮಕ್ಕ ಬ್ರಾಹ್ಮಣ ತೊಬೆಳ್ಳೆ ಮೊಳಕೆ ಬ್ರಹ್ಮಾಂಗಜೋ ಮುನಿ ಮಡತಚಿ ನಾರದು ಬ್ರಹ್ಮ ಅವಯವಾದ ಪ್ರಕಟದಲ್ಲ ಕಿ ತಗೆಲ ಪೂರ್ವ ಜನ್ಮ ಅಂತು ಶೂದ್ರ ಜನ್ಮ ಅಂತ ಅಸದಲ್ದಲ್ಲ ರೀಚಿ ತಾಣತೆ ದ್ಯಾವಾಲ್ ಉಪಾಸನ ಕೇಳಲ್ ಮಾತ್ರಾನ ತಕ್ಕ ಬ್ರಾಹ್ಮಣ ತೊಬೆಳ್ಳೆ ಶೂದ್ರ ಜನ್ಮಾರಸ್ತರಿ ಬ್ರಾಹ್ಮಣತ್ವ ಮೇಳೆ ಆಜಿ ಲೋಕ ಅಂತೂ ಬ್ರಾಹ್ಮಣತ್ವ ಕನ್ಫರ್ಮ್ ಕೊರ್ಚಕ್ಕೆದ ನಮ್ಮಳರಿ ಜನ್ಮಗಲ್ ಕೂಡ ಬ್ರಾಹ್ಮಣತ್ವ ದಾಯನಿಕೆ ದೇವಾಲ ವಿಷಯ ಸಾಧನ ತೋರ್ಗಿಯವನು ಯೋಗ್ಯತೆ ಬ್ರಾಹ್ಮಣ ಸಿದ್ಧಿಕತಿರದವನು ಮಂತ್ರಾಚೆ ಜಪತಪಾನುಷ್ಠಾನ ಕೆಲಂತ ಬಳಿತೆ ಬ್ರಾಹ್ಮಣ ಜನ್ಮ ಸಾರ್ಥಕದವಚೆ ತಶಿ ಪೂರ್ವ ಜನ್ಮಾಚೆ ಮಿಗಿಯಲೇಕ ಪರಿಶ್ರಮಾನ್ ಸಾಧನೇನ ಅನುಷ್ಠಾನ ಅಂತೂ ಮಕ್ಕ ಬ್ರಾಹ್ಮಣ ಜನ್ಮ ಬೆಳ್ಳೋ ಬಳಲ್ಕತಿರದವನು ಹೇ ಲೋಕ ಅಂತೂ ಸಾಧನ ಕೊರ್ಚ್ಕತಿರಿ ಹೇ ಲೋಕ ಅಂತೂ ದೇವಾಲ ಅನುಗ್ರಹ ಪಾತ್ರದವಚ್ಕತಿರಿ ಪರಿಶುದ್ಧದವನ ಶಿರ ದೇವಾಲ ಭಕ್ತಿ ಪ್ರಕಟ ಕೊರ್ತಸಲೇ ಪರಮ ಪವಿತ್ರದವನ ಶಿರ ತು ಗ್ರಂಥ ಲೋಕ ಅಂತು ತುಗ್ಗೆಲ್ ಮುಖಾಂತರ ಪ್ರಕಟ ದೌಕ ಮುಳುಗಿನು ಕೆದನ ನಾರದಾನ ತೇ ವೇದವ್ಯಾಸಾಲಕ್ಕೆ ತಗಲಿ ಇಚ್ಛೆ ಪ್ರಕಟಕೆಲ್ಲಿ ಜಾನಂತೋಪಿ ವಿಶಾಲ ವಿಶೇಷಾರ್ಥ ಜ್ಞಾಪನಾಯ ಶಾಸ್ತ್ರ ಸಂತ ದೇವಾಕ್ ಸಕ್ಕಡ ವಿಚಾರ ಗೊತ್ತಸ್ತ ರೀಚಿ ದೇವಾಲಯ ಅಪ್ಪಿ ಪ್ರಾರ್ಥನೆ ಕೊರಕಕ್ಕೆ ದೇವಾಪಕ್ಕ ಅನುಗ್ರಹ ಕರಿ ಮುಣ ತಶಿ ನಾರದಲ ಮುಖಾಂತರ ಪರಮಾತ್ಮನ್ ತಗೆಲೆ ಆಗ್ರಹ ಪ್ರಕಟ ಕೋರ್ಗ್ಯನು ಜಗತ್ಯಂತು ಪರಮ ಪವಿತ್ರ ದಾವನಶೀಲ ಭಾಗವತ ಪರಮಾತ್ಮನ್ ವೇದವ್ಯಾಸಾನ ಪ್ರಕಟ ಕೆಲ್ಕೆ ತಕಾಚಿತೆ ಆರಂಭಾರಿ ಮಂಗಲಾಚರಣ ಕರ್ತ ಸಚಿ ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಶ್ವ ವಿದ್ಯಸ್ವರಾಟ್ ತೇನೇ ಬ್ರಹ್ಮರದಾಯ ಆದಿ ಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷ ಧಾಮ್ನಾ ಸ್ವೇನ ಸದಾ ನಿರಸ್ತ ಕುಹಕಂ ಸತ್ಯಂ ಪರಂ ಧೀಮಹಿ ಸತ್ಯಂ ಪರಂ ಧೀಮಹಿ ತೆ ಪರಮಾತ್ಮಕ ಅಮ್ಮಿ ಸ್ತುತಿ ಕೊರಕ ವಂದನ ಕೊರಕ ಮುಣಿಗೆನು ಆರಂಭಾರಿ ಮಂಗಲಾಚರಣ ಕರ್ತ ಸಚ್ ಮಂಗಲಾಚರಣ ಕೊರಚ ಉದ್ದೇಶಕಸನೆ ಮಳರಿ ಅವಗೀತ ಶಿಷ್ಟಾಚಾರ ವಿಷಯತ್ವಾತ್ ಮುಣ ಶಾಸ್ತ್ರಾಂತ ಲೋಕಾಂತುಲ ಪರಂಪರ ಕಂಚೇಕ ಕಾರ್ಯ ಪ್ರಾರಂಭ ಕರ್ತನ ಮಂಗಲಾಚರಣ ಕೊರಚ ಅಮ್ಗೆಲ ನಿಯಮ ದ್ಯಾವಾಕ ವಂದನ ಕೊರಕಕ್ಕೆ ಕಸಲಕ ಮಳರಿ ಮನಪ್ರವಣತಾಯಿ ವಂದನಂ ಅಮ್ಗೆಲ್ ಮನಸ್ಪೂರ್ವಕ ಕಸಲೆ ಬಳ ಮಂಡೆ ಬಾಯದ ಬಾಗಿದರೆ ಸಾಲದು ಮನಬಾಗಬೇಕು ಮುಣು ದೊನ್ನಿ ಹಾತು ಜೋಡಿಸು ಉದ್ದೇಶ ಕಸನೆ ಬಳರಿ ಹೆ ಕ್ರಿಯಾಶಕ್ತಿ ದಿಲ್ಲ ದೇವಾನ ಹೆ ಹತ್ತಾಕ ಕೊರ್ಚ ತಸಲ ಸಾಮರ್ಥ್ಯ ದಿಲ್ಲಂತ ಸಲತೆ ದೇವಾನ ಅಂಜಲಿ ಬದ್ಧದ ಅವನ್ಗೇನು ಮನಪೂರ್ವಕ ಕಸಲೆ ಬಳ ಅಮ್ಗೆಲಂತ ಶಿಲ ಅಹಂಕಾರ ಬಳಲೆ ಅಭಿಮಾನ ತ್ಯಾಗ ಕೋರ್ಗೇನು ಕೋಣತೆ ಶ್ರದ್ಧೇನ ದೇವಾಕ ಮನ ಬಾಗಿಸಿತಾಚಿ ದ್ಯಾವಾಕ್ ಪ್ರೀತಿ ಕಾರಣದತ್ತಕ್ಕೆ ತಸಲತೆ ಜ್ಞಾನ ಶಕ್ತಿ ಅರಿ ಕ್ರಿಯಾಶಕ್ತಿ ದಿಲಲ ಕೋಡೆ ಬಳ ಪರಮಾತ್ಮನ ಕೈ ದಿಕ್ಕು ಸುರ್ವೇಕ ದ್ಯಾವಾಕ ನಮಸ್ಕಾರ ಕೊರಕಕ್ಕೆ ಅಲ್ಲಿ ನಮಸ್ಕಾರ ಕೊರಚ ಕಶಿ ಮುಣು ನಮ್ಗೆ ಗೊತ್ತ ಭಾಗವತಾರ್ಥ ಮುಖಾರತ ದ್ಯಾವಾಕ್ ನಮಸ್ಕಾರ ಕರ್ತನ ಕಶಿ ಮತ್ತೆ ಉಯಿರ್ ನಮಸ್ಕಾರ ಕೊರಕಕ್ಕೆ ಸಗಳ ಜಗತ್ಯ ಚರ ಚರ ಪ್ರಪಂಚ ತುಗೆಲೆ ಅನುಗ್ರಹ ನ ಚಲ್ತಾ ಮುಣು ತಶೀಚಿ ಗುರುಂಕ ವಂದನ ಕರ್ತನ ಅಮ್ಗೆಲ ನಿರ್ದಲ ಯೋಗಕ್ಕೆ ಹಾ ಅಮ್ಗೆಲ ಸಮಾನವಯ ಅಂಕಿಕೊಂಡೆ ನಮಸ್ಕಾರ ಕರ್ತ ಮುಣದಲ್ಲಿ ಅಮ್ಗೆಲ ಹೃದಯ ಪ್ರದೇಶ ಅಂತ ಯೋಗಕ್ಕೆ ತೊಂಡ ಎದುರುದೋರ್ ನಮಸ್ಕಾರ ಕೈಕರೋ ಅಂದ ಕೆಲವು ಜನ ತೂ ಏನು ತಬೇಸ ಅವೇನು ತಬೇಸ ಉಳ್ಳಾಡೋನು ಕಶಿ ನಮಸ್ಕಾರ ಕೊಚ್ಚು ಕೈಕರೋ ಅಂದ ಕೆಲವು ಕಡೆ ಏಕತ್ತ ನಮಸ್ಕಾರ ಸಗಡ್ ಕೊರೋಸ ಅಮ್ಗೆಲೆ ತರುಣ ವರ್ಗ ಅಂತ ನಮಸ್ಕಾರ ಕೊರಕ ಬಳರಿ ಕಶ್ ಮುಡ್ ಗೊತ್ತ ಐಕು ಚಕ್ಕೆ ತಯಾರ ನಾಚಿ ಏಕತ್ತ ನಮಸ್ಕಾರ ಕೊರಚು ಕಸ್ ಕಸ್ಕಿ ವಿಕಾರ ಸಕಡ ಪ್ರತಿಯೇಕ ಧರ್ಮ ಅಂತು ತಂಗ್ ತಂಗೇನೇ ಬಳಲಿಕ್ಕೆ ಕ್ರಮಸ್ ಕಶಿ ದೇವಾಕ ನಮಸ್ಕಾರ ಕೊರಕಾಮಣು ದರ ಅಮ್ಗೆಲಂತ ಸಕಡ ಸುಳು ಕಸರೇನ ಭಾಗವತ ಸಂತ ಏಕತ್ತ ನಮಸ್ಕಾರ ಕಲ್ಲ ಮುಣದಲ್ಲರಿ ತಗಲ್ ಹಾತ್ ಕಂಡು ಕಾಮಣು ನಾ ಮುಣದಲ್ಲರಿ ಏಳು ಮುಖಾಯಿ ಬಾಕಿದವರ್ನಕ್ಕೆ ತೊಕ್ಕ ಊಟ ಕೊರ ತೈ ತಕ್ಕ ದೇವಕದಲ್ಲ ವ್ಯವಸ್ಥೆ ಕರ್ತಕ್ಕೆ ಸಾಧ್ಯಶೀಲ ಮಟ್ಟಾಕ ದೊನ್ನಿ ಹಾತ್ ಜೋಡಿಸೋನು ಮನಪೂರ್ವಕ ಮತ್ತೆ ಬಗ್ಗೆನು ದ್ಯಾವಾಕ್ ವಂದನ ಕೊರಕ ಮನಪ್ರವಣತಾಹಿ ವಂದನಂ ಕಸಲಕ ವಂದನ ಕೊರಕ ಕಸಲಕ ಮಳರಿ ಪರಮಾತ್ಮ ನಿಮಿತ್ತ ಜಗತ್ತೆ ಚಲತಾಮ
ಶಾಸ್ತ್ರ ಭಾರಿ ಚಂದ. ನ ಸ್ವರೂಪ ನಿರ್ಧರಿತಸ್ಯ ಪ್ರಣಾಮೋ ಯುಕ್ತ ಅಮುಣ. ಆಜಕ್ಕ ನಮಸ್ಕಾರ ಕೊರಕ ಮುಂದಲ್ಲ ರೀ ತಗಲ್ ಸ್ವರೂಪ ಕಸ ನೋಡಮ್ ಕಕೊಳಕ ತೋ ಕೋಣ ತಗಲ್ ಮಹಾತ್ಮ ಕಸನೆ ಅಮುಣ. ಎಕ್ಲೈರು ನಮ್ಗೆ ಪ್ರೀತಿ ಅವಕ ಏಕ ಅಭಿಮಾನಿ ಅವಕ ಮುಂದಲ್ಲ ರೀ ತಗಲ್ ಥೊಡೆ ಅಮ್ಕ ನಾಲೆಜ್ ಅಸ್ಕ ತೋ ಕೋಣ ಅಮುಣ. ತಗಲ್ ವಿಷಯ ನಮ್ಗೆ ಕಸಲೇ ವಿಷಯ ಗೊತ್ತಾಶಿ ಅಮ್ಗೆಲ್ ಮನ ತಗಲ್ ವರಿ ಯಾನ. ನ ಸ್ವರೂಪ ನಿರ್ಧರಿತಸ್ಯ ಪ್ರಣಾಮೋ ಯುಕ್ತ ನ ಲಕ್ಷಣಂ ವಿನಾ ಪ್ರಣಾಮ. ಬಡತನ ತೋ ಕೋಣ ಮಳಲ ಸಂಜು ತಕ್ ಪ್ರಣಾಮ ಕೊರಕಕ್ಕೆ ತಕಾಮಳ ಕಸನೆ ಮಳಲಿ ಜನಮಾದ್ಯಸ್ಯ ಯತಃ ತಕ್ಕ ನಮಸ್ಕಾರ ಕೊರಕ ಕಸಲಕ ಮಳರಿ ತಕ್ಕೆಲ್ ನಿಮಿತ್ತಾನ ಜಗತ್ಯ ಸಗಳೇ ಚೊಲಚೆ ತಕ್ಕ ಜನ್ಮಾದಿ ಅಷ್ಟಕರ್ತೃತ್ವ ಮಡತಚೆ ಸೃಷ್ಟಿ ಸ್ಥಿತ್ಯಪ್ಪೇಹ ನಿಯತಿ ದೃಶದಮೋ ಬಂಧ ಮೋಕ್ಷಾಶ್ಚ ಯಸ್ಮಾತ್. ಜಗತ್ಯಾಂತೂ ಆಮೇಲೆ ತಜ್ಕಸನೆ ಮಳೆ ಸೃಷ್ಟಿ ಸ್ಥಿತಿ ಲಯ ಹೆ ತಿನ್ನಿ ಚಿ ಮುಡಿಯನು ತಜ್ಜಪಶಿ ಚಡಸ ಸೃಷ್ಟಿ ಸ್ಥಿತಿ ಸೃಷ್ಟಿ ಸ್ಥಿತಿ ಲಯ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಹೆ ಸಕ್ಕಡ ಅಷ್ಟಕರ್ತೃತ್ವ ಪರಮಾತ್ಮ ನಿಮಿತ್ತ ಅಂದವಚೆ. ತಕ್ಕ ಕಸಲ ಕೊಂದನ ಕೊರಕ ಬಳರಿ ಅಸ್ಯ ಶ್ರೀ ರುದ್ರ ಪ್ರವೃತಿ ಸುರರ ದ್ವೀಷ ಶತ್ರಾತ್ಮಕಸ್ಯ ಪರಮಾತ್ಮ ಮುಖಾಂತರ ಬ್ರಹ್ಮಾದಿ ಸರ್ವದೇವಾಂಗ ಸಮೇತ ಸೃಷ್ಟಿ ಪರಮಾತ್ಮ ಮುಖಾಂತರ ದೌಚೆ. ತೆಕ ಶಿಕಳತಾ ಬಳರಿ ಅನ್ವಯ ಸಕ್ಕಡ ವೇದಾದಿ ಸದ್ಗ್ರಂಥ ಸಕ್ಕಡ ಉಲ್ಲೇಖಕರ್ತ ಸಚ್ ಸರ್ವೇ ವೇದಾಹ ಯತ್ಪದ ಮಾಮನಂತಿ ಯತೋ ವಾ ಇಮಾನಿ ಜಾಯಂತೆ ಯತ್ ಪ್ರಯತ್ಯಭಿಸಂವಿಶಂತೀತಿ ತದವಿಜ್ಞಾಸ್ವ. ಜಗತ್ಯಂತೂ ಕೊಣಲ್ ನಿಮಿತ್ತಾನ ದೌಚೆ ಕೊಣಲ್ ನಿಮಿತ್ತಾನ ಸ್ಥಿತಿ ದೌಚಿ ಕೊಣಲ್ ನಿಮಿತ್ತಾನ ಲೈ ದೌಚೆ ಹೇ ಸಕ್ಕಡ ವೇದ ಅಂತೂ ಲೆಕ್ಕಲ್ಲ. ಯತೋ ವಾ ಇಮಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಮಾತ್ರ ಕಶಿಕಳ ತಮಕ ವೇದಾಂತ ಉಲ್ಲೇಖಕ್ಕೆಲ್ಲ ಮಾತ್ರ ಇತರತಶ್ಚ ಯುಕ್ತಿ ಅಂತದವರಿ ಅಂಕ ಕಳತಕ್ಕೆ ಕಸಲಕಮಳ ಲೋಕ ಅಂತೂ ಏಕ ಕಾರ್ಯ ಘಟನದಲ್ಲ ಮುಣದಲ್ಲರಿ ತಕ್ಕೆ ಕರ್ತೃಮಳದವಕ ಕಾರ್ಯಂ ಸಕರ್ತೃಕತ್ವಂ ಕಾರ್ಯತ್ವಾತ್. ಆದಿ ಭಾರಿ ಚಂದ ಏಕ ಶಿಲ್ಪ ನಿರ್ಮಾಣದಲ್ಲ ಮುಣದಲ್ಲ ರಾಜಮ್ಮೆ ಮಾಡದ ಚಾಕ ಶಿಲ್ಪಿಕೋಣ ಅಮ್ಮ. ಆದಿ ಭಾರಿ ಚಂದ ಏಕ ದೇವಾಲಯ ನಿರ್ಮಾಣದಲ್ಲ ಮುಣದಲ್ಲರಿ ಆಮಿ ಮಣತಚೆ ದೇವಾಲಯ ಇಂಜಿನಿಯರ್ ಕೋಣ ಶಿಲ್ಪಿ ಕೋಣ. ಆಜೆ ಕಂಚೆ ವಸ್ತು ಅಸ್ಮುಣದಲ್ಲ ಹೇ ವಸ್ತು ಚೆ ನಿರ್ಮಾಣ ಕೋಣ ಚಿತ್ರ ನಿರ್ಮಾಣದಲ್ಲ ಮುಣದಲ್ಲ ತೋ ಚಿತ್ರಕಾರ ಕೋಣ ಅಮುಣ. ಲೋಕಾಂತು ನಿಯಮ ಕಸನೆ ಮಳೆ ಏಕ ವಸ್ತು ನಿರ್ಮಾಣದಲ್ಲ ಮುಣದಲ್ಲ ತಜ್ಮ ಕ್ಷೇತ್ರ ಕ್ರಿಯೇಟರ್ ದೌಕ ಏಕ ವಸ್ತು ಉತ್ಪನ್ನದಲ್ಲ ಮುಣದಲ್ಲ ತೆ ವಸ್ತು ನಿರ್ಮಾಣ ಕೊರಚೆ ಏಕ ಕರ್ತೃ ದೌಕ ಕರ್ತೃ ಕೆದನಾಚಿ ಚೇತನದವರ ಶಿಲ್ ಕರ್ತೃ ದೌಕ ನವ ಚೈತನ್ಯ ಶಿಲ್ ದೌಕ ಜಡ ನಿಮಿತ್ತ ಕಂಚೆ ಕಾರ್ಯಜತ್ವ ಜಾಯನ ತೆ ಚೈತನ್ಯ ಯುಕ್ತ ಶಿಲಕ ತಾಳ ಕೊರಕ ಮುಣದಲ್ಲ ಇತಕ ಸಕ್ಕಡ ಗೊತ್ತಸ್ಕ ಜಗತ್ಯ ಅಭಿಜ್ಞ ಅಭಿತಹಾಜ್ಞ ತಕ ಮುಳಕೆ ಕಾಮಜಲ್ಲ ಮುಣದಲ್ಲರಿ ದೇವಲ್ ಮುಖಾಂತರ ಕಮಣ ಸಂಗೀತ ಕಸಲಕ ರುದ್ರನ್ ಕೋರ್ನಶ್ಯ ಪೂರ ಬ್ರಹ್ಮನ್ ಕೋರ್ನಶ್ಯ ಪೂರ ಲಕ್ಷ್ಮೀನ್ ಕೋರ್ನಶ್ಯ ಪೂರ ತಗಾಚಿ ಶಾಸ್ತ್ರ ಪ್ರಸಂಚ ಸಂತ ನಾಹಂ ಚ ಶಿವೋನ್ಯೇ ಚ ಸಕರ್ತೈಕ ಭಾಗಿನಃ ಹಾವುದವೋ ಚತುರ್ಮುಖ ಬ್ರಹ್ಮದವೋ ರುದ್ರದವೋ ಹೇ ಸೃಷ್ಟಿ ತುಲೆ ಏಕ ಪಾರ್ಟ್ ಮಾತ್ರ ವಿನ ಪೂರ್ಣ ಅಮ್ಗೆಲ್ ನಿಮಿತ್ತ ಅಂದೋಚನೆ ತಗೆಲ್ ನಿಮಿತ್ತ ನಮ್ಗೆ ಕೊರ್ಚ ಸಾಮರ್ಥ್ಯ ಮೇಳ ತಕಮಳ ಕೈ ಲಕ್ಷ್ಮೀನ ನವೋ ಹೇ ಸಕ್ಕಡ ನಿರ್ಮಾಣ ಕೋರ್ನಶ್ಚ ಪೂರ್ವ ಬಳರಿ ಭಾರಿ ಚಂದ ಸಂತ ಯಂ ಕಾಮಯೇ ತಂ ತಂ ಉಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ರುದ್ರಂ ಮಮ ಯೋನಿಹಿ ಅಪ್ಸು ಅಂತ ಸಮುದ್ರೆ ಹಾವ್ ಮನ್ ಕೆಲ್ ಮುಂದಳರಿ ಸಕಡಾಂಗ ಜಗತ್ಯಾಂಗ ಸಕಡಾಂಗ ಸೃಷ್ಟಿ ಕೊರ್ಚಕ್ ಮಕ್ ಸಾಮರ್ಥ್ಯ ಸ ಲಕ್ಷ್ಮಿ ಮಣತಾ ಸ ಯಂ ಕಾಮಯೇ ಹಾವ್ ಕೋಣ ಲೆಕ್ತ ತಮ್ ಉಗ್ರಂ ಕೃಣೋಮಿ ತಂ ರುದ್ರಂ ತಂ ಬ್ರಹ್ಮಾಣಂ ತಂ ರಶಿಂ ತಂ ಅಪ್ಸು ಮೇಧಾಂ ಅವ ಸಕಡಾಂಗ ಸೃಷ್ಟಿಕರ್ತ ದಲರಿ ಮಕ್ ಪವರ್ ಕಸದೆ ಮಳರಿ ಮಮ ಯೋನಿಹಿ ಅಪ್ಸು ಅಂತ ಸಮುದ್ರೇ ಮಕ್ ನಿರ್ಮಾಣ ಕೊರ್ತಸಲೆ ಮಿಗಿಲ ಮುಖ್ಯ ಕೋಣ ಸ ಮಳರಿ ಕ್ಷೀರ ಸಮುದ್ರ ಅಂತ ಶಿಲತೆ ಪರಮಾತ್ಮ ಕಡೆಗಣ್ಣ ನೋಟದಿಂದ ಯಾರ ಕಡೆಗಣ್ಣ ನೋಟದಿಂದ ತಕಾಚಿ
ಮಧ್ವಾಚಾರ್ಯ ದ್ವಾದಶ ಸ್ತೋತ್ರ ಅಂತೂ ಭಾರಿ ಚಂದ ಉಲ್ಲೇಖಕರ್ತ ಸಚಿ. ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮ ಮತಬಂಧ ಮೋಕ್ಷಾಹ ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತಾಸ ಶ್ರೀಹಿ ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ಮಡತನ ಹೆಸರುಗಳೇ ಚೇತನಾಚೇತನ ಪ್ರಪಂಚ ಚೆ ನಿರ್ಮಾಣ ಕೊರ್ಚಕ್ ಸಮರ್ಥ ಕೋಣ ಮಳರಿ ಅಭಿಜ್ಞ ಪರಮಾತ್ಮ ಕಸಲ ಕಮಣರ್ತ್ವ ಸರ್ವತಂತ್ರ ಸ್ವತಂತ್ರ ದಿಕುಂತಕ ಸ್ವರಾಟ್ ಮಡತಚಿ. ಮಡತನ ಅಸಲ್ ಹೇ ಚೇತನಾಚೇತನ ಪ್ರಪಂಚಾಕ ಜಗತ್ಯಾಂತು ಜೀವಾತ್ಮಾಕ ನಾನಾತರಾತ್ಯೋ ನಿಂತು ಜನ್ಮ ಘಾಲ್ ಅಸಲ ಕ್ರೀಡಾಭಾಂಡ ಮಳಲ ಬ್ರಹ್ಮಾಂಡ ಅಂತು ತಂಕ ಪ್ರಕಟ ಕೋರ್ ತಂಗಿಲ ಸಾಧನೆ ಯೋಗ್ಯದಾವನಶೀಲ ಅನುಗುಣದಾವನಶೀಲ ಸಾಧನ ಕೋರ್ಗಿನು ಉದ್ಧಾರ ಕೊರ್ಚಿಕೊಂಡೆ ಮಳಂತೆ ಪರಮಾತ್ಮ ತಸಲತೆ ಪರಮಾತ್ಮಕ ಅಮ್ಮಿ ವಂದನ ಕೋರಿಯ ಮುಣಿಗಿನು ಪ್ರಾರಂಭಾರಿ ಸತ್ಯಂ ಪರಂ ಧೀಮಹಿ ಧೀಮಹಿ ಮಳಲ ಶಬ್ದು ವೈದಿಕ ಪ್ರಯೋಗ ಮುಳುತಚಿ. ಕಸಲ ಕಮಳ ಗರುಡ ಪುರಾಣ ಅಂತೂ ಶ್ರೀಮದಾಚಾರ್ಯ ತಾತ್ಪರ್ಯ ನಿರ್ಣಯ ಅನ್ಸಂತಚಿ. ಹೇ ಭಾಗವತ ಮಳಲ ಸ್ಪಳಯ ಅರ್ಥೋಯಂ ಬ್ರಹ್ಮಸೂತ್ರಾಣಾಂ ಭಾರತಾರ್ಥ ವಿನಿರ್ಣಯ ಗಾಯತ್ರಿ ಭಾಷ್ಯರೂಪೋಸೋ ಸರ್ವಾರ್ಥ ಪರಿಬ್ರಹ್ಮಿತಃ. ಬ್ರಹ್ಮಸೂತ್ರಾಚ ಸಾರ ಹೇ ಮಹಾಭಾರತ ಅಂತುಲೆ ಕನ್ಕ್ಲೂಷನ್ ಸಕ್ಕಂತೂ ವಿಚಾರಕ್ಕೆಲ್ಲ ಮಾತ್ರ ಅಮ್ಮಿ ಕಸನ್ ದಿನನಿತ್ಯ ಅನುಷ್ಠಾನ ಕೊರತಸಂತೆ ಗಾಯತ್ರಿ ಮಂತ್ರಸ ತ್ಯ ಗಾಯತ್ರಿ ಮಂತ್ರಾಚ ಭಾಷ್ಯಚಿ ಭಾಗವತ ತಸಲತೆ ಭಾಗವತ ಅತ್ಯಂತ ಪರಮ ಪವಿತ್ರ ಅನಿ ಅಮ್ಗೆಲ ಜನ್ಮಾಂತರ ಅಂತುಲ ಸುಕ್ರ ತಸ್ದಲರ ಮಾತ್ರ ಶ್ರವಣ ಕೊರತಸಲ ಭಾಗ್ಯ ದೇವ್ ಅನುಗ್ರಹ ಕರ್ತ ತಕಾಚಿ ಕೋಣ ಶ್ರವಣ ಕರ್ತ ತಂಕ ಮುಖಾವೇಲ ಜನ್ಮಾಂತರ ಅಂತ ಯೋಗ್ಯದ ಅವನಶೀಲ ಸಿದ್ಧಿ ಮೇಳಚ ಕಾರಣ ದತ್ತ ಮುಳುಗೆ ಆರಾಧನಾ ಸಂಗಲ ಪೂರ್ವ ಜನ್ಮಾಚೆ ಸುಕ್ರತಾನ ಹಾವು ಚಾಂಗ್ ವಿಚಾರ ಐಕಲಲ್ ಮಾತ್ರ ಮಕ್ಕ ಯೋಗ್ಯ ಜನ್ಮ ದೇವನ ಕಶಿ ದಿಲ್ಕಿ ತಶೀಚ ಭಾಗವತ ಕಥಾ ಚಿಂತನ ಕೋಣ ಚಿಂತನ ಕರ್ತ ಮನನ ಕರ್ತ ಶ್ರವಣ ಕರ್ತ ಜನ್ಮಾಂತರ ಅಂತ ವಿಶೇಷದ ಅವನಶೀಲ ದ್ಯಾಲಬಾಲೆ ಅನುಗ್ರಹಕ ಪಾತ್ರದ ಕಾರಣ ದತ್ತ ಮುಳುಗೆನು ಹೇ ಭಾಗವತ ಗ್ರಂಥ ಅಂತೂ ಉಪಕ್ರಮ ಅಂತೂ ಸಂಗಲ ತಸಲತೆ ಭಾಗವತ ಗ್ರಂಥ ಅಂತೂ ದ್ವಾದಶ ಸ್ಕಂದಾತ್ಮಕ ಹಮಳ ಹನ್ನೆರಡು ಸ್ಕಂದ ಹಂತಸ ತಸಲತೆ ಪ್ರಾರಂಭ ಅಂತೂ ಉಪಕ್ರಮ ಸಂಗುಣ್ಯನು ದ್ವಿತೀಯ ಸ್ಕಂದ ಅಂತೂ ಸೃಷ್ಟಿ ಪ್ರಕರಣ ತೃತೀಯ ಸ್ಕಂದ ಅಂತೂ ಮನುಲೆ ಸಂತತಿ ವಿಚಾರ ಚತುರ್ಥ ಸ್ಕಂದ ಅಂತೂ ವಿದುರ ಮೈತ್ರೇಯ ಸಂವಾದ ರೂಪಾರಿ ಹೆಸರುಗಳೇ ಭಾಗವತ ಪ್ರಪಂಚ ಮುಖಾರೋಚನ್ಯನು ಪಂಚಮ ಅಂತೂ ದೇವಾಲ ನಾಮಸ್ಮರಣೆ ಕರ್ತ ಭರತ ಚಕ್ರವರ್ತಿಲ ಅಂತ್ಯಕಾಲ ತಶೀಚಿ ಜೀವಿತ ಕಾಲ ಅಂತೂ ಅನೇಕ ಅನ್ಯಾಯ ಅತ್ಯಾಚಾರ ದುರಾಚಾರ ಕೆಲದಲ್ಲಿ ರೀಚಿ ಅಂತ್ಯಕಾಲ ದೇವಾಲ ನಾಮಸ್ಮರಣ ಕೋರ್ ದೇವಾಲ ಅನುಗ್ರಹ ಪಾತ್ರದಲ್ಲಂತ ಸಂತೆ ಅಜಾಮಿಳಲೆ ಚರಿತ್ರ ಷಷ್ಠ ಸ್ಕಂದ ಅಂತೂ ಸಪ್ತಮ ಸ್ಕಂದ ಅಂತೂ ಕಶಿಕಿ ರಾಮಾಯಣ ಅಂತೂ ಸುಂದರಕಾಂಡ ಅಂತೂ ವಾಯುದೇವಾಲಯ ಲೀಲಾವೈಭವ ಉಲ್ಲೇಖಕ್ಕೆಲ್ಲ ತಸಲತೆ ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಇವ ಚ ಮಳಲ್ಮಣಿಕೇಚಿ ತೇ ಪರಮಾತ್ಮ ಅತ್ಯಂತ ಪರಮಪ್ರಿಯ ನಾಮನಶೀಲ ಭಗವದ್ ಭಕ್ತಾಲ್ ಕತಿರಿ ಪ್ರಹ್ಲಾದಾಲ್ ಕತಿರಿ ಸಪ್ತಮ ಸ್ಕಂದ ಅಷ್ಟಮ ಸ್ಕಂದ ಅಂತೂ ರಾಜಾಲೆ ಅನೇಕ ರೂಪಾಲೆ ವಂಶಾವಳಿ ಚೆ ರಾಮಾಯಣ ಅಂತೂ ಸಕಲ ವಿಚಾರ ತಶೀಚಿ ಸೃಷ್ಟಿಂತು ಅನೇಕ ನಾಮನಶೀಲೆ ರಾಯ್ಯಾಲೆ ಭಕ್ತಾಲೆ ವಿಚಾರ ಸಕಡ ನವಮ ಸ್ಕಂದ ಅಂತೂ ದಶಮ ಸ್ಕಂದ ಅಂತೂ ಸಾಕ್ಷಾತ್ ಪರಮಾತ್ಮನ ಮನುಷ್ಯ ರೂಪಾರ ಅವತಾರ ಘೋನ್ ಜನುಗ್ರಹ ಜನಾಂಕ ಅನುಗ್ರಹ ಕೆಲಂತ ಸಲೆ ಜಾತ ಕಂಸವದಾರ್ಥಾಯ ಮೊಳಲ್ ಮಡಕೇಚಿ ಪರಮಾತ್ಮಲೆ ದಿವ್ಯ ದಾವನಶೀಲ ನೀರು ದಕೇಲ್ ತಸಂತೆ ಪರಮ ಪವಿತ್ರ ದಾವನಶೀಲ ದಶಮ ಸ್ಕಂದ ತಶಿ ಏಕಾದಶ ದ್ವಾದಶ ಸ್ಕಂದ ಅಂತೂ ಮನುಷ್ಯಲೆ ಸಾಧನೆಕ ಮೋಕ್ಷ ದೌಕ ಜಲ ನಾನಾತರಾಚೆ ಉಪಾಯ ಮಾರ್ಗ ಸಕ್ಕಡ ಉಲ್ಲೇಖ ಕೆಲ ಸಾಧ್ಯಶೀಲ ಮಟ್ಟಾಕ ಸಾತ ದಿವಸ ಬಿತ್ತರಿ ಸಕ್ಕಡ ಐಕೂಚ ಖಂಡಿತ ಅಮ್ಗೆಲ ಜನ್ಮ ಪೂರ್ಣ ಪುರ ಏಕ್ ಮೊಳರ್ ವಜ್ಜುಚೆ ಜನ್ಮಾಂತರ ಅಂತ ಶಿಲ್ ಪುಣ್ಯ ಅಸ್ತಲರ್ ಮಾತ್ರ ತಸಲತೆ ಭಾಗವತ ಕಥಾ ಚಿಂತನ ಸಾತ ದಿವಸ ಬಿತ್ತರ ಅಮ್ಮ ಕಿತ್ ಲೈಕೂಚ ಸಾಧ್ಯ ಸಸಲ ಕಮಳರ ಅಮ್ಗೆಲ ಪಾತ್ರ ಕನುಗುಣದ ಅವ್ರು ಬೆಳತ ಹೇ ಭಾಗವತ ಮಳಲ ಸಾಗರ ಸಮುದ್ರ ಸಮಾನ ಅಮ್ಗೆಲ ಪಾತ್ರ ಕನುಗುಣದ ಅಂತಂತ ಶಿಲ್ ವಿಚಾರ ಅಮ್ಮಿಗೆ ಹೇವೆ ಒತ್ತನ ಸನಾಚಾಯ್ದನ್ ಗೆವಂಗೆ ನಿಚಿ ಮುಣದಲ್ಲ ಸನಾಯ್ದನರ್ ಬೆಳತ ಒತ್ತನ ಹೋಡ್ ಡ್ರಮ್ ಗೆವಂಗೆ ನಿಚಿ ಮುಣದಲ್ಲ ಹೋಡ್ ಡ್ರಮ್ ಅಂತೂ ದಾಡೇತ ತಶಿ ಹೇ ಭಾಗವತ ಮಳಲ ಸಮುದ್ರ ಸಮಾನ ಕಸಲ ಕಮಳರಿ ಸರ್ವ ತೀರ್ಥಿಯವನು ಪೌಚೇಚಿ ಸಮುದ್ರ ಅಂತ ಮಡತನ ದೇವಾಲ ವಿಚಾರಚೆ ಸಕ್ಕಡ ದಾವನಶೀಲ ಪವಿತ್ ಪರಮ ಪವಿತ್ರ ದಾವನಶೀಲ ವಿಚಾರ ಹೇ ಭಾಗವತ ಅಂತೂ ಪುಂಖಾನು ಪುಂಖದಾಂ ವೇದವ್ಯಾಸನ ಸುಂದರ ರೂಪಾರಿ ವರ್ಣನ ಕೆಲ್ಯ ತಸಲತೆ ಭಾಗವತ ಕಥಾ ಚಿಂತನ
ಕಶಿ ಪ್ರಾರಂಭದಲ್ಲೇ ಕೋಣ ಶುಕ ಮಹರ್ಷಿಕ ಪ್ರಾಯೋಪವೇಶ ಬಶಿಂತಸಂತೆ ಪರೀಕ್ಷಿತ ಶ್ರವಣ ಕೊರಚಕ್ ಸನ್ನಿವೇಶ ಕಸನೆ ಪಳಲ ವಿಷಯ ಪಲ್ಲೆ ದಿವಸ ಅದಕ್ಕೂ ಸನ್ನಿವೇಶ ಐಕುಚಕ್ ಪ್ರಾರಂಭ ಕರ್ತಿ ಯಥಾಶಕ್ತಿ ಯಥಾಮತಿ ಸಾತಿ ದಿವಸ ಬಿತರಿ ಭಾಗವತ ಕಥಾಚಿಂತನ ಕೊರಚಕ ನಾವು ಪ್ರಯತ್ನ ಕರ್ತಾಮಣ ಸಂತಚಿ ಐಚಿ ಕಥಾಶ್ರವಣ ಕಂಗಾಚಿ ಮಂಗಲ ಸಂತ ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯ ಬಾಲಃ ಸ ವಿಷ್ಣುರ್ಮೇ ಪರಮಸ್ಫುರತ ಕಾಯಿರವಾಚ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾಮಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ಶ್ರೀಕೃಷ್ಣಾರ್ಪಣಮಸ್ತು.